ಈ ಕಾರ್ಯಕ್ರಮದ ಪ್ರಾಯೋಜಕರು ಸಿದ್ದಾಸ್ ದಿ ಅಲ್ಟಿಮೇಟ್ ಹೋಮ್ ಶಾಪಿಂಗ್ ಜಿಎಲ್ ಟ್ರೇಡ್ ಸೆಂಟರ್ ಪುತ್ತೂರ್ ಸಿಟಿ ಆರ್ಕೇಡ್ ಬೆಂದೂರ್ವೆಲ್ ಮ್ಯಾಂಗ್ಲೋರ್ ಅಂಡ್ ಹಿಮಾಲಯ ಪ್ರೆಸ್ಟೀಜ್ ಉಡುಪಿ ಮಣಿಪಾಲ್ ಮೇನ್ ರೋಡ್ ಉಡುಪಿ. ಹಲೋ ನಮಸ್ತೆ ವೀಕ್ಷಕರೇ, ಕರೆಂಟ್ ಅಫೇರ್ಸ್ನ ಕರಾವಳಿಯಲ್ಲಿ ಗೌಡರ ಗದ್ದಲ ವಿಶೇಷ ಕಾರ್ಯಕ್ರಮವಿದು. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ, ನಾನು ಕಮಲ್ ನಯನ್. ಬನ್ನಿ, ಇವತ್ತು ನಿನ್ನೆಯಷ್ಟೇ ಏನು ಕರಾವಳಿಯಾದ್ಯಂತ ದೇವೇಗೌಡರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ತಮ್ಮ JDS ಪಕ್ಷದ ಸಂಘಟನೆಯ ಜೊತೆಗೆ ನಾಡಿನಲ್ಲಿ ನಡೀತಕ್ಕಂಥ ಎಲ್ಲ ರಾಜಕಾರಣಕ್ಕೆ ವಿಶೇಷವಾದಂಥ ಹೇಳಿಕೆಗಳನ್ನು ನೀಡತಕ್ಕಂಥದ್ದು, ಇದು ಕೂಡ ಚರ್ಚೆಗೆ ಗ್ರಾಸವಾಗತಕ್ಕಂಥದ್ದು. ಕರ್ನಾಟಕದಾದ್ಯಂತ ದೇವೇಗೌಡರ ಮಾತುಗಳು ಯಾವ ಮಟ್ಟಕ್ಕೆ ಚರ್ಚೆಯಾಗ್ತಾ ಇದೆ ಅನ್ನುವ ನೆಲೆಗಟ್ಟಿನಲ್ಲಿ ಇವತ್ತು ಚರ್ಚೆ ನಡೀತಾ ಇದೆ. ಹಾಗೆ JDS ಮತ್ತು ಕುಮಾರಸ್ವಾಮಿ ಮತ್ತು ದೇವೇಗೌಡರ ಎಫೆಕ್ಟ್ ಕರಾವಳಿಯ ಮೇಲೆ ಎಷ್ಟರ ಮಟ್ಟಿಗೆ ಬೀರಬಹುದು ಅಂತಕ್ಕಂಥದ್ದು ಕೂಡ ಈ ಕಾರ್ಯಕ್ರಮದಲ್ಲಿ ಚರ್ಚೆ ಆಗುತ್ತೆ. ಈ ಬಗ್ಗೆ ನಮ್ಮೊಟ್ಟಿಗೆ ಮಾತನಾಡಲಿಕ್ಕೆ ಇವತ್ತು JDS ಪಕ್ಷದಿಂದ ಏನು ಉಡುಪಿ ಜಿಲ್ಲಾ JDSನ ಅಧ್ಯಕ್ಷರಾದಂಥ ದಕ್ಷ ಶೆಟ್ರ್ ಇದ್ದಾರೆ, ಹಾಗೆ ಕಾಪು ವಲಯದ ಏನು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ಯೋಗಿ ಶೆಟ್ರ್ ಇದ್ದಾರೆ. ಜೊತೆಗೆ ನಮ್ಮೊಟ್ಟಿಗೆ ಉಡುಪಿ ಏನು ಕಾರ್ಯಾಧ್ಯಕ್ಷರಾದಂಥ ಇವರು ವಾಸುದೇವ ರಾವ್ ಅವರು ಕೂಡ ಬಂದು ಜಾಯ್ನ್ ಆಗಲಿಕ್ಕಿದ್ದಾರೆ. ಇವ್ರನ್ನ ಕಾರ್ಯಕ್ರಮದಲ್ಲಿ ವೆಲ್ಕಮ್ ಮಾಡಿಕೊಂಡು ಯಾವ ರೀತಿಯಾಗಿ ಈ ಒಂದು ಚರ್ಚೆಗಳು ಕರ್ನಾಟಕದಲ್ಲಿ ಇವತ್ತು ಬಿರುಸಿನಿಂದ ನಡೀತಾ ಇದೆ, JDS ಮತ್ತು ದೇವೇಗೌಡರ ಗದ್ದಲ ಯಾವ ರೀತಿಯಾಗಿ ಕರ್ನಾಟಕ ಎಫೆಕ್ಟ್ ಮಾಡ್ತಾ ಇದೆ ನೋಡೋಣ. ಬನ್ನಿ, ಮೊದಲಿಗೆ ಕಾರ್ಯಕ್ರಮದಲ್ಲಿ ಅತಿಥಿಗಳನ್ನು ಸ್ವಾಗತ ಮಾಡಿಕೊಂಡು ಅವರೊಟ್ಟಿಗೆ ಚರ್ಚೆಯನ್ನು ಮುಂದುವರಿಸೋಣ. ಇಬ್ಬರಿಗೂ ಕೂಡ ಕಾರ್ಯಕ್ರಮದಲ್ಲಿ ಸ್ವಾಗತ. ಎಸ್ ಸರ್, ವಾಸುದೇವ್ ಅವರು ಬರಬೇಕಿತ್ತು, ಇನ್ನೂ ಕೂಡ ಯಾವುದು ಕಾರಣ ನಿಮಿತ್ತ ಬಂದಿಲ್ಲ. ವೀಕ್ಷಕರೇ, ವಾಸುದೇವ್ ಅವರು ಕೂಡ ಬಂದು ಜಾಯ್ನ್ ಆಗಲಿಕ್ಕಿದ್ದಾರೆ, ಅವರು ಕೂಡ ನಾವು ಕಾರ್ಯಕ್ರಮದಲ್ಲಿ ವೆಲ್ಕಮ್ ಮಾಡ್ಕೊಳ್ಳೋಣ. ಬಂದು ಜಾಯ್ನ್ ಆಗ್ತಿದ್ದಂಗೆ ಅವರ ವಿಚಾರಗಳನ್ನು ಕೂಡ ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಈಗ ಬಹಳ ಮುಖ್ಯವಾಗಿ ಕರಾವಳಿಯಲ್ಲಿ ಒಂದೆರಡು ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ತುಂಬ ಚರ್ಚೆ ಮತ್ತು ಸದ್ದನ್ನು ಮಾಡಿತು. ನಿಮಗೆ ಗೊತ್ತಿದೆ, ಬಹಳ ಮುಖ್ಯವಾಗಿ ಮೊನ್ನೆಯಷ್ಟೇ ಪ್ರಮೋದ್ ಮಧುರಾಜ್ರವರು ಏನು ಪಂಕ್ತಿ ಭೇದ ಅಂತಕ್ಕಂಥ ವಿಚಾರ ಚರ್ಚೆ ಆಗ್ತಿದ್ದ ಬೆನ್ನಲ್ಲೇ ಆಹಾರ ಸಂಸ್ಕೃತಿಯ ಬಗ್ಗೆ ಒಂದು ದೊಡ್ಡ ಚರ್ಚೆಗೆ ಹಚ್ಚಿದ್ರು. ನಿನ್ನೆ ಸ್ಪಂದನ ವಾಹಿನಿಯಲ್ಲಿ ನೀವು ಕೂಡ ಅಗಾಧವಾಗಿ ಚರ್ಚೆಯಾದಂಥ ಕಾರ್ಯಕ್ರಮವನ್ನು ಕೂಡ ನೋಡಿದ್ದೀರಿ. ಈ ಹೇಳಿಕೆಗಳಿಗೆ ವ್ಯತಿರಿಕ್ತವಾಗಿ ಇವತ್ತು ದೇವೇಗೌಡರು ಕರಾವಳಿಗೆ ಎಂಟ್ರಿ ಆದರೂ ಕೂಡ ಅದಕ್ಕೆ ತಕ್ಕದಾದಂಥ ಒಂದು ಪ್ರತಿಸ್ಪಂದನೆಯನ್ನು ಅಥವಾ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಆ ಒಂದು ವಿಚಾರಗಳಿಗೆ ನಾವು ಸ್ಪಂದನೆಯನ್ನು ತೆಗೆದುಕೊಳ್ತಾ ಆ ಒಂದು ವಿಚಾರಗಳಿಗೆ ದೇವೇಗೌಡರು ಯಾವ ರೀತಿಯಾಗಿ ಯಾಕೆ ಆ ಒಂದು ವಿಚಾರಗಳನ್ನು ಪ್ರತಿಕ್ರಿಯೆಗಳನ್ನು ನೀಡಿದ್ರು ಅಂತ ನೆಲೆಗಟ್ಟಿನಲ್ಲಿ ವಿಚಾರವನ್ನು ಮಾಡ್ತಾ ಈ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಎಸ್ ಸರ್, ಮೊದಲಿಗೆ ಒಂದು ತಮಗೆ ಕೇಳ್ತಕ್ಕಂಥದ್ದು, ನಮ್ಮೊಟ್ಟಿಗೆ ಇವತ್ತು ಏನು ಬಹಳ ಮುಖ್ಯವಾಗಿ ದೇವೇಗೌಡರು ಬರ್ತಿದ್ದಂಗೆ ಪತ್ರಕರ್ತರು ಕೇಳ್ತಕ್ಕಂಥ ಮೊದಲ ಪ್ರಶ್ನೆ, ನೀವು ಕೂಡ ಗಮನಿಸಿದ್ರಿ ಬಹಳ ಮುಖ್ಯವಾಗಿ, ಯಾಕೆ ಇವತ್ತು ರಾಜ್ಯದಲ್ಲಿ ಪ್ರಮೋದ್ ಮಧುರಾಜರ ಹೇಳಿಕೆಯನ್ನು ನೀವು ತಲೆ ಕೆಡಿಸ್ಕೊಂಡ್ರಿ ಅಂತಕ್ಕಂಥದ್ದನ್ನು ನೇರವಾಗಿ ಹೇಳ್ತಾರೆ. ಹಾಗೆ ಪಂಕ್ತಿ ಭೇದದ ಬಗ್ಗೆ ಕೇಳಿದಾಗ ಅದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ತಕ್ಕಂಥ ಒಂದು ವಿಚಾರವೇ ಇಲ್ಲ, ಅದು ಅವರವರ ನಂಬಿಕೆಗಳಿಗೆ ಸಂಬಂಧಪಟ್ಟ ವಿಚಾರ ಅಂತಕ್ಕಂಥ ನೆಲೆಗಟ್ಟಿನಲ್ಲಿ ಮಾತನಾಡ್ತಾರೆ. ಒಬ್ಬ ಮಾಜಿ ಪ್ರಧಾನಿಗಳು, JDS ರಾಷ್ಟ್ರದ ಒಂದು JDSನ ಪ್ರಮುಖ ವಕ್ತಾರರು ಅಧ್ಯಕ್ಷರು ಕೂಡ ಆದಂಥವರು ಹೇಳ್ತಿಕ ಈ ಒಂದು ಮಾತುಗಳನ್ನು ಹೇಳುವಾಗ ಎಷ್ಟರ ಮಟ್ಟಿಗೆ ಪ್ರಭಾವವನ್ನು ಬೀರ್ತಕ್ಕಂಥದ್ದನ್ನು ಕೂಡ ಬಹಳ ಮುಖ್ಯವಾಗಿ ಆ ಒಂದು ಚರ್ಚೆಗೆ ಸ್ತದೆ. ಆ ಒಂದು ಬೈಟ್ನ ನಾವು ನೋಡಿಕೊಂಡು ಇದನ್ನು ಮುಂದುವರಿಸೋಣ. ಒಂದು ವಿಷಯ ಹೇಳ್ತೀನಿ, ಮೋದಿಯವರು 282 ಸೀಟ್ ಗೆದ್ದಿದ್ದಾರೆ ಅಂದರೆ ವಾಜಪೇಯಿ ಕಾಲದಲ್ಲಿ ಆಗಲಿಲ್ಲ. ಮೋದಿ ಕಾಲದಲ್ಲಿ ಅವರು 282 ಸೀಟ್ ನಿಚ್ಚಳವಾದ ಬಹುಮತ. ಅದರಿಂದ ಪ್ರಗತಿ ಏನು ಮಾಡಿದೆ ಅಂತ ಹೇಳ್ತಾ ಹೋಗ್ತಾರೆ. ನಾನು ನರ್ಮದಾ ಸಮಸ್ಯೆ ಬಗೆಹರಿಸಿದ ಪ್ರಚಾರ ಮಾಡೋಣ ಇಲ್ಲ. ಬಾಂಗ್ಲಾದೇಶಕ್ಕೂ ಇಂಡಿಯಾಕ್ಕೂ 35 ವರ್ಷ ಮೇಲಿತ್ತು ಗಂಗಾ ನದಿ ನೀರು ಹಂಚಿಕೊಳ್ಳೋದು. ನಾನು ಸಾರ್ವ ಮಾಡಿದೆ, ನಿಮ್ಗೇನಾರ ಗೊತ್ತಿದೆಯಾ ಈಗ ಹೇಳೋವಂಥ ಸಂದರ್ಭ ಅಂತ ಹೇಳ್ತೀನಿ. ಸೊ ನಮ್ಗೆ ಪ್ರಚಾರ ಇಷ್ಟೊಂದು TVಗಳು ಇತ್ತಿಲ್ಲ, ವಾಟ್ಸಪ್ ಇಲ್ಲ, ಫೇಸ್ಬುಕ್, 2, 3, 4 ವಾಟ್ಸಪ್ ಅಲ್ಲಿತ್ತು. ಒಳ್ಳೆ ಕಥೆ ಆಯ್ತು. ಎಸ್, ಇತ್ತೀಚಿನ ದೇವೇಗೌಡರು ಒಂದು ಹೇಳಿಕೆಯನ್ನು ತಾವು ಗಮನಿಸಿದರೆ, ಇವತ್ತು ಏನು ಪ್ರಚಾರ ಮಾಧ್ಯಮದಲ್ಲಿ ಮುಳುಗಿದ ರಾಜಕಾರಣದಲ್ಲಿ ಹೇಳಿಕೆಗಳು ಎಷ್ಟು ಮಹತ್ವವನ್ನು ಪಡೆದುಕೊಳ್ತದೆ, ಹೇಳಿಕೊಳ್ಳದಿದ್ದರೆ ಎಷ್ಟರ ಮಟ್ಟಿಗೆ ಒಂದು ಹಿಂದಕ್ಕೆ ಬೀಳ್ತವೆ ಅನ್ನುವ ನೆಲೆಗಟ್ಟಿನಲ್ಲಿ ಇತ್ತೀಚೆಗೆ ಅಷ್ಟೇ ಒಂದು ಪ್ರೆಸ್ ಮೀಟ್ನಲ್ಲಿ ಮಾತನಾಡತಕ್ಕಂಥದ್ದು. ಈಗ ನಾವು ನಿನ್ನೆಯಷ್ಟೇ ನಡೆದಂಥ ಪ್ರೆಸ್ ಮೀಟ್ನ ಬಗ್ಗೆ ಅಥವಾ ನಿನ್ನೆಯಷ್ಟೇ ದೇವೇಗೌಡರು ಏನು ಕರಾವಳಿಯ ರಾಜಕಾರಣದಲ್ಲಿ ಯಾವ ಎಲ್ಲ ಹೊಸ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಾರೆ ಅಂತಕ್ಕಂಥ ನೆಲೆಗಟ್ಟಿನಲ್ಲಿ ಈಗ ವಿಚಾರವನ್ನು ಆರಂಭ ಮಾಡೋಣ. ಮೊದಲಿಗೆ ನಾನು ವಾಸುದೇವ ಭಟ್ರಿಗೆ ಪ್ರಶ್ನೆಯನ್ನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ನಿನ್ನೆ ದೇವೇಗೌಡರು ಬಂದರು,
ಮಂಗಳೂರಲ್ಲಿ ಪ್ರೆಸ್ ಮೀಟ್ ಆಯಿತು, ಮಂಗಳೂರಲ್ಲಿ ಸಂಘಟನೆ ಆಯಿತು, ಸೀದಾ ಉಡುಪಿಗೆ ಬರ್ತಿದ್ದಾಗೆ ಅವರು ಮಸೀದಿಗೆ ಭೇಟಿಯನ್ನು ಕೊಡ್ತಾರೆ, ಮತ್ತು ಚರ್ಚ್ಗೆ ಭೇಟಿಯನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ, ಮತ್ತು ಬಹಳ ಮುಖ್ಯವಾಗಿ ಸಾಯಿಬಾಬಾ ಮಂದಿರಕ್ಕೆ ಭೇಟಿ ಕೊಡ್ತಾರೆ. ಆದರೆ ಕೃಷ್ಣ ಮಠವನ್ನು ನಿರ್ಲಕ್ಷ್ಯಕ್ಕೆ ತೆಗೆದುಕೊಂಡ್ರ ಅಂತಕ್ಕಂಥದ್ದು ಸಾರ್ವಜನಿಕರ ವಲಯದಲ್ಲಿ ಚರ್ಚೆ ಆಗ್ತಕ್ಕಂಥದ್ದು. ಇಲ್ಲ, ಖಂಡಿತವಾಗಿಯೂ ಶ್ರೀ ಕೃಷ್ಣ ಮಠದ ಬಗ್ಗೆ ಅವರಿಗೆ ಅಪಾರವಾದಂಥ ಗೌರವ. ಈ ಅಷ್ಟಮಠದ ಸ್ವಾಮೀಜಿಗಳ ಬಗ್ಗೆ ಬಹಳಷ್ಟು ಗೌರವವನ್ನು ಇಟ್ಕೊಂಡವರು ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರವರು. ಹಾಗಿದ್ರೆ ಅವರು ನಮ್ಮ ಪತ್ರಕರ್ತರು ಕೇಳ್ತಕ್ಕಂಥ ಪ್ರಶ್ನೆಗೆ ಗಡುಸಾಗೆ ಉತ್ತರವನ್ನು ಕೊಡ್ಬೋದಿತ್ತಲ್ಲ, ಯಾಕೆ ಅಲ್ಲಿ ನ್ಯೂಟ್ರಲ್ ಆಗ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು? ಇಲ್ಲ, ನಮ್ಮ ಒಂದು ಕಾರ್ಯಕ್ರಮದ ಪ್ರಕಾರ 8-8:30 ಒಳಗೆ ಶ್ರೀಕೃಷ್ಣ ಮಠದಲ್ಲಿ ಪೂಜೆಯನ್ನು ಆ ದೇವರ ದರ್ಶನವನ್ನು ಮಾಡೋದ್ರ ಮೂಲಕ ನಮ್ಮ ಪೇಜಾವರ ಸ್ವಾಮೀಜಿಯವರ ಒಂದು ಆಶೀರ್ವಾದವನ್ನು ಪಡೆಯುವಂಥ ಕಾರ್ಯಕ್ರಮ ಇತ್ತು. ಅಲ್ಲಿ ಮಂಗಳೂರಲ್ಲಿ ಬಹಳಷ್ಟು ಕಾರ್ಯಕ್ರಮಗಳಿದ್ದವು. ಮುಂಚಿನ ದಿವಸ ರಾತ್ರಿ ಅವರು ಮಲಗುವಾಗ 1 ಗಂಟೆ ರಾತ್ರಿ ಆಗಿತ್ತು. ನಾವು ಅವರನ್ನು ಕರ್ಕೊಂಡು ಬರಲಿಕ್ಕೆ 7 ಗಂಟೆಗೆ ಅಲ್ಲಿ ಮಂಗಳೂರಲ್ಲಿ ಇದು ಪಕ್ಕ ಸಮಯದ ಮಿತಿಯಿಂದಾಗಿ ಈ ರೀತಿಯಾಗಿದೆ ಅಂತ ಹೇಳ್ತಾರೆ. ಖಂಡಿತ ಇದರಲ್ಲಿ ಅವರಿಗೆ ಮನಪೂರ್ವಕವಾಗಿ ಅಥವಾ ತಪ್ಪಿಸಿಕೊಳ್ಳತಕ್ಕಂತ ವಿಚಾರವೇನಿಲ್ಲ. ತಪ್ಪಿಸಿಕೊಳ್ಳುವಂತ ಜಯಮಾನನೇ ನಮ್ಮ HD ದೇವೇಗೌಡರದ್ದಲ್ಲ. ಯಾವ ಕಾರ್ಯಕ್ರಮದಲ್ಲಿ ಕೂಡ ಯಾವುದೇ ಒಂದು ಯಾರ ಸವಾಲಿಗೂ ಕೂಡ ಸರಿಯಾದಂತ ಉತ್ತರವನ್ನು ಕೊಟ್ಟು ಸಮರ್ಥವಾಗಿ ಎದುರಿಸುವಂತ ಶಕ್ತಿ ಇರುವಂತ ನಮ್ಮ. ಆದ್ರೆ ನಿಮಗೆ ಮಸೀದಿಗೆ ಹೋಗ್ಲಿಕ್ಕೆ ಸಮಯ ಸಿಗ್ತದೆ? ಇಲ್ಲ, ನಾವು ಮಸೀದಿ ಮಾತ್ರ ಅಲ್ಲ, ನಮ್ಮ ಮಂಗಳೂರಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಮಸೀದಿಗೆ ಹೋಗಿದ್ದಾರೆ, ಚರ್ಚಿಗೆ ಹೋಗಿದ್ದಾರೆ. ಇದು ಪಕ್ಕ ಇಸ್ಲಾಂ ಓಟ್ಗಳನ್ನ ಪಡೀಲಿಕ್ಕೆ ಈಗಲಿಂದ ಕೂಡ ಸ್ಕೆಚ್ಚ. ಜಾತ್ಯತೀತ ಜನತಾದಳ ಪಕ್ಷ ಜಾತ್ಯತೀತವಾದ ನೆಲೆಯಲ್ಲಿ ಬೆಳೆಯುವಂತ ಪಕ್ಷ, ಕಾರ್ಯಕರ್ತರನ್ನು ನೋಡುವಂತ ಪಕ್ಷ. ಆದ್ರಿಂದ ಅವರನ್ನ ಆ ತರವನ್ನು ಆಗಿ ನಮ್ಮ ಪಕ್ಷವನ್ನ ನಮ್ಮ ನಾಯಕರನ್ನ ಎಣಿಸಬೇಡಿ ದಯವಿಟ್ಟು. ಖಂಡಿತವಾಗ್ಲು ಮತ್ತೊಂದು ನಾವು ದೇವೇಗೌಡರು ಕೊಡ್ತಕ್ಕಂತ ಒಂದು ಸ್ಟೇಟ್ಮೆಂಟ್ ನ ಉಡುಪಿಯಲ್ಲಿ ಏನೆಲ್ಲ ಮಾತನಾಡಿದ್ರೆ ಮತ್ತೊಂದು ಸ್ವಲ್ಪ ನೋಡ್ಕೊಂಡು ನಮ್ಮ ಚರ್ಚೆಯನ್ನು ಮುಂದುವರಿಸೋಣ. ಈ ಗೊಂದಲ ಸೃಷ್ಟಿ ಮಾಡೋರು ಎಲ್ಲ ಕಾಲದಲ್ಲೂ ಇದ್ದಾರೆ, ಯಾವಾಗಿತ್ತಿಲ್ಲ. ಯು ಗೋ ಟು ದಿ ಹಿಸ್ಟ್ರಿ, ಯುವರ್ ಫಿಲಾಸಫಿ, ಯುವರ್ ಮೈಥಾಲಜಿ, ಎಲ್ಲ ಕಾಲದಲ್ಲೂ ಇದ್ರು, ಯುಗ ಯುಗದಲ್ಲಿ ಇದ್ರು, ಒಳ್ಳೆ ಕಥೆ ಆಯ್ತಲ್ಲ. ಅಪ್ಪ ಅಮ್ಮರಲ್ಲಿ ವ್ಯತ್ಯಾಸಗಳಾಗುತ್ತೆ. ನನ್ನ ಕಾಲನೂ ಹಾಳು, ನಿಮ್ಮ ಕಾಯಿಸು ನಾನು, ನಿಮ್ಮ ಕಾಲನೂ ಹಾಳು. ಈ ಚರ್ಚೆ ಅಪ್ಪಳು ಕೊಡ್ತಾರೆ. ಈ ಬೆಳ್ತಂಗಡಿ ಉಳಿಬಿದ್ರೆ ಬ್ರಹ್ಮಾವರದಿಂದ JDS ಇತ್ತು, ಈಗ ಎಲ್ಲೂ ಕಾಣ್ತಾ ಇಲ್ಲ. ಈ JDS ಒಂದು ವರ್ಷ ಬಂದೆ ಸರ್, JDS ಇಲ್ಲ ಅಂದ್ರೆ ನೀವು ಖಂಡಿತ ಬರ್ತಾ ಇದ್ದೀರಿ. JDS ಇಲ್ಲವೇ ಇಲ್ಲ ಅಂದ್ರೆ ಶೂನ್ಯ ಅಂದ್ರೆ ನೀವ್ಯಾಕೆ ಬರ್ತೀರಿ? ವಿಧಾನಸಭಾ ಶೂನ್ಯದಲ್ಲಿ ನಾವೇನು ಚರ್ಚೆ ಮಾಡ್ತೀವಿ? ಸಾಧ್ಯ ಆಗಲ್ಲ. ದೇರ್ ಇಸ್ ಸಮಥಿಂಗ್, ಅದನ್ನ ಸ್ಫೂರ್ತಿಯಿಂದ ಮೇಲೆ ಎತ್ಕೊಂಡು ಈಗ ಯಾವುದೋ ಒಂದು ಕ್ರಿಯೆ ನಡೆಯುತ್ತೆ. 84 ವಯಸ್ಸಿನ ದೇವೇಗೌಡರು ನಿಮ್ಮ ಮುಂದೆ ಕೂತ್ಕೊಂಡು ನಾನು ಮಾತಾಡುವ ದೂರ್ವಾಸನ ಬಿಡು ಟೆಸ್ಟ್ ಮಾಡೋಕ್ಕೆ ಹೋಗ್ತಾರೆ. ಅಕ್ಷಯ ಪಾತ್ರೆಗೆ ಎಲ್ಲ ತೊಳೆದಿಟ್ಟಿದ್ದೀನಿ ಅಂತ ಹೇಳಿದ್ರು. ಕೃಷ್ಣ ಹೇಳ್ತಾನೆ ನೋಡ್ಬೇಕು. ಎಸ್, ಅವ್ರು ಹೇಳ್ತಕ್ಕಂಥ ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ಚರ್ಚೆ ಆಗುತ್ತೆ ವೀಕ್ಷಕರೆ. ಹಾಗೆ ನಾನು ಮುಖ್ಯವಾಗಿ ದಕ್ಷ ಶೆಟ್ಟರ್ಗೆ ಮತ್ತೊಂದು ಪ್ರಶ್ನೆಯನ್ನು ಕೇಳಿಕ್ಕೆ ಇಷ್ಟಪಡ್ತೇನೆ. ನಿನ್ನೆ ನೀವು ನೋಡಿದ್ರಿ ಒಂದು ಪ್ರಮೋದ್ ಮಧುರಾಜರು ಮೊನ್ನೆ ಏನು ಕೊಡ್ತಾರೆ, ಒಂದು ಹೇಳಿಕೆಯನ್ನು ಕೊಡ್ತಾರೆ ಸಚಿವರಾಗಿ, ಒಂದು ಮಾಂಸಾಹಾರದ ಬಗ್ಗೆ. ಕೃಷ್ಣ, ರಾಮ, ವಾಲ್ಮೀಕಿ ಕೂಡ ಮಾಂಸಾಹಾರಿಗಳೇ ಅಂತಕ್ಕಂಥ ನೆಲೆಗಟ್ಟಿನಿ. ಅದಕ್ಕೆ ದೇವೇಗೌಡರು ಜಾಣ ಕೊಡುತನದ ಉತ್ತರವನ್ನು ಕೊಟ್ಟರೆ ಅಥವಾ ಪ್ರತಿಕ್ರಿಯೆಯನ್ನು ಕೊಟ್ಟರೆ, ಗೊಂದಲವನ್ನು ಸೃಷ್ಟಿ ಮಾಡುವವರು ಯಾವಾಗಲೂ ಇದ್ದಾರೆ ಅಂತ ಒಂದು ಜಾಣ ಕೊಡುತನದ ಉತ್ತರವನ್ನು ಕೊಟ್ಟರೆ ಅಂತ ನಿಮಗನಿಸ್ತದ? ಇಲ್ಲ, ಹಾಗೇನಿಲ್ಲ. ಅದೇನೆಂದರೆ ಆಹಾರ ಪದ್ಧತಿ ಅವರವರಿಗೆ ಮನಸ್ಸಿಗೆ ಬಂದದ್ದು, ಅಂದರೆ ಅವರಿಗೆ ಅವರವರ ಇಚ್ಛೆ ಅದು. ಅದರಲ್ಲಿ ಯಾರು ಏನು ಹೇಳಿದಾರೆ ಅನ್ನೋದಕ್ಕಿಂತ ಆ ಯಾವುದೇ ಒಂದು ಪರಾಮರ್ಶೆಯನ್ನು ಮಾಡೋ ಪ್ರಯತ್ನವನ್ನೇ ಮಾಡಲಿಲ್ವಲ್ಲ ಅಂತ ಒಂದೇ ಮಾತಲ್ಲಿ ಅವರು ಜಾಣ ಕೊಡತಂದ ಪ್ರಶ್ನೆಯನ್ನು ಆ ಒಂದು ಉತ್ತರವನ್ನು ಕೊಟ್ಟು ತಪ್ಪಿಸಿಕೊಂಡ್ರ ಅಂತಕ್ಕಂಥದ್ದು. ಅದು ಒಂದೊಂದು ಇದು ನಮ್ಮ ರಾಮಾಯಣ ಆಗಲಿ ಮಹಾಭಾರತ ಆಗಲಿ ಒಂದೊಂದು ನಮ್ಮನೆಯಲ್ಲಿ ಉಂಟು. ಅದು ಕೃಷ್ಣ ಮಾಂಸದಿಂದ ಮತ್ತೆ ಯಾರದಿಂದ ಯಾರ್ಯಾರು ಕರೆಕ್ಟಾಗಿ ಯಾರಿಗಾದ್ರು ಗೊತ್ತುಂಟು. ಒಬ್ಬೊಬ್ಬರು ಒಂದೊಂದು ಬರ್ಕೊಂಡಿದ್ದಾರೆ, ಒಂದೊಂದು ಹೇಳಿಕೆ ಕೊಡ್ತಾರೆ. ಅದಕ್ಕೆ ನಾವು ಅದಕ್ಕೆ ಏನು ವಿಮರ್ಶೆ ಅದರ ಬಗ್ಗೆ ವಿಚಾರ ಮಾಡೋದಕ್ಕಿಂತ ಅವರವರ ಮನಸ್ಸಲ್ಲಿ ಇದ್ದಂಥ ವಿಚಾರಗಳು. ಎಸ್ ಸರ್, ಒಂದು ಕರೆ ಇದೆ, ಸ್ವೀಕರಿಸೋಣ. ಹಲೋ, ಹಲೋ.
ಕರೆಕ್ಟಾಗಿದೆ, ಮತ್ತೊಮ್ಮೆ ಮಾಡ್ಬೋದು. ಎಸ್, ಹಾಗೆ ನಾವು ಯೋಗಿ ಶೆಟ್ಟರ್ಗೆ ಒಂದು ಪ್ರಶ್ನೆಯನ್ನು ಕೇಳಕ್ಕೆ ಇಷ್ಟಪಡ್ತೇನೆ. ಪಂಕ್ತಿ ಭೇದ ಇಷ್ಟವಿಲ್ಲದವರು ದೇಗುಲಕ್ಕೆ ಹೋಗಬೇಡಿ ಅಂತ ನಿನ್ನೆ ಹಿರಿಯರು ಹೇಳ್ತಾರೆ. ಇನ್ನು ದೇಶದಲ್ಲಿ ಸಮಾನತೆ, ಧಾರ್ಮಿಕತೆ ಅಥವಾ ಈ ಒಂದು ಸ್ವಾತಂತ್ರ್ಯ ಕೇಳ್ತಕ್ಕಂಥ ಸ್ವಾತಂತ್ರ್ಯ ಇವೆಲ್ಲವನ್ನು ಪ್ರಗತಿಪರರು ಮಾಡ್ತಕ್ಕಂಥ ಹೋರಾಟ ಇದ್ಯಾವುದೂ ಕೂಡ ಲೆಕ್ಕಕ್ಕಿಲ್ವೆ ಅಂತಕ್ಕಂಥದ್ದು. ನೋಡಿ, ಸನ್ಮಾನ್ಯ ನಮ್ಮ ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರು ಈ ಕರಾವಳಿ ಜಿಲ್ಲೆಯಲ್ಲಿ ಈ 84 ಇಳಿ ವಯಸ್ಸಿನಲ್ಲಿ ಅವರಿಲ್ಲಿ ಪಕ್ಷದ ಕಾರ್ಯಕರ್ತರನ್ನು ಭೇಟಿಯಾಗಿ ಪಕ್ಷ ಕಟ್ಟಲಿಕ್ಕೋಸ್ಕರ ಈ ಇಳಿ ವಯಸ್ಸಿನಲ್ಲಿ ಇಳಿದಿದ್ದಾರೆ ಅವರು. ಇದು ಯಾವುದೇ ಪಂಕ್ತಿ ಭೇದ ಆಗಲಿ, ಕೃಷ್ಣ ಮಠದ ವಿಷಯವಾಗಲಿ, ಕೃಷ್ಣ ಮಾಂಸ ತಿಂತಾರೆ ರಾಮ ಮಾಂಸ ಆ ವಿಷಯದಲ್ಲಿ ಚರ್ಚೆ ಮಾಡಲಿಕ್ಕೆ ಅವರು ಬಂದವರೇ ಅಲ್ಲ. ಪತ್ರಕರ್ತರು ಒಂದೊಂದು ಕೇಳುವಾಗ ಅವರ ಅನುಭವದ ಮಾತುಗಳನ್ನು ಅವರು ಹಿರಿಯರು. ಆದರೆ ರಾಜ್ಯದ ವರ್ತಮಾನಗಳಿಗೆ ಎಲ್ಲ ಪಕ್ಷದ ಎಲ್ಲ ರಾಜಕಾರಣಿಗಳು ಎಲ್ಲ ಹಿರಿಯರು ಪ್ರತಿಸ್ಪಂದಿಸಬೇಕಾಗತ್ತಲ್ಲ. ಖಂಡಿತ, ಅಗತ್ಯ ಇದ್ದದ್ದಕ್ಕೆ ಪ್ರತಿಸ್ಪಂದಿಸಬೇಕು. ಅನಾವಶ್ಯಕವಾಗಿ ದೇವಸ್ಥಾನಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚೆಗಳಲ್ಲಿ ನಾವು ರಾಜಕೀಯವನ್ನು ಮಾಡಬಾರದು ಎಂಬ ಆ ಹಿರಿಯರ ಮಾತಿದೆಯಲ್ಲ, ಅದನ್ನು ನಾವು ಸರಿಯಾಗಿ ಗಮನಿಸಬೇಕು. ದೇವರು ಎಲ್ರಿಗೂ ಒಂದೇ. ಮತ್ತೆ ಯಾರ್ಯಾರು ಅವ್ರು ಹೇಳಿದ್ದು ಸರಿಯಲ್ಲ, ಯಾರ್ಯಾರ ನಂಬಿಕೆಗೆ ಬಿಟ್ಟಂಥ ವಿಷಯ. ಕೆಲವರು ಹೇಳ್ತಾರೆ ದೇವರೇ ಇಲ್ಲ, ಕೆಲವರು ಹೇಳ್ತಾರೆ ಅದು ಖಾಲಿ ಶಿಲೆ, ದೇವರ ಮೂರ್ತಿ ಅಲ್ಲ, ದೇವರ ಮೂರ್ತಿ ಖಾಲಿ ಶಿಲೆ. ಅದು ಅವರವರ ನಂಬಿಕೆಗೆ ಬಿಟ್ಟಂತ. ಪರೋಕ್ಷವಾಗಿ ಒಂದು ಕಡೆ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟರೆ ನಾಳೆ ನಿಮ್ಮ ವೋಟ್ ಬ್ಯಾಂಕಿಗೆ, ನಿಮ್ಮ ವೋಟ್ ಬ್ಯಾಂಕ್ ಏನು ಟಾರ್ಗೆಟ್ ಇದೆ, ಇಸ್ಲಾಂ ಆಗಿರ್ಬೋದು, ಮತ್ತೊಬ್ಬರು ಮಗದೊಬ್ಬರು ಅಲ್ಪಸಂಖ್ಯಾತರು ಇದ್ದಿರ್ಬೋದು, ಅವರ ಆಹಾರ ಪದ್ಧತಿಗೆ ಎಲ್ಲಾದರೂ ಟಾಂಗ್ ಕೊಡ್ಬೋದು ಅಂತಕ್ಕಂಥ ಒಂದು ವಿಚಾರ ಇರಬಹುದೇ ಅಂತಕ್ಕಂಥ. ಇಲ್ಲ ಇಲ್ಲ, ಖಂಡಿತ. ನೋಡಿ, ಆ ವಿಷಯದಲ್ಲಿ ದೇವೇಗೌಡರು ಅವರ ಬಗ್ಗೆ ಏನಂತ ಈಗ ಕರ್ನಾಟಕದ ಎಲ್ಲ ಜನರಿಗೆ ಗೊತ್ತಾಗಿದೆ. ಕುಮಾರಣ್ಣ ಹೇಗೆ ಅಂತ ಕರ್ನಾಟಕದ ಜನರಿಗೆ ಗೊತ್ತಾಗಿದೆ. ಈ ರಾಜ್ಯದ ನೆಲ ಜಲದ ವಿಷಯದಲ್ಲಿ ಯಾರು ಹೇಗೆ ವರ್ತಿಸಿದ್ದಾರೆ, ಹೇಗೆ ವರ್ತಿಸ್ತಿದ್ದಾರೆ, ಆ ಜವಾಬ್ದಾರಿಯುತ ಆ ಸ್ಥಾನವನ್ನು ಆ ಕುಮಾರಣ್ಣ ಹಾಗೂ ದೇವೇಗೌಡರು ಹೇಗೆ ಈ ಕಾವೇರಿ ವಿಷಯವಾಗಲಿ ಅಲ್ಲ, ಯಾವುದೇ ನಮ್ಮ ನೆಲ ಜಲದ ವಿಷಯದಲ್ಲಿ ನಮ್ಮ ರಾಜ್ಯದಲ್ಲಿ ಯಾವ ಯಾರೋ ಹಿರಿಯರು ಹೆಚ್ಚಿನವರು ಮೀಡಿಯಾದಲ್ಲಿ ನಾವು ತುಂಬ ಈ ಬಗ್ಗೆ ಚರ್ಚೆಯನ್ನು ಕೇಳಿದ್ದೆ. ಯಾವುದೇ ನಮ್ಮ ರಾಜ್ಯದ ಹಿತರಕ್ಷಣೆಯನ್ನು ಕಾಪಾಡಬೇಕಾದ್ರೆ ಪ್ರಾದೇಶಿಕ ಪಕ್ಷ ಬೇಕೇ ಬೇಕು, ಪ್ರಾದೇಶಿಕ ಪಕ್ಷದಿಂದಲೇ ಅದು ಸಾಧ್ಯ. ಆ ವಿಷಯದಲ್ಲಿ ಕರ್ನಾಟಕದ ಹಿತ ಕಾಪಾಡುವಲ್ಲಿ ಪ್ರಾದೇಶಿಕ ಪಕ್ಷವೇ ಮುಖ್ಯ. ಮುಖ್ಯವಾಗಿ ದೇವೇಗೌಡರು, ಕುಮಾರಣ್ಣನಂತವರು ಅದಕ್ಕೆ ಖಂಡಿತ ಆ ಕೆಲಸವನ್ನು ಮಾಡಬಾರದು ಸರ್. ಖಂಡಿತ, ಖಂಡಿತವಾಗ್ಲು ಖಂಡಿತ. ನಾನು ಮತ್ತೆ ವಾಸುದೇವರಾವ್ ಹತ್ರ ಬರ್ತೇನೆ ಸರ್. ಬಹಳ ಮುಖ್ಯವಾಗಿ ಒಂದು ಇಲ್ಲಿ ಪ್ರಗತಿಪರರ ಬಗ್ಗೆ ಏನು ಕೃಷ್ಣ ಮಠಕ್ಕೆ ಯಾಕೆ ಮುತ್ತಿಗೆ ಹಾಕ್ತಾರೋ ಗೊತ್ತಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಿನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ನೀವು ಗಮನಿಸಿರಬಹುದು. ಹಾಗಾದರೆ ಯಾಕೆ ಹಾಕ್ತಾರೋ ಗೊತ್ತಿಲ್ಲ ಅಂತಕ್ಕಂಥ ಈ ಒಂದು ಹೇಳೋ ಒಂದು ಪರಿಪಾಠ, ಈ ಒಂದು ಸ್ಪಷ್ಟವಾದ ನಿಲುವು ಇದೆಯಲ್ಲ, ಇದು ಎಲ್ಲೋ ಒಂದು ಕಡೆ ತಟಸ್ಥ ರಾಜಕಾರಣದ ಒಂದು ಒಂದು ಸೂಚನೆಯನ್ನು ನೀಡುತ್ತದೆ ಅಂತಕ್ಕಂಥದ್ದು. ಯಾಕೆಂದರೆ ನಮಗಿದು ಬೇಡ, ನಮಗಿದು ಬೇಡ, ನಾವು ನ್ಯೂಟ್ರಲ್ ಆಗಿ ನಮ್ಮದೇ ಆದಷ್ಟು ಒಂದಷ್ಟು ಕಬಳಿಸಿಕೊಂಡು ನಾವು ಮತ್ತೆ ಮುಂದೆ ಒಂದು ತಟಸ್ಥ ರಾಜಕಾರಣವನ್ನೇ ಮುಂದುವರಿಸ್ತಕ್ಕಂಥ ಪ್ರಯತ್ನದ ಹಿನ್ನೆಲೆಯಲ್ಲಿ ಈ ಒಂದು ಹೇಳಿಕೆ ಬಂತೆ ಅಂತಕ್ಕಂಥದ್ದು. ನಮ್ಮ ಸನ್ಮಾನ್ಯ ಎಚ್ ಡಿ ದೇವೇಗೌಡರವರು ಬಹಳ ಹಿರಿಯರು ಮತ್ತೆ ಬಹಳ ಅನುಭವಸ್ಥರು. ಖಂಡಿತ ಖಂಡಿತ, ಎದುರಿಗೆ ನಾವೊಂದು ಮಕ್ಕಳು ಖಂಡಿತವಾಗ್ಲು. ಆದ್ರೆ ಸ್ಪಷ್ಟವಾದಂತಹ ವಿಚಾರವನ್ನು ಎಲ್ಲರೊಟ್ಟಿಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶವಿತ್ತಲ್ಲ. ಅದು ಯಾವ ರೀತಿಯಾಗಿ ಅವರು ತೆಗೆದುಕೊಂಡು ಹೇಳಿದ್ದಾರೆ ಅನ್ನುವಂಥದ್ದನ್ನ ನಾವು ಅವರ ಒಂದು ಮಾತಿಗೆ ಪ್ರಶ್ನೆ ಹಾಕುವಂತ ಅಷ್ಟು ದೊಡ್ಡ ಜನ ನಾವಲ್ಲ. ಆದ್ರೆ ನಿಮ್ಗೆ ಅನಿಸ್ತಕ್ಕಂಥದ್ದು ಸ್ಪಷ್ಟವಾಗಿ ಕಾಣ್ತದೆ ತಟಸ್ಥ ರಾಜಕಾರಣದ ಒಂದು ನನ್ಗೆ ಏನೋ ಅವ್ರು ಹೇಳುವಂತದ್ರಲ್ಲಿ ಅರ್ಥ ಇದೆ ಅನ್ನುವಂಥದ್ದು ನನ್ನ ಭಾವನೆ. ಯಾವ ರೀತಿ, ಯಾಕಂತ ಹೇಳಿದ್ರೆ ಶ್ರೀಕೃಷ್ಣ ಮಠ ಅನ್ನುವಂಥದ್ದು ಮುಂಚೆ ಒಂದು ದಿವಸ ನಾವು ಆ ಕನಕ ಗೋಪುರದ ವಿಷಯದಲ್ಲಿ ಆದಂತ ಗೊಂದಲಗಳೆಲ್ಲ ಉಡುಪಿಯಲ್ಲಿ ಎಷ್ಟು ಗೊಂದಲ ಆಗಿದೆ ಅನ್ನುವಂಥದ್ದು ಇಡೀ ನಮ್ಮ ರಾಜ್ಯಕ್ಕೆ ಗೊತ್ತಾಗಿದೆ. ಆದ್ರೆ ಆ ಸಮಯದಲ್ಲಿ ಅದರ ಬಗ್ಗೆ ಕೂಡ ಅವರು ಬಹಳ ಅದನ್ನ ಸೌಹಾರ್ದ ರೀತಿಯಿಂದ ಇತ್ಯರ್ಥ ಆಗ್ಬೇಕನ್ನುವಂತ ಒಂದು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ನಮ್ಮ ಈ ದೇವಸ್ಥಾನದಲ್ಲಿ ಈ ದೇವರ ಒಂದು ಸ್ಥಾನದಲ್ಲಿ ನಾವು ಅದನ್ನ ಸೌಹಾರ್ದ ರೀತಿಯಿಂದ ಬಗೆಹರಿಸಿಕೊಳ್ಳುವಂತದ್ದು ಬಹಳ ಜವಾಬ್ದಾರಿಯುತವಾದಂತ ಒಂದು ಪ್ರಶ್ನೆ ಅದು. ಅದಕ್ಕೆ ಅವರು ಆ ರೀತಿಯಾಗಿ ಯಾರ ಬಗ್ಗೆ ಕೂಡ ಅವರು ಒಂದು ನೆಗ್ಲೆಕ್ಟ್ ಆಗಿ ಮಾತಾಡುವವರಲ್ಲ, ಪ್ರಗತಿಪರರ ಬಗ್ಗೆ ಬಹಳಷ್ಟು ಗೌರವ ಇಟ್ಕೊಂಡವರು. ಆದ್ರೂ ಒಂದು ತಟಸ್ಥೀಕರಣ ಯಾಕೆ ಅಂತಕ್ಕಂಥದ್ದು, ತಟಸ್ಥೀಕರಣ ಅಂತ ಯಾಕೆ ಹೇಳ್ತೀರಿ? ಅವ್ರಿಗೆ ತಟಸ್ಥೀಕರಣ ಅಂತ ಅನ್ಸೋದಿಲ್ವ? ಈಗ ನೀವು ಮೇಲ್ನೋಟಕ್ಕೆ ನೋಡ್ತಕ್ಕೆ ನೋಡುವಾಗ ನೀವು ಹೇಳ ಯಾರ ಒಂದು ತಂಟೆ ತಗದೆಯೂ ಬೇಡ, ನಾವು ನಮ್ಮ ಕೆಲಸವನ್ನು ಸಾಧಿಸಿಕೊಂಡ್ರೆ ಸಾಕು ಅಂತಕ್ಕಂಥ ಒಂದು ನಿಲುವು ಕಾಣೋದಿಲ್ವ ಇದರಲ್ಲಿ? ಇಲ್ಲ, ಅವರು ಈ ನಿನ್ನೆಯ ಪರಿಸ್ಥಿತಿಯಲ್ಲಿ ಹಾಗೆ ಹೇಳಿರ್ಬೋದು,
ಅದು ಇಂಥ ಪರಿಸ್ಥಿತಿಯಲ್ಲಿ ಹೀಗೆ ಇರುವ ನಾವು ಅದನ್ನು ದೊಡ್ಡ ವಿಷಯವಾಗಿ ತೆಗೆದುಕೊಳ್ಳೋದು ಬೇಡ ಅನ್ನುವಂಥ ಭಾವನೆ ಅವರ ಹತ್ರ ಇರಬಹುದು. ಅಲ್ಲಿ ಮತ್ತೊಂದು ವಿಚಾರವಿದೆ ನೋಡಿ, ಎತ್ತಿನ ಹೊಳೆ ಆಗಿರ್ಬೋದು, ಕರಾವಳಿಯ ಸಮಸ್ಯೆಗಳ ಬಗ್ಗೆ ಒಂದು ಮಾತು ನಿಮ್ಮ ಪಕ್ಷ ಸಂಘಟನೆ ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದ್ರೆ ಹೊರತು ಒಂದು ನಿಮ್ಮ ಕರಾವಳಿಗರ ಸಮಸ್ಯೆಗಳ ಬಗ್ಗೆ ಒಂದು ಏನಾದರೂ ಸಣ್ಣ ಪುಟ್ಟ ಚರ್ಚೆ ಹೇಳಿಕೆಗಳು ಏನಾದರೂ ಮಂಗಳೂರಲ್ಲಿ ಆಗಿರ್ಬೋದು ಉಡುಪಿಯಲ್ಲಿ ಆಗಿರ್ಬೋದು ಅಂತ ಹೇಳಿದಾರಲ್ವಾ? ಹೇಳಿದ್ದಾರೆ. ಯಾವುದೆಲ್ಲ ಅದನ್ನು ಕೂಡ ಎತ್ತಿನ ಹೊಳೆಯ ವಿಚಾರದಲ್ಲಿ ಎಲ್ಲರೂ ಕೂಡ ಸೌಹಾರ್ದ ರೀತಿಯಲ್ಲಿ ಅದರ ವಿಷಯದಲ್ಲಿ ಚರ್ಚೆ ಮಾಡಿ ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಅದನ್ನ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿದಾರಲ್ವಾ? ಅದೇ ಕಾವೇರಿ ವಿಷಯಕ್ಕೆ ಬಂದರೆ ಉಪವಾಸವು ಕೂಡ ಕೂರ್ತಾರೆ, ನಿಮ್ಮಲ್ಲಿ ಮಾತ್ರ ಎಷ್ಟು ಸಾಧ್ಯ ಬೇಕು ಅಷ್ಟಕ್ಕೆ ಮಾತ್ರ ಅಂತಕ್ಕಂಥ ನಿಮಗೆ ಬರಲಿಲ್ವಾ ಅಂತಕ್ಕಂಥದ್ದು ವಿಚಾರ. ಯಾವುದು ಕಾವೇರಿ ವಿಷಯ? ಹೌದು, ಕಾವೇರಿ ವಿಷಯದಲ್ಲಿ ಉಪವಾಸ ಕೂತ್ಕೊಂಡಿದ್ದಾರೆ. ನಿಜವಾಗಿ ಅದರ ಬಗ್ಗೆ ಇಡೀ ರಾಜ್ಯ ದೇಶ ಅವರನ್ನ ನೋಡಿದೆ. ಸ್ಪಷ್ಟ ಗಟ್ಟಿಯಾದಂತ ಒಂದು ವೋಟ್ ಬ್ಯಾಂಕ್ ಇದೆಯಲ್ಲ, ಅದನ್ನು ಕಳೆದುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಹಾಗೆ ಕಾವೇರಿ ವಿಷಯ ನಮ್ಮ ರಾಜ್ಯ ಮತ್ತು ತಮಿಳುನಾಡು ರಾಜ್ಯಕ್ಕೆ ಸಂಬಂಧಪಟ್ಟಂತ ವಿಷಯ ಆಗಿದ್ರೆ ತುಳುನಾಡು ಕರ್ನಾಟಕಕ್ಕೆ ಸಂಬಂಧ ಪಡೋದಿಲ್ಲ ಅಲ್ಲ. ಆದ್ರೆ ಇದು ನಮ್ಮ ಇದನ್ನ ಇದೇನು ಅಂತ ಮಟ್ಟಕ್ಕೆ ಹೋಗ್ಲಿಲ್ಲ. ಇನ್ನು ಆ ಸ್ಥಾನ ಅಂತ ಒಂದು ಆ ಕ್ರಿಟಿಕಲ್ ಕಂಡೀಷನ್ ಬರುವಾಗ ಇದಕ್ಕೂ ಕೂಡ ದೇವೇಗೌಡರು ಹಿಂಜರಿಯುವವರು ಅಲ್ಲ. ಜನರಿಗೆ ಯಾವುದೇ ರಾಜ್ಯದ ಯಾವ ಮೂಲೆಯ ಜನರಿಗೆ ಅನ್ಯಾಯ ಆದರೂ ಕೂಡ ದೇವೇಗೌಡರು ಸುಮ್ಮನೆ ಕೂತ್ಕೊಳ್ಳೋರು ಅಲ್ಲ. ಈಗಾಗಲೇ ಈ ವಿಷಯ ನೀವು ನೋಡ್ತಾ ಇದ್ರಿ, ಕಾಂಗ್ರೆಸ್ ಬಿಜೆಪಿಯಲ್ಲಿ ಕೂಡ ಈಗಾಗಲೇ ಮುಂದಿನ ರಾಜಕೀಯಕ್ಕೆ ಈ ಒಂದು ಎತ್ತಿನ ಹೊಳೆ ಅಂತಕ್ಕಂಥದ್ದು ದೊಡ್ಡ ಬಂಡವಾಳ ಆಗ್ತಕ್ಕಂಥದ್ದು ನೀವು ಕೂಡ ಗಮನಿಸ್ತಾ ಇದ್ರಿ. ಈ ನಿಟ್ಟಿನಲ್ಲಿ ನಿಮಗೆ ಎಷ್ಟು ನಿರ್ಲಕ್ಷ್ಯತೆ ಇದೆ? ಅಲ್ಲ, ಈಗ ಆ ಎತ್ತಿನ ಹೊಳೆ ಈ ಒಂದು ಹಂತಕ್ಕೆ ಬರಲಿಕ್ಕೆ ಕಾರಣ ಯಾರು? ಬಿಜೆಪಿ ಕಾಂಗ್ರೆಸ್ನವರು. ಇವತ್ತು ನಾವು ಕುಮಾರಸ್ವಾಮಿ ಆಗಲಿ ಅಥವಾ ದೇವೇಗೌಡರಾಗಲಿ ಎತ್ತಿನ ಹೊಳೆಯನ್ನು ನಿರ್ಮಿಸಬೇಕು, ಇಲ್ಲಿಂದ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ನೀರನ್ನು ಕೊಡಬೇಕು ಅನ್ನುವಂಥ ಭಾವನೆಯಲ್ಲಿ ಅವರು ಮಾಡಲಿಲ್ಲ. ಅವರೇನು ಇದಕ್ಕೆ ಕೈ ಹಾಕಲಿಲ್ಲ. ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ಮತ್ತು ಕಾಂಗ್ರೆಸ್ನವರು ಅದ್ರ ಒಟ್ಟಾಗಿ ಮಾಡಿದವರು. ನಮಗೆ ಅದರಿಂದ ಜನ ಇವತ್ತು ನಾವು ಈ ಮುಂದಿನ ದಿನದಲ್ಲಿ ನಾವು ಹೋರಾಟವನ್ನು ತೆಗೆದುಕೊಳ್ತೇವೆ ಅದರ ವಿಷಯದಲ್ಲಿ ಖಂಡಿತ. ಹಾಗೆ ನಾನು ದಕ್ಷ ಶೆಟ್ಟರಿಗೆ ಮತ್ತೊಂದು ಪ್ರಶ್ನೆಯನ್ನು ಕೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ನೀವು ನೋಡಿದಿರಿ, ನಿನ್ನೆ ಒಂದು ಇದರಲ್ಲಿ ಒಂದು ವ್ಯಂಗ್ಯವಾದಂಥ ಒಂದು ಸಣ್ಣ ನೀವು ನೋಡಬಹುದು, ಒಮ್ಮೆ ನೀವು ಗಮನಿಸುವಾಗ ಒಂದು ಹೇಳಿಕೆ ಕೊಡ್ತಾರೆ. ಆನೆ ಮತ್ತು ಇರುವೆ, ಮೋದಿಯವರು ಆನೆ ನಾವು ಇರುವೆ ಅನ್ನೋ ಲೆಕ್ಕದಲ್ಲಿ ಹೇಳ್ತಾರೆ. ಯಾವ ಲೆಕ್ಕದಲ್ಲಿ ಹೇಳ್ತಾರೆ ಆನೆ ಮತ್ತು ಇರುವೆ ಅಂತಕ್ಕಂಥದ್ದು? ನಮ್ಮ ಕಡೆಯಿಂದ ನಮಗೆ ಅದು ಅಷ್ಟು ದೊಡ್ಡ ಸಹವಾಸವೇ ಬೇಡ, ಅಥವಾ ನಾವು ಇಷ್ಟೇ ಒಂದು ನ್ಯೂಟ್ರಲ್ ರಾಜಕಾರಣದಲ್ಲಿಯೇ ಮತ್ತೆ ಒಂದು ತಟಸ್ಥೀಕರಣದ ಮೂಲಕವಾಗಿ ನಮ್ಮದೇ ಒಂದಷ್ಟು ಸೀಟುಗಳನ್ನು ಮಾಡಿ ಸಮ್ಮಿಶ್ರ ಸರ್ಕಾರಕ್ಕೆ ಮಾಡ್ಕೊಂಡು ಹೀಗೆ ಹೋಗ್ತೇವೆ, ನಾವು ಅಂತ ದೊಡ್ಡ ಸಾಹಸಕ್ಕೆ ಹಾಕೋದಿಲ್ಲ ಅನ್ನೋ ಲೆಕ್ಕದಲ್ಲಿ ಹೇಳಿದ್ರ, ಅಥವಾ ಈಗ ಗೆದ್ದಿದ್ದಾರೆ ಗೆದ್ದೆತ್ತಿಗೆ ಹೇಳ್ತಕ್ಕಂಥ ಒಂದು ಮಾತು ಆನೆ ಮತ್ತು ಇರುವೆ ಅಂತ ಹೇಳಿದ್ರ? ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಮೋದಿ ಅವರು ವಾಜಪೇಯಿ ಅವರು ಅಷ್ಟು ಸೀಟ್ ತಗೊಳ್ಳಿಲ್ಲ, ಮೋದಿ ಅವರು 282 ಸೀಟ್ ತಗೊಂಡಿದ್ದಾರೆ, ನಮ್ಮದು ಕೇವಲ 2. ಯಾವುದು ಎಂ ಪಿ ಜನತಾದಳದಲ್ಲಿ ಇರುವುದೇ 2 ಎಂ ಪಿ. ಇದು ಕಂಪ್ಯಾರಿಸನ್ ಕೊಟ್ಟದ್ದು ಹಾಗೆ ಹೇಳಿದ್ದು. ಹಾಗಾದ್ರೆ ನಮ್ಮಿಂದ ಸಾಧ್ಯವಿಲ್ಲ ಅಂತ ನೇರವಾಗಿ ಒಪ್ಪಿಕೊಂಡಂಗ ನಾವು ಕರ್ನಾಟಕದಲ್ಲಿ ಜೆಡಿಎಸ್ ಪ್ರತಿಷ್ಠಾಪಿಸ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಒಪ್ಪಿಕೊಂಡಿಲ್ಲ. ನೋಡಿ, 17 ಸೀಟ್ ಇಟ್ಕೊಂಡು ದೇವೇಗೌಡರು ಈ ರಾಷ್ಟ್ರದ ಅಧ್ಯಕ್ಷ ಪ್ರಧಾನಮಂತ್ರಿ ಆಗಿದ್ದಾರೆ. ಆವಾಗ ಅವರು ತುಂಬಾ ಬೋಲ್ಡ್ ಆಗಿ ತುಂಬಾ ವಿಚಾರದಲ್ಲಿ ಅವರು ಕೆಲವು ತುಂಬಾ ಕೆಲಸ ಮಾಡಿದ್ದಾರೆ. ಈಗ ಅದೇ ಗಂಗಾ ನದಿದು ಇದು ಇತ್ಯರ್ಥ ಮಾಡಿದ್ರು, ಹಾಗೆ ಈ ಕರ್ನಾಟಕ ಕಾವೇರಿ ಇದರದ್ದು ಒಂದು ಇದಕ್ಕೆ ಬರಲಿಕ್ಕೆ ಕಾರಣ ಅವರೇ. ಯಾವುದು ಕೋರ್ಟಲ್ಲಿ ಸ್ವಲ್ಪ ಮೂವ್ಮೆಂಟ್ ಮಾಡಿದ ಅವರೇ ಇದರಲ್ಲಿ. ಅದಕ್ಕಿಂತ ಮುಂಚೆ ಯಾರೂ ನೀರಾವರಿ ವಿಷಯದಲ್ಲಿ ಯಾರೂ ತಲೆಕೆಡಿಸಿಕೊಳ್ಳಿಲ್ಲ. ಆ ಬೇರೆಯವರು ಮಾಡಿದ ಏನು ತಪ್ಪು ಈಗ ಅನ್ವಯಿಸ್ತಿದ್ದಾರೆ. ಮುಂಚಿನವರು ಯಾವುದನ್ನು ಮಾತಾಡಲಿ ಹೋಗಲಿಲ್ಲ. ಅದು ತಮಿಳುನಾಡು ಗೌರ್ಮೆಂಟ್ ಅವರು ಫಾಲೋಅಪ್ ಮಾಡ್ತಿದ್ರು, ಅದನ್ನು ಏನ್ ಮಾಡ್ತೇವೆ ಹೋಗ್ತಿದ್ರು, ಇವರು ಅದಕ್ಕೆ ತಲೆ ಕೊಡ್ತಿದ್ರು. ಎಸ್ ಸರ್, ಖಂಡಿತ. ನಾನು ಯೋಗಿ ಶೆಟ್ಟರ್ಗೆ ಒಂದು ಪ್ರಶ್ನೆಯನ್ನು ಮಾಡಬೇಕು. ಇವತ್ತು ಉಡುಪಿಯ ಒಂದು ಜೆ ಡಿ ಎಸ್ನ ಪರಿಸ್ಥಿತಿಯನ್ನು ನೋಡ್ತಾ ಇದ್ದಾರೆ. ಉಡುಪಿಯ ಜೆ ಡಿ ಎಸ್ನಲ್ಲಿ ಯಾರು ಮೂಲ ಜೆ ಡಿ ಎಸ್ನಲ್ಲಿ ಇದ್ದವರು ಅಂತ ಇದ್ರು, ಈಗ ಯಾರು ಇದ್ದಾರೆ ಅಂತಕ್ಕಂಥದ್ದು ಇನ್ನೂ ಎಷ್ಟೋ ಜನಕ್ಕೆ ಸ್ಪಷ್ಟ ಇಲ್ಲ. ಈ ಮೂಲ ಜೆ ಡಿ ಎಸ್ನವರು ಯಾರು, ಈಗ ಇರ್ತಕ್ಕಂಥವ್ರು ಯಾರು, ನಿಮ್ಮ ಜೆ ಡಿ ಎಸ್ ಸಂಘಟನೆ ಎಲ್ಲಿಗೆ ಬಂತು, ಮುಂದಿನ ದಿನಗಳಲ್ಲಿ ಏನಾದರೂ ಜೆ ಡಿ ಎಸ್ ಮೇಲೆ ಜನ ಸ್ವಲ್ಪ ನಂಬಿಕೆ ಇಟ್ಕೊಂಡ್ರೆ ಅದನ್ನು ಉಳಿಸ್ಕೊಳ್ತಕ್ಕಂಥ ಒಂದು ಶಕ್ತಿ ಜೆ ಡಿ ಎಸ್ನಲ್ಲಿ ಇದೆಯಾ? ನೋಡಿ, ಇದು ಸಹಜ. ಸುಮಾರು ಒಂದು 10 ವರ್ಷಗಳಿಂದ ನಮ್ಮ ಪಕ್ಷ ಅಧಿಕಾರ ಇಲ್ಲದೆ ಇರುವಾಗ ಕೆಲವು ಕಾರ್ಯಕರ್ತರು ಕೆಲವು ಲೀಡರ್ಗಳು ಸ್ವಲ್ಪ ಬೇರೆ ಕಡೆ ಮನಸ್ಸು ಮಾಡುವಂಥದ್ದು ಅದು ಎಲ್ಲ ಪಕ್ಷದಲ್ಲಿ ಇದ್ದದ್ದೇ. ಆದರೆ ಕಾರ್ಯಕರ್ತರು ನಮ್ಮ ಪಕ್ಷದಲ್ಲಿ ಇದ್ದಾರೆ, ವೋಟರ್ಸು ಇದ್ದಾರೆ. ಇತ್ತೀಚಿನ ನೀವು ಕೆಲವು ವರ್ಷಗಳಲ್ಲಿ ನೀವು ಕರ್ನಾಟಕ ರಾಜಕೀಯವನ್ನು ನೀವು ಕಂಡ್ರೆ, ಕುಮಾರಸ್ವಾಮಿಯಂತಹ ಒಂದು ಮುಖ್ಯಮಂತ್ರಿ, ಆ ಯುವ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಯಾರಲ್ಲಿ ಕಂಡಿಲ್ಲ, ನಾವು ಕಂಡಿಲ್ಲ, ಕರ್ನಾಟಕ ಜನತೆ ಕಾರ್ಯಕೌಶಲ ಸರಿ ಆದರೆ ನಿಮ್ಮ ಪಕ್ಷ ಸಂಘಟನೆ ಎಷ್ಟರ ಮಟ್ಟಿಗೆ? ಅಲ್ಲ, ನಾನು ಬರ್ತೇನೆ. ಯಾರು ಕಂಡಿಲ್ಲ,
ಇವತ್ತಿನ ದಿನಗಳಲ್ಲಿ ಜನಸಾಮಾನ್ಯರಲ್ಲಿ ಖಾಲಿ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಜಾತ್ಯತೀತ ಜನತಾದಳದ ವೋಟರ್ಸು ಮಾತ್ರ ಅಲ್ಲದೆ ಎಲ್ಲರ ಬಾಯಲ್ಲೂ ಕುಮಾರಣ್ಣನ ಬಗ್ಗೆ ಹಾಗೂ ದೇವೇಗೌಡರ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಇಡೀ ಕರ್ನಾಟಕದಲ್ಲಿ ಇದು ಬಂದಿರುವುದಂತೂ ಸತ್ಯ. ಅಷ್ಟೊಂದು ಒಂದು ನಂಬಿಕೆ ಇರತಕ್ಕಂಥದ್ದು, ಅಷ್ಟೊಂದು ಜನರ ಅಭಿಪ್ರಾಯ ವಿಶ್ವಾಸವನ್ನು ಗಳಿಸ್ಕೊಳ್ತಕ್ಕಂಥವರು ಪಕ್ಷದ ಹಿರಿಯ ರಾಜಕಾರಣಿಗಳ ವಿಶ್ವಾಸವನ್ನು ಉಳಿಸ್ಕೊಳ್ಳಲು ವಿಫಲರಾಗ್ತಾರೆ. ಸಾಕಷ್ಟು ಅಸಮಾಧಾನಗಳು ಪಕ್ಷದಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ಯಾವ ಪಕ್ಷದಲ್ಲೂ ಇರುವಂತದ್ದೇ ಸಣ್ಣ ಪುಟ್ಟ ವಿಚಾರಗಳು ಇರುವಂತದ್ದೇ. ಸರ್, ಉಡುಪಿಗೆ ಬನ್ನಿ. ಉಡುಪಿಯಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ? ಉಡುಪಿಯಲ್ಲಿ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಇನ್ನೊಂದು ದೊಡ್ಡ ರೀತಿಯ ಒಂದು ಬದಲಾವಣೆಯ ಒಂದು ಗಾಳಿ ಬರುವಂತ ಸಮಯ. ಉಡುಪಿಯಲ್ಲಿ ಕೆಲವು ಕಾರ್ಯಕರ್ತರು JDS ಮೇಲೆ ಅಭಿಮಾನವಿದ್ದವರು JDS ನಲ್ಲಿ ಬಂದು ಸೇರಿದ್ರೆ ಮುಂದೆ ಭವಿಷ್ಯ ಇದೆ ಅಂತ ಹೇಳ್ತೀರಿ? ಖಂಡಿತ, ಇನ್ನು ಬರ್ತಾರೆ ಕಾರ್ಯಕರ್ತರು ಮಾತ್ರ ಅಲ್ಲ, ದೊಡ್ಡ ದೊಡ್ಡ ಲೀಡರ್ಗಳು ಬರುವಂತ ಒಂದು ನಿರೀಕ್ಷೆ ಇದೆ. ಅದು ಮುಂದಿನ ದಿನಗಳಲ್ಲಿ ತಮಗೆ ಗೊತ್ತಾಗ್ತದೆ. ಎಷ್ಟೋ ಉದಾಹರಣೆ ಇದೆ, ಕೆಳಮಟ್ಟದಿಂದ ಪಕ್ಷ ಮೇಲೆ ಬಂದು ಅಧಿಕಾರ ಹಿಡಿದಂತ ಕರ್ನಾಟಕದಲ್ಲಿ ಉದಾಹರಣೆ ಇದೆ. ಉಡುಪಿ ಮಟ್ಟಿಗೆ ಹೇಳುವುದಾದ್ರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಿಷ್ಠಾವಂತ ಕಾರ್ಯಕರ್ತರು ಇದ್ದಾರೆ. ಒಂದು ರೀತಿಯಲ್ಲಿ ಇನ್ನು ಮುಂದೆ ಒಳ್ಳೆ ರೀತಿಯ ಸಂಘಟನೆಯಲ್ಲಿ ನಾವು ತೊಡಗಿಸಿಕೊಂಡು ಉಡುಪಿ ಜಿಲ್ಲೆಯಲ್ಲಿಯೂ ಒಂದು JDSನ ಒಂದು ಆ ಘನತೆ ಗೌರವವನ್ನು ನಾವು ಖಂಡಿತವಾಗಿ ಎಲ್ಲರೂ ಒಟ್ಟಾಗಿ ನಾವು ಮಾಡ್ತೇವೆ, ಒಂದು ಉಳಿಸ್ತೇವೆ, ಅದನ್ನು ಗೌರವವನ್ನು ಹೆಚ್ಚಿಸ್ತೇವೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಾವು ಒಂದು ಸಣ್ಣ ವಿರಾಮವನ್ನು ತೆಗೆದುಕೊಂಡು ಕಾರ್ಯಕ್ರಮವನ್ನು ಮುಂದುವರಿಸೋಣ. ಎಸ್ ವೀಕ್ಷಕರೇ, ಉಡುಪಿಯಲ್ಲಿ ಕರಾವಳಿಯಲ್ಲಿ ಗೌಡರ ಗದ್ದಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ. ಈಗ ಪುಟ್ಟದೊಂದು ಬ್ರೇಕ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಿದ್ದಾಸ್ ದಿ ಅಲ್ಟಿಮೇಟ್ ಹೋಮ್ ಶಾಪಿಂಗ್ GL ಟ್ರೇಡ್ ಸೆಂಟರ್ ಪುತ್ತೂರ್ ಸಿಟಿ ಆರ್ಕೆಟ್ ಬೆಂದೂರ್ವೆಲ್ ಮ್ಯಾಂಗ್ಲೋರ್ ಅಂಡ್ ಹಿಮಾಲಯ ಪ್ರೆಸ್ಟೀಜ್ ಉಡುಪಿ ಮಣಿಪಾಲ್ ಮೇನ್ ರೋಡ್ ಉಡುಪಿ. ವಿರಾಮದ ಬಳಿಕ ಮತ್ತೊಮ್ಮೆ ಕರಾವಳಿಯಲ್ಲಿ ಗೌಡರ ಗದ್ದಲ ವಿಶೇಷ ಕಾರ್ಯಕ್ರಮದಲ್ಲಿ ಸ್ವಾಗತ. ವೀಕ್ಷಕರೇ, ನೀವು ನೋಡ್ತಾ ಇದ್ರಿ, ನಿನ್ನೆ ಅಷ್ಟೇ ದೇವೇಗೌಡರು ಕೂಡ ಕರಾವಳಿಯಲ್ಲಿ ತಮ್ಮ ಛಾಪನ ಮೂಡಿಸತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕರಾವಳಿಯಲ್ಲಿ ಏನು ಕಾಂಗ್ರೆಸ್ ಮತ್ತು BJPಗೆ ಒಂದಷ್ಟು ಸವಾಲು ಹೊಡ್ತಕ್ಕಂಥ ಕೆಲಸಗಳು JDSನಲ್ಲಿ ನಡೆಯುತ್ತಾ, ಆ ಬಗ್ಗೆ ಒಂದಷ್ಟು ನಿರೀಕ್ಷೆಗಳನ್ನು ಇಟ್ಕೊಳ್ಬೋದಾ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ವಿಚಾರಗಳು ಚರ್ಚೆ ಆಗ್ತಾ ಇದೆ. ಇನ್ನು ಬನ್ನಿ, ಗಣ್ಯರೊಟ್ಟಿಗೆ ಇನ್ನಷ್ಟು ಈ ಬಗ್ಗೆ ಮಾಹಿತಿಯನ್ನು ಇನ್ನಷ್ಟು ಈ ಬಗ್ಗೆ ಚರ್ಚೆಯನ್ನು ಮುಂದುವರಿಸೋಣ. ಎಸ್ ಸರ್, ನಾನು ಮತ್ತೊಮ್ಮೆ ವಾಸುದೇವರಾವ್ ಅವರಿಗೆ ಕೇಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ಇವತ್ತು ಕರಾವಳಿಯಲ್ಲಿ ಉಡುಪಿ ಮತ್ತು ಮಂಗಳೂರಿನಲ್ಲಿಯೂ ಕೂಡ ಪದಾಧಿಕಾರಿಗಳ ಸಮಿತಿಯನ್ನು ರಚನೆ ಮಾಡ್ತಕ್ಕಂಥ ಪ್ರಯತ್ನ ನಡೀತಾ ಇದೆ. ಇಲ್ಲಿಯೂ ಕೂಡ ಎಲ್ಲೋ ಒಂದು ಕಡೆ ಬಹುಜನ ಸಮುದಾಯವನ್ನು ಪಕ್ಕಕ್ಕಿಟ್ಟು ಒಂದು ರೀತಿ ಜಾತಿ ಲೆಕ್ಕಾಚಾರದಲ್ಲಿ ಈಗಾಗಲೇ ಪಕ್ಷ ತೊಡಗಿದೆಯಾ, ಆ ಬಗ್ಗೆ ಒಂದಷ್ಟು ಚಿಕ್ಕ ಚಿಕ್ಕ ಗುಂಪುಗಳನ್ನು ಸೇರಿಸಿ ವೋಟ್ ಬ್ಯಾಂಕ್ ನಿರ್ಮಾಣ ಮಾಡ್ತಕ್ಕಂಥ ಪ್ರಯತ್ನ ಈಗಾಗಲೇ ನಡೀತಾ ಇದೆಯಾ ಅಂತಕ್ಕಂಥದ್ದು? ಇಲ್ಲ, ಅಂಥ ಜಾತಿ ರಾಜಕೀಯ ವಿಷಯದಲ್ಲಿ ನಮ್ಮ ಪಕ್ಷ ಯಾವತ್ತಿಲ್ಲ. ಜಾತ್ಯತೀತ ನಿಲುವಿನಲ್ಲೇ ನಾವು ಎಲ್ಲ ಪದಾಧಿಕಾರಿಗಳಿಗೆ ಈ ಜಾತ್ಯತೀತ ಅಂತಕ್ಕಂಥದ್ದೇ ಒಂದು ರೀತಿ ನ್ಯೂಟ್ರಲೀಕರಣ ಅಂತ ಅಂತಕ್ಕಂಥದ್ದು. ಯಾಕಂದರೆ ಪ್ರತಿಯೊಂದು ಹೇಳಿಕೆಗಳನ್ನು ನೀವು ಗಮನಿಸಿದಾಗ ಯಾವುದಕ್ಕೂ ಕೂಡ ಸ್ಪಷ್ಟ ನಿಲುವಿನ ವಿಚಾರಗಳೇ ಇಲ್ಲ. ಹಾಗಾಗಿ ಅದೇ ನಿಮಗೆ ಬಂಡವಾಳ ಆಗುತ್ತಾ ಅಂತಕ್ಕಂಥದ್ದು? ಇಲ್ಲ, ಈಗಾಗಲೇ ನಿನ್ನೆ ನಮ್ಮ ಮಾಜಿ ಪ್ರಧಾನಮಂತ್ರಿಯವರು ಬಹಳಷ್ಟು ನಮ್ಮ ಕಾರ್ಯಕರ್ತರಿಗೆ ಇಲ್ಲಿಯ ನಾಯಕರಿಗೆ ಹುರುಪನ್ನು ಕೊಟ್ಟು ಹೋಗಿದ್ದಾರೆ. ಈಗಾಗಲೇ ಪದಾಧಿಕಾರಿಗಳ ನೇಮಕ ನಮ್ಮ ದಕ್ಷತ್ರಿ ಶೆಟ್ಟಿ ಅವರು ಅಧ್ಯಕ್ಷರಾದ ನಂತರ ಹಲವಾರು ಪದಾಧಿಕಾರಿಗಳನ್ನು ಘಟಕಗಳನ್ನು ನೇಮಕ ಮಾಡಿದ್ದಾರೆ. ಆದರೆ ಸ್ವಲ್ಪ ಅದನ್ನು ಇನ್ನಷ್ಟು ಸ್ಪಿರಿಟ್ ಆಗಿ ಸ್ಫೂರ್ತಿಯಿಂದ ನಾವು ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ಸ್ಫೂರ್ತಿಯಾಗಿ ನಿನ್ನೆ ದೇವೇಗೌಡರು ನಮಗೆ ಬಂದು ಬಹಳ ಒಂದು ಉತ್ಸಾಹವನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಖಂಡಿತವಾಗಿಯೂ ಮುಂದಿನ ಕೆಲವು ತಿಂಗಳೊಳಗೆ ನಮ್ಮ ಈ ಒಂದು ಉಡುಪಿ ಜಿಲ್ಲೆಯಲ್ಲಿಯೇ ಈ ಪಕ್ಷ ಸಂಘಟನೆ ಮಾಡೋದ್ರ ಮೂಲಕ ತಳಮಟ್ಟದಿಂದ ನಾವು ಇವತ್ತು ಪಕ್ಷ ಸಂಘಟನೆ ಮಾಡೋದಕ್ಕೆ ತೊಡಗಿಸಿಕೊಳ್ತೇವೆ. ಈಗಾಗಲೇ ಸದಸ್ಯತ್ವ ಅಭಿಯಾನವನ್ನು ಕಾರ್ಯಕ್ರಮ ಪ್ರಾರಂಭ ಮಾಡಿದೆ. ಅದಕ್ಕೆ ಚುರುಕನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಹಳೆ ನಮ್ಮ ಜನತಾದಳದ ಎಲ್ಲ ನಮ್ಮ ಹಿರಿಯರನ್ನು ಯಾರೆಲ್ಲ ನ್ಯೂಟ್ರಲ್ ಆಗಿ ಕೂತ್ಕೊಂಡಂತ ನಮ್ಮ ನಾಯಕರನ್ನ ಅವರ ಮನೆ ಮನೆ ಭೇಟಿ ಮಾಡಿ ಅವರನ್ನ ಮಾತಾಡಿಸೋದ್ರ ಮೂಲಕ. ಸರ್, ಒಂದು ಕರೆ ಇದೆ, ಮಾತನಾಡಿಸೋಣ. ಹಲೋ, ನಮಸ್ತೆ. ನಮಸ್ತೆ, ಯಾರು ಸರ್ ಇದು? ಕಟ್ಪಾಡಿ ನಾಗೇಶ್. ಹೇಳಿ ನಾಗೇಶ್ ಅವರೇ.
ಕರಾವಳಿಯಲ್ಲಿ ಗೌಡ್ರ ಗದ್ದಲ ಶೆಟ್ಟಿ ಹೇಳಿದಾಗೆ ಕುಮಾರಸ್ವಾಮಿ 2 ವರ್ಷ ಆಳ್ವಿಕೆ ಮಾಡಿದ್ರು, ಆದ್ರೆ ಬಿಜೆಪಿಗೆ ಅದು ಬಿಟ್ಟು ಕೊಡುವಾಗ ಅವ್ರು ಸ್ವಲ್ಪ ಮೋಸ ಮಾಡಿದ ಹಾಗೆ ಆಗಿತ್ತು. ಇಲ್ಲದ್ರೆ ಕರಾವಳಿಯಲ್ಲಿ ಅವರ ಗದ್ದಲ ಗೌಡ್ರ ಗದ್ದಲ ಮುಂದೆ ಕರಾವಳಿಯಲ್ಲಿ ಆರಂಭ ಆಗುವ ಸೂಚನೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅದ ಕರಾವಳಿಯಲ್ಲಿ ಸ್ವಲ್ಪ ಕಷ್ಟ. ಆದ್ರೆ ಗದ್ದಲ ಸ್ವಲ್ಪ ಜಾಸ್ತಿ ಆಗ್ಬೇಕು ಆಗ್ಬೇಕು ಅಂತೀರಾ? ಹೌದೌದು. ಅಲ್ಲ, ಕರಾವಳಿಯ ಜನತೆ ಅದಕ್ಕೆ ಮನಸ್ಸು ಮಾಡುತ್ತಾ ಅಂತಕ್ಕಂಥದ್ದು ಇಲ್ಲಿ ಜಾಸ್ತಿ ಇರುವುದು ಬಿಜೆಪಿ ಮತ್ತು ಕಾಂಗ್ರೆಸ್ ಪೈಪೋಟಿ. ಓಕೆ. ಆದ್ರೆ ಅವರ ಮೇಲೆ ಕುಮಾರಸ್ವಾಮಿ ಬಗ್ಗೆ ತುಂಬಾ ಅಭಿಪ್ರಾಯ ಇತ್ತು. ಬಿಜೆಪಿಗೆ ಅದು 2 ವರ್ಷದ ನಂತರ ಅಧಿಕಾರ ಹಸ್ತಾಂತರ ಮಾಡಬೇಕಿತ್ತು ಅವರು. ಓಕೆ. ಮಾಡದೇ ಇರುವಾಗ ಸ್ವಲ್ಪ ಕನಿಕರ ಬಿಜೆಪಿಗೆ ಹೋಯ್ತು. ಅಲ್ಲಿ ತುಂಬಾ ಕಳೆದುಕೊಂಡ್ರು ಅಂತಕ್ಕಂಥದ್ದು. ಹೌದೌದು. ಅವರು ಕುಮಾರಸ್ವಾಮಿ ಒಳ್ಳೆ ವ್ಯಕ್ತಿ, ಮುಖ್ಯಮಂತ್ರಿ ಒಳ್ಳೆ ಇದು ಮಾಡಿದ್ರು ಅವರು. ಅಲ್ಲ, ಈ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಇರ್ತಕ್ಕಂತ ಅವಕಾಶವಾದಿತನ ರಾಜಕಾರಣ ಇವತ್ತು ಭವಿಷ್ಯವನ್ನ ಕೊಡ್ಲಿಲ್ಲ ಅಂತಕ್ಕಂಥದ್ದು ನಿಮ್ಗೆ ಅನ್ಸಲ್ವಾ? ಹಾಗೆ ಆಗಿದೆ. ಖಂಡಿತವಾಗ್ಲ, ಖಂಡಿತವಾಗಿ. ಎಸ್ ಸರ್, ತಮ್ಮ ಅಭಿಪ್ರಾಯಕ್ಕಾಗಿ ಧನ್ಯವಾದಗಳು ಸರ್. ಧನ್ಯವಾದ. ಖಂಡಿತ ಖಂಡಿತ. ಎಸ್ ಸರ್, ಹಾಗೆ ನಾನು ದಕ್ಷತ್ ಶೆಟ್ಟರ್ಗೆ ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದೇನೆ. ಇವತ್ತು ಒಂದು ನಿಮ್ಮ ನಿಲುವುಗಳ ಮೂಲಕ ಅಥವಾ ನಿಮ್ಮ ತತ್ವಗಳ ಮೂಲಕ ಯಾವ ಒಂದು ವಿಚಾರಗಳನ್ನು ಜನತೆಯ ಮುಂದಿಟ್ಟು ನಾಳೆ ನೀವು ಓಟ್ ಕೇಳಿಕ್ಕೆ ತಯಾರಿದ್ದೀರಿ? ಒಂದು ಹಾಗೆ ಬಹಳ ಮುಖ್ಯವಾಗಿ ಮತ್ತೊಂದು ಈಗ ಕರಾವಳಿಯಲ್ಲಿ ಹೊಸ ಚರ್ಚೆ ಆರಂಭವಾಗಿದೆ. ಸ್ಪೆಷಲಿ ನಿನ್ನೆಯ ಒಂದು ಪ್ರೆಸ್ ಮೀಟ್ ಆದಮೇಲೆ ಜಯಪ್ರಕಾಶ್ ಹೆಗಡೆಯವರು ಮತ್ತೆ JDS ಈ ಕಡೆಗೆ ಏನಾದರೂ ಮುಖ ಮಾಡಿದರೆ, JDS ನಲ್ಲಿರ್ತಕ್ಕಂಥ ಮೂಲ JDS ನ ಅವರು 16 ವರ್ಷಗಳಿಂದ ಕಾರ್ಯಕರ್ತರಾದಂಥವರು, ಅವರು ಎಲ್ಲೋ ಒಂದು ಕಡೆ ತಲ್ಲಣಕ್ಕೆ ಒಳಗಾಗಬಹುದು ಅಂತಕ್ಕಂಥ ಮಾತುಕತೆ ನಡೀತಾ ಇದೆ. ಹಾಗೇನಾದರೂ ಹೆಗಡೆ ಅವರು ಪ್ರವೇಶ ಮಾಡ್ತಕ್ಕಂಥ ಅವಕಾಶ ಇದೆಯಾ ಅಂತಕ್ಕಂಥದ್ದು? ಪ್ರಥಮವಾಗಿ ಎಸ್, ನಮ್ಮ ಹೆಗಡೆಯವರು ಮುಂಚೆ ನಮ್ಮ ಪಾರ್ಟಿಯಲ್ಲಿ ಇದ್ದವರೇ, ಅವ್ರು ಬಂದರೆ ನಮಗೇನು ಅಂಥ ಇದು ಏನು ಪ್ರಾಬ್ಲಮ್ ಆಗೋದಿಲ್ಲ. ಮತ್ತೆ ಅಂಥ ವಿಚಾರನೆಲ್ಲ ನಮ್ಮ ವರಿಷ್ಠರು ಮಾತಾಡಲಿ, ಏನಂತೂ ಸರಿ ಮಾಡ್ತಾರೆ. ನಮಗೆ ಅದರಿಂದ ಶಕ್ತಿ ಬರುತ್ತಾ ಅಥವಾ ಶಕ್ತಿ ಕುಗ್ಗುತ್ತಾ ಅಂತಕ್ಕಂಥದ್ದು ಪ್ರಶ್ನೆ. ಶಕ್ತಿ ಬರುತ್ತೆ ಖಂಡಿತವಾಗಿ. ಅವರಷ್ಟೇ ಅಲ್ಲ, ಯಾರೆಲ್ಲ ನಮ್ಮ ಜನತಾದಳದಿಂದ ಹೊರ ಹೋಗಿದಾರ ಅವರನ್ನೆಲ್ಲ ಮತ್ತೆ ನಮ್ಮ ಪಕ್ಷಕ್ಕೆ ತಂದು ಅದರಲ್ಲಿ ಶಕ್ತಿ ಬರೋದು. ನಮ್ಗೇನು ಲಾಸ್ ಇಲ್ಲ, ಯಾಕಂದ್ರೆ ನಾವು ಈ ಇದರಲ್ಲಿ ನಮ್ಮ ಎಲ್ಲಿ MLA ಇಲ್ಲ. ನಮಗೆ ಈ ಸಲ ಏನಾದರೂ ಮಾಡಿ ನಮಗೆ ನಮ್ಮ ಒಂದು ನಮ್ಮ ಜಿಲ್ಲೆಯಿಂದ ರಾಜ್ಯಕ್ಕೆ ಒಂದು ಕೊಡುಗೆ ಕೊಡಲೇಬೇಕು. ಇಲ್ಲದಿದ್ದರೆ ನಮ್ಮ ರೆಪ್ರೆಸೆಂಟೇಟಿವ್ ಮಾಡಲಿಕ್ಕೆ ಯಾರು ಇಲ್ಲ ನಮ್ಮ ಈ ಜಿಲ್ಲೆಗೆ. ಬೇರೆಯವ್ರನ್ನ ಯಾರನ್ನು ರೆಪ್ರೆಸೆಂಟ್ ಮಾಡಬೇಕಾಗ್ತದೆ. ಈಗ ಜಯಪ್ರಕಾಶ್ ಹೆಗಡೆ ಅವರು ಯಾವ ಮಟ್ಟದ ನಾಯಕರು ಅಂತ ಇಡೀ ಜಿಲ್ಲೆಗೆ ಗೊತ್ತು. ಅವರು MP ಆಗಿ ಜನತಾದಳದಲ್ಲಿ ಆಯ್ಕೆಯಾಗಿ ಪ್ರಥಮ ಬಾರಿಗೆ ಮಂತ್ರಿಯಾಗಿ ಈ ಉಡುಪಿ ಜಿಲ್ಲೆಯಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಿ ಜನ ಮನ್ನಣೆಯನ್ನು ಗಳಿಸಿರುವಂತ ಒಬ್ಬ ಒಳ್ಳೆ ನಾಯಕರು. ಅಂತ ನಾಯಕರು ಬರುವಾಗ, ಅಂತ ನಾಯಕರು ನಾಳೆ ಬಂದ ಮೇಲೆ ನಮ್ಮ ಅಂತವರು ಅವರಿಗೆ ಸಂಪೂರ್ಣವಾದಂತಹ ಸಹಕಾರವನ್ನು ಕೊಡುವಂತದ್ದು ನಮ್ಮ ಧರ್ಮ, ನಮ್ಮ ಆಶೆ. ಅವ್ರು ಬರುವಂತದ್ದು ನಮಗೆ ಕೂಡ ಆಶೆ ಇದೆ. ಆದ್ರೆ ಅವ್ರು ಬಂದ್ರು ಅದರಿಂದ ನಮಗೆ ಮೂಲ ಜನತಾದಳಗೆ ತೊಂದರೆ ಅಂತ ಪ್ರಶ್ನೆಯೇ ಬರುವುದಿಲ್ಲ. ಯಾಕೆ ಗೊತ್ತಾ, ನಮ್ಮಲ್ಲಿ ತುಂಬಾ ಜನರು ಏನು ನಾವೇನು ದೊಡ್ಡ ಮಟ್ಟದ ನಾವು ನಾಯಕರನ್ನ ನಾವು ಹೊಂದಿಲ್ಲ. ಇವತ್ತು ಅವ್ರು ಬಂದ್ರೆ ನಾವು ಸಂತೋಷವಾಗಿ, ನಾಳೆ ನಾನು ಹೇಳ್ತಾ ಇದ್ದೇನೆ ಈಗಲೇ, ಅಂತ ಅವ್ರು ಬಂದ್ರೆ ಅವರ ನೇತೃತ್ವದಲ್ಲಿ ನಾವು ಹೋಗ್ಲಿಕ್ಕೆ ನಾವು ತಯಾರಿದ್ದೇವೆ. ಯಾಕಂತ ಹೇಳಿದ್ರೆ ಅವ್ರು ನಮ್ಮ ಜನತಾದಳದವರು. ನನ್ನನ್ನು ಜನತಾದಳಕ್ಕೆ ದೇವೇಗೌಡರು ಚೀಫ್ ಮಿನಿಸ್ಟರ್ ಇರುವಾಗ ನನ್ನನ್ನು ಜನತಾದಳಕ್ಕೆ ಸೇರಿಸಿದವರು ಸನ್ಮಾನ್ಯ ಜಯಪ್ರಕಾಶ್ ಹೆಗಡೆ. ಎಸ್ ಸರ್, ಮತ್ತೊಂದು ಕರೆ ಇದೆ. ಹಲೋ, ಹಲೋ, ನಮಸ್ತೆ, ಯಾರು ಸರ್ ಇದು? ಹೇಳಿ ಸರ್, ಹೇಳಿ. ಅದೇ ಈಗ ಅಲ್ಲಿ 3 ಜನ ವಾಸ್ತವ ಭಟ್ರು, ದಕ್ಷಿಣ ಶೆಟ್ರು, ಯೋಗಿ ಶೆಟ್ರು ಒಟ್ಟಿಗಿದ್ದವರು ಮೊದಲು. ಅಲ್ಲಿ ಆಕ್ಚುಲಿ ಈ ಉಡುಪಿಯಲ್ಲಿ JDS ಅನ್ನು ಆರಂಭ ಮಾಡಿದವರೇ ಮಹಿಮಾ ಬಿಟ್ರು ಮತ್ತೆ ವಿಶ್ವನಾಥ್ ಮಾಡ್ರು. ಓಕೆ. ಯಾಕಂದ್ರೆ ನಂಗೆ ತಿಳಿದ ಮಟ್ಟಿಗೆ ಖಂಡಿತ ಈಗ ಅವರು ವಿಶ್ವನಾಥ್ ಮಾಡ್ರನ್ನು ನಾವು ಪಾಪ ಒಳ್ಳೆ ಜನ ಅವರು ವಾಸ್ತವ ಭಟ್ರಿಗೆ ಗೊತ್ತುಂಟು. ಅವರೀಗ ತುಂಬಾ ಮೂಲ ಕಂಪನಿಗೆ ಹೋಗಿದ್ದಾರೆ. ಓಕೆ. ಯಾಕಂದ್ರೆ ಇಲ್ಲಿ ಆಕ್ಚುಲಿ ಅವರನ್ನು ಸ್ಮರಿಸಲೇಬೇಕು. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಎಲ್ಲರೂ ಸಹ ಅಲ್ಲಿ 3 ಲೀಡರ್ ಸಹ ಒಳ್ಳೆ ಜನರ ಅಭಿಮಾನವನ್ನು ಪಡೆದವರೇ ಇರೋದು. ಆದ್ರೂ ಜನರನ್ನು ಸೆಳೆಯುವಲ್ಲಿ ಸ್ವಲ್ಪ ಏನೋ ಒಂದು ವ್ಯತ್ಯಾಸ ಬರುತ್ತಂತು. ಯಾಕಂದ್ರೆ ಗೀತಾಂಜಲಿ ಸುವರ್ಣ ಅವರು ಇದ್ರು, ಅವ್ರು ಸಹ ತಪ್ಪಿ ಹೋದ್ರು, ಅವ್ರು ಇದ್ರು, ಅವ್ರು ಇಲ್ಲ. ಈಗ ಏನಾದ್ರೂ ಒಂದು ಪವಾಡ ನಡೆದ್ರೆ ಹೋಗ್ತಿರ್ತಾರೆ ಮುಂದೆ ಖಂಡಿತ. ಎಸ್ ಸರ್. ಹಲೋ, ಹಲೋ, ನಾವು ಕರೆಸಲೇಬೇಕು. ಹಲೋ, ಖಂಡಿತವಾಗ್ಲು. ಹಲೋ, ಖಂಡಿತ.
ಭಾಸ್ಕರ್ ಅವರೇ, ನಮಸ್ಕಾರ. ಯೋಗೀಶ್ ಮಾತು, ಯೋಗೀಶ್ ಶೆಟ್ಟಿ ಮಾತಾಡೋದು. ಖಂಡಿತವಾಗಿಯೂ ನಿಮ್ಮ ಅಭಿಮಾನ ಉಂಟಂತ ಹೇಳಿದರೆ ನನಗೆ ತುಂಬ ಖುಷಿಯಾಯಿತು. ನೀವು ಮೊದಲು ಇದರಲ್ಲಿ ಇದ್ದವರು ನನಗೆ ಗೊತ್ತು, ನೀವು ತುಂಬ ಹೋರಾಟ ಮಾಡಿದವರು. ಇನ್ನು ಮುಂದೆಯೂ ನಿಮ್ಮ ಸಹಕಾರ ನಮಗೆ ಬೇಕು. ನೀವು ಏನು ಹೇಳ್ತೀರಾ ನಮ್ಮ ನೋಡಿ, ನಮಗೆ ಪಕ್ಷದಲ್ಲಿ ನಮಗೆ ಇಲ್ಲಿ ಕಾರ್ಯಕರ್ತರು ಕಡಿಮೆ ಇದ್ದರೆ ನಾವು ಒಪ್ಕೊಳ್ತೇವೆ. ನಿಷ್ಠಾವಂತ ಕಾರ್ಯಕರ್ತರು ನಿಮ್ಮಂಥವರನ್ನು, ನಾವು ನಿಮ್ಮಂಥ ಕೆಲವರನ್ನು ಕಳ್ಕೊಂಡಿದ್ದೇವೆ ಮೊದಲು. ನನ್ಗೆ ಗೊತ್ತು, ಅದು ನನ್ಗೆ ಗೊತ್ತು. ಖಂಡಿತ ನಾವು ಇದರ ಬಗ್ಗೆ ಹೋರಾಟ ಮಾಡ್ತೇವೆ. ನಿಷ್ಠಾವಂತರನ್ನು, ನಿಷ್ಠಾವಂತ ಕಾರ್ಯಕರ್ತರನ್ನು ನಾವು ಹುಡುಕಲೇಬೇಕು. ಇನ್ನು ನಾವು ಅದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಇಳಿತೇವೆ. ನಿಮ್ಮಂಥವ್ರು ಬನ್ನಿ, ಸ್ವಾಗತ, ನಾವು ಗಟ್ಟಿ ಮಾಡುವ ಖಂಡಿತ. ಕುಮಾರಣ್ಣ 2018ಕ್ಕೆ ಕುಮಾರಣ್ಣನವರು ಕರ್ನಾಟಕದ CM ಆಗ್ತಾರೆ. ನಾವೆಲ್ಲರೂ ಒಟ್ಟಾಗಿ ನಮ್ಮ ಜಿಲ್ಲೆಯ ಕೆಲಸವನ್ನು ನಾವು ಮಾಡುವ ಅಂತ ನಿಮ್ಮ ಹತ್ರ ನಾನು ಒಂದು ಕೇಳಿಕೊಳ್ತೇನೆ. ಖಂಡಿತ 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 ಸರ್, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ತಮಗೆ. ಎಸ್ ಸರ್, 1-2000 ಮುಂದಿನ ಚುನಾವಣೆಯಲ್ಲಿ CM ಹಾಕ್ತಾರೆ ಅಂತಕ್ಕಂಥವು, ಇದು ಒಂದು ಎಷ್ಟು ಪ್ರಾಕ್ಟಿಕಲ್ ಅಂತಕ್ಕಂಥದ್ದು, ಜೊತೆಗೆ ಎಷ್ಟರ ಮಟ್ಟಿಗೆ ಇದು ಶುದ್ಧವಾದ ಕನಸಾಗುತ್ತೆ ಅಂತಕ್ಕಂಥದ್ದು. ಖಂಡಿತ ಇದು ಕನಸಲ್ಲ, ಕನಸು ಮನುಷ್ಯ ಕಾಣಬೇಕು. ಕನಸಿನ ಒಟ್ಟಿಗೆ ನಮ್ಮ ಪ್ರಯತ್ನವೂ ಬೇಕು. ಆ ಪ್ರಯತ್ನದಲ್ಲಿ ನಮ್ಮ ವರಿಷ್ಠರು, ನಮ್ಮ ರಾಜ್ಯಾಧ್ಯಕ್ಷರ ಕುಮಾರಣ್ಣನವರು, ಅವರೊಟ್ಟಿಗಿರುವ ಟೀಮು, ಹಾಗೂ ಎಲ್ಲ ಜಿಲ್ಲೆಗಳಲ್ಲಿರುವ ಎಲ್ಲ ರಾಜ್ಯದ ಮೂಲೆಗಳಲ್ಲಿರುವ ಕಾರ್ಯಕರ್ತರು ಅದನ್ನು ನನಸಾಗಿಸ್ತಾರೆ. ಕಾರ್ಯಕರ್ತರು ಮಾತ್ರವಲ್ಲ, ಈ ನಮ್ಮ ರಾಜ್ಯದ ಜನತೆ ಈ ಕನಸನ್ನು ನನಸು ಮಾಡ್ತಾರೆ ಎಂಬ ವಿಶ್ವಾಸವನ್ನು, ಇದು ನಾನು ಹೇಳ್ತಾ ಇಲ್ಲ, ಇಡೀ ರಾಜ್ಯದ ಜನತೆ ಹೇಳ್ತಾ ಇದೆ. ಎಸ್ ಸರ್, ಒಂದು ಕರೆ ಇದೆ. ಹಲೋ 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 ಹೇಳಿ ಸರ್. ನಮಸ್ತೆ ಸರ್, ನಮಸ್ತೆ. ಇದು ಮೊಹಮ್ಮದ್ ಕುಂಜಿಯವರು ಅಂತ ಕಾಣಿಸುತ್ತೆ. ಹೌದು. ಇವತ್ತು ನಿನ್ನೆ ಮಂಗಳೂರು ಮತ್ತು ಉಡುಪಿಯಲ್ಲಿ ದೇವೇಗೌಡರು ಬಂದಿದ್ರು, ಒಂದಷ್ಟು ಗೌಡರ ಗದ್ದಲ ಕರಾವಳಿಯಲ್ಲಿ ಜೋರಾಗಿ ನಡೆದಿದೆ ಅಂತಕ್ಕಂಥ ಮಾತುಕತೆ ಎಲ್ಲ ಕಡೆ. ಆದರೆ ಈ ಒಂದು ದೇವೇಗೌಡರ ಗದ್ದಲ ಮುಂದಿನ ದಿನಗಳಲ್ಲಿ JDSನಲ್ಲಿ ಎಷ್ಟರ ಮಟ್ಟಿಗೆ ಪರಿಣಾಮವನ್ನು ಬೀರುತ್ತೆ ಅಂತಕ್ಕಂಥದ್ದು ಈಗಿನ ಒಂದು ಪ್ರಶ್ನೆ. ಈಗ ಏನಂತ ಹೇಳಿದ್ರೆ, ಇವರಿಗೆ ಕಾಂಗ್ರೆಸ್ ಮತ್ತು BJP ಎರಡು ಪಕ್ಷಗಳನ್ನು ನೋಡಿ ಆಗಿದೆ. ದೇಶದಲ್ಲಿ ಎರಡು ಪಕ್ಷವನ್ನು ಆಳಿದಂತ ಪಕ್ಷದಿಂದಾಗಿ ರಾಜ್ಯದ ಹಿತಾಸಕ್ತಿ ಯಾವುದು ಸರಿ ಆಗ್ತಾ ಇಲ್ಲ. ಈಗ ಪ್ರಾದೇಶಿಕ ಪಕ್ಷ ಬೇಕು ಅಂತ ಹೇಳಿ ಎಲ್ಲಾ ಜನರಿಗೂ ಜನ ಹೇಳ್ತಾ ಇದಾರೆ, ಅಥವಾ JDS ನವರು ಹೇಳ್ತಾ ಇದಾರೆ. ಈಗ JDS ಹೇಳಿದ್ರೆ ಎಲ್ಲ ಸಂಘ ಸಂಘಟನೆಗಳು, ಈಗ ಎಲ್ಲ ಕರ್ನಾಟಕ ಯಾವ್ದೆಲ್ಲ ಸಂಘಟನೆಗಳಿದೆ, ಹಾಗಿದ್ರೆ ಎಲ್ಲಿದೆ ಕಾರ್ಯಕರ್ತರ ಸಂಖ್ಯೆ ಎಲ್ಲಿದೆ? ನೀವು ಹೇಳ್ತಕ್ಕಂತ ಈ ಮಾತಿಗೆ ಪುಷ್ಟಿ ಬರಬೇಕಾದ್ರೆ ಕಾರ್ಯಕರ್ತರು ಎಲ್ಲಿದ್ದಾರೆ JDS ನಲ್ಲಿ? ಮುಖಂಡರು ಎಲ್ಲಿದ್ದಾರೆ? ಹೇಳ್ತೇನೆ ಇವ್ರೆ, ಕರ್ನಾಟಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನತಾದಳ ಒಂದು ಟೈಮಲ್ಲಿ ಈಗ ವೀಕ್ ಇದೆ, ಅದನ್ನ ಒಪ್ಪಿಕೊಳ್ತೇವೆ. ಅವರು ರಾಷ್ಟ್ರೀಯ ಅಧ್ಯಕ್ಷರು ಒಪ್ಪಿಕೊಂಡಿದ್ದಾರೆ. ಆದ್ರೆ ನಾವು ಎಲ್ಲಿ ವೀಕ್ ಇದೆ ಅಲ್ಲಿಂದಲೇ ಪ್ರಾರಂಭ ಮಾಡ್ಬೇಕು ಅಂತ ಹೇಳಿ ರಾಷ್ಟ್ರೀಯ ಅಧ್ಯಕ್ಷರು ಯಾವ ನಮ್ಮ ಜಿಲ್ಲೆ ದಕ್ಷಿಣ ರಾಜ್ಯದಲ್ಲಿ ದಕ್ಷಿಣ ನಮ್ಮ ಪಕ್ಷ ಬಲವರ್ತನೆ ಕಮ್ಮಿ ಇದೆಯೋ ಅಲ್ಲಿಂದಲೇ ನಾನು ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿ ಅವರು ಕಟೀಲ್ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಯನ್ನು ಸಲ್ಲಿಸಿ ಮತ್ತೆ ಅವರು ನಮ್ಮ ರಾಜ್ಯ ಪ್ರವಾಸವನ್ನು ಪ್ರಾರಂಭಿಸಿ ಮಾಡಿದ್ದಾರೆ ಅವರು. ಆದ್ರೆ ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಏನು ಕರಾವಳಿಯಲ್ಲಿ ಇರ್ತಕ್ಕಂತ ಮೂಲ ಸಮಸ್ಯೆಗಳನ್ನ ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಪರಿಗಣಿಸಿದ್ದಾರೆ? ಇಲ್ಲಿರ್ತಕ್ಕಂತ ಎಲ್ಲಾ ಒಂದು ಹೇಳಿಕೆಗಳಿಗೆ ಒಂದು ಅವಕಾಶವಾದಿತನವಾಗಿ ಅಥವಾ ನ್ಯೂಟ್ರಲ್ ಆಗಿ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸ್ಲಿಲ್ವಾ? ಇಲ್ಲ, ಏನಿಲ್ಲ ನೋಡಿ, ಅವರಿಗೆ ನಿನ್ನೆ ರಬ್ಬರ್ ಸಮಸ್ಯೆ ಬಗ್ಗೆ ಕಡಬ ಸುಳ್ಯ ಜನ ಬಂದು ಕಡಬದ ಅಲ್ಲಿ ರಬ್ಬರ್ ಸಮಸ್ಯೆ ಬಗ್ಗೆ ಮಾತಾಡಿದ್ರು, ಬೆಳೆಗಾರರ ಬಗ್ಗೆ ಮಾತಾಡಿದ್ರು. ಆಗ ಅವ್ರು ಏನ್ ಹೇಳಿದ್ರು ಗೊತ್ತ ನಿಮಗೆ? ಅವರು ಹೇಳಿದ್ರು ನಿಮಗೆ ಇಲ್ಲಿ ಕೇರಳದಲ್ಲಿ ರಬ್ಬರಿಗೆ 40% 60% ಸಬ್ಸಿಡಿ ಕೊಡ್ತಾರೆ, ಕರ್ನಾಟಕದಲ್ಲಿ ಕೊಡ್ತಾ ಇಲ್ಲ. ಆ ಭಾಗ್ಯ ಈ ಭಾಗ್ಯ ಅಂತ ಹೇಳ್ತಾರೆ ಹೊರತು ಈ ರಾಜ್ಯದ ಪರಿಸ್ಥಿತಿ, ತೆಂಗಿನಕಾಯಿ ಮಾಡುವವರು ರಬ್ಬರ್ ಬೆಳೆಗಾರರ ಪರಿಸ್ಥಿತಿ. ನಾನು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರಿಂದ, ಸುಳ್ಯ, ಪುತ್ತೂರು, ಕಾರ್ಕಳ ಈ ಕಡೆಯಿಂದೆಲ್ಲ ಸೇರಿಕೊಂಡು ಪುತ್ತೂರಿಂದ ನಾನು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀನಿ ಅಂತ ಒಂದು ಮಾತನ್ನು ಹೇಳಿದ್ರು. ಯಾವಾಗ ಮಾಡ್ತಾರೆ ಇದು? ಬರುವ ತಿಂಗಳು. ಈಗ ನಾಳೆ ಅವರು ಇವತ್ತು ಶಿವಮೊಗ್ಗ ಹೋಗಿದ್ದಾರೆ, ಶಿವಮೊಗ್ಗ ಬಂದ ತಕ್ಷಣ ನಾನು ದಿನಾಂಕವನ್ನು ಕೊಡ್ತೇನೆ. ಇದೆಲ್ಲವೂ ಕೂಡ ಚುನಾವಣೆಯ ಮುಂಚಿನ ಬಾಣಗಳಲ್ವಾ ಇದು? ಅಲ್ಲ ಸರ್, ನೋಡಿ, ಎಷ್ಟು ದಿವಸ ಎಲ್ಲಿತ್ತು ನಿಮ್ಮ ಈ ಒಂದು ಚಳವಳಿ ಹೋರಾಟ? ಇಷ್ಟು ದಿವಸ ಎಲ್ಲಿತ್ತು? ಇಷ್ಟು ದಿವಸ ಕರಾವಳಿ ಕಣ್ಣಿಗೆ ಬೀಳಲಿಲ್ವೇ? ಸ್ವಾಮಿ, ಜನತಾ ದಳದ ಪರವಾಗಿ ಅವ್ರು ಮಾಡ್ತಾ ಇಲ್ಲ, ಅವರು ಸಾರ್ವಜನಿಕ ಪರವಾಗಿ ಅದರ ನೇತೃತ್ವವನ್ನು ಎಲ್ಲ ಪಕ್ಷದವರನ್ನು ಕರ್ಕೊಂಡು
ಈ ದಕ್ಷಿಣ ಕನ್ನಡ ಜಿಲ್ಲೆಯ ಸಮಸ್ಯೆ ಬಗ್ಗೆ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಹೌದು, 4 ವರ್ಷಗಟ್ಟಲೆ ಈ ಒಂದು ಸಮಸ್ಯೆ ಇದ್ರೆ, 4 ವರ್ಷಗಟ್ಟಲೆ ಸರ್ಕಾರ ಇದ್ರೆ ಆಗ ಯಾವುದು ಕೂಡ ಕಣ್ಣಿಗೆ ಬೀಳಲಿಲ್ಲ. ಈಗ ಚುನಾವಣೆ ಮುಂಬರುವಾಗ ಮಾತ್ರ ಇದೆಲ್ಲವೂ ಕೂಡ ಕಣ್ಣಿಗೆ ಬಿಡುತ್ತೆ. ಇಲ್ಲ ಇಲ್ಲ, ಯಾಕೆಂತ ಹೇಳಿದ್ರೆ ಸಮಸ್ಯೆ ಈಗ ಬಹಳ ವಿಕೋಪಕ್ಕೆ ಹೋಗಿದೆ. ಯಾಕೆಂದ್ರೆ ಎರಡೂ ಪಕ್ಷವು ಈಗ ಬಿಜೆಪಿ ಅವರು ಅಧಿಕಾರದಲ್ಲಿ ದೇಶದಲ್ಲಿ ಇದ್ದಾರೆ, ರಾಜ್ಯದಲ್ಲಿ ಕಾಂಗ್ರೆಸ್, ಅದರ ಬಗ್ಗೆ ಅವರು ಮಾತಾಡ್ತಾ ಇಲ್ಲ. ಅವರು ಮಾತಾಡ್ತೇನೆ ಈಗ ಇಂತ, ಇದು ಬಹಳ ಜ್ವಲಂತ ಸಮಸ್ಯೆ, ಇದು ಸಣ್ಣ ಸಮಸ್ಯೆ ಅಲ್ಲ, ದೊಡ್ಡ ಸಮಸ್ಯೆ. ಆ ಸಮಸ್ಯೆದ ಬಗ್ಗೆ ಅವರೇನ್ ಹೇಳಿದ್ರು, ಪಕ್ಷ ಬಿಟ್ಟು ಇದಕ್ಕೆ ಎಲ್ಲ ಪಕ್ಷದವರು ಸಹಕಾರ ಕೊಡ್ಬೇಕು. ಮತ್ತೆ ಬಿಜೆಪಿ ಆಗಲಿ ರಾಜ್ಯ ಸರ್ಕಾರದ ಶಾಸಕರಾಗಿದ್ದರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಈ ಭಾಗದ ಕರಾವಳಿಗರ ಒಂದು ಅಡಿಕೆ ಬೆಳೆಗಾರ ಸಮಸ್ಯೆ ಯಾವಾಗಲೂ ಕೂಡ ಇತ್ತು, ಆ ಬಗ್ಗೆ ಒಂದು ಕಿಂಚಿತ್ತು ಕೂಡ ಪ್ರತಿಕ್ರಿಯೆ ಸಿಗಲಿಲ್ಲ ಇಲ್ಲಿವರೆಗೂ. ಇದು ಅಡಿಕೆ ಬೆಳೆಗಾರ ಮಾತ್ರ ಅಲ್ಲ, ಈಗ ರಬ್ಬರ್ ಬೆಳೆಗಾರ ಸಮಸ್ಯೆ ಬಹಳ ಇದೆ. ಕಡಬ, ಸುಳ್ಯ, ಈ ಕಡೆ ಬಹಳಷ್ಟು ಸಮಸ್ಯೆ ಇದೆ. ಕೇರಳದಲ್ಲಿ ನೋಡಿ 50% ಸಬ್ಸಿಡಿ ಕೊಡ್ತಾರೆ, ಇನ್ಯಾಕೆ ಕೊಡ್ತಾ ಇಲ್ಲ ಅವರು? ಆ ಬಗ್ಗೆ ಈ ಬಗ್ಗೆ ಅಂತ ಹೇಳ್ತಾರೆ ಹೊರತು, ಈ ಜ್ವಲಂತ ಸಮಸ್ಯೆ ಇದು ಬಹಳ ದೊಡ್ಡ ಸಮಸ್ಯೆ. ತೆಂಗಿನ ಕಾಯಿಯಲ್ಲಿ ತೆಂಗಿನಕಾಯಿ ರೋಗ ಬಿದ್ದು ಕೆಳಗೆ ಬಿಡ್ತಾರೆ. ಅಲ್ಲ, ಈ ಸಮಸ್ಯೆ ಖಾಲಿ ರಾಜಕಾರಣಕ್ಕೆ ಬಲಿಯಾಗುತ್ತೋ ಅಥವಾ ಮುಂದಿನ ದಿನಗಳಲ್ಲಿ ನಿರೀಕ್ಷೆಯನ್ನು ಇಟ್ಕೊಳ್ಬಹುದು ಜನತೆ ಅಂತಕ್ಕಂಥದ್ದು? 100% ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಜನ ಎರಡು ಪಕ್ಷವನ್ನು ನೋಡಿಕೊಂಡು ಏನಾಗಿದ್ದಾರೆ ಅಂತ ಪ್ರಸರಿಸಿದ್ದಾರೆ. ಈಗ ನಮಗೆ ನಿನ್ನೆ ನಾವು ಪ್ರಾರಂಭ ಮಾಡಿದ್ದೆ ಮಂಗಳೂರಲ್ಲಿ, ನಮಗೆ ಆಶ್ಚರ್ಯ ಆಯ್ತು. ಬಹಳ ಜನ ಕಾರ್ಯಕರ್ತರು, ಈಗ ಬಹಳ ಹಿಂದಿನ ಕಾರ್ಯಕರ್ತರು ಎಲ್ಲ ಸೇರಿಕೊಂಡು ಈ ಪಕ್ಷದ ಕಾರ್ಯಕರ್ತರು ಒಗ್ಗಟ್ಟಾಗಿ ಬಹಳ ದೊಡ್ಡ ಕುಮಾರಸ್ವಾಮಿ ಅವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತಾರೆ. ಹಾಗಾದ್ರೆ ನಿನ್ನೆ ಲೆಕ್ಕಕ್ಕೆ 4 ಅಣೆ ಎಷ್ಟಾದ್ರೂ ಒಂದು ವಿಕಾಸ ಹೊಂದಬಹುದು ಜೆಡಿಎಸ್ ಅಂತಕ್ಕಂತ ಒಂದು ಸಣ್ಣ ನಿರೀಕ್ಷೆ ಅಥವಾ ಕನಸು ಇದೆ ಅಂತೀರ? ಖಂಡಿತ, ನೋಡಿ ನಾನು ಹೇಳಬೇಕಾಗಿಲ್ಲ, ದಕ್ಷಿಣ ರಾಜ್ಯದಲ್ಲೇ ಸ್ವಂತ ಬಲದಿಂದ ಬರ್ತಾ ಇದ್ದೇವೆ ಈ ಸಲ. ಸ್ವಂತ ಬಲದಿಂದ ಬರ್ತೀರಾ? ಖಂಡಿತ, ನೋಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ನಮ್ಮ ಕೆಲವು ಬಿಟ್ಟು ಹೋದವರೆಲ್ಲ ನಮ್ಮ ಪಕ್ಷಕ್ಕೆ ಬರುವಂತ ಒಂದು ಪ್ರಕ್ರಿಯೆ ನಡೀತಾ ಇದೆ. ನಿಮ್ಮ ಈ ಸ್ವಂತ ಬಲಕ್ಕೆ ಈ ಒಂದು ಅವಕಾಶವಾದಿತನ ರಾಜಕಾರಣ ಹೀಗೆ ಮುಂದುವರೆದ್ರೆ ಈ ನಾಳೆ ಪೆಟ್ಟಾಗುತ್ತೆ ಅಂತಕ್ಕಂತ ಒಂದು ಜಾಗೃತಿ ಪಕ್ಷದಲ್ಲಿ ಆಗಿದೆಯಾ? ಯಾಕಂದ್ರೆ ಹಿರಿಯ ಮುಖಂಡರು, ಸಾಕಷ್ಟು ಶಾಸಕರು ಈಗಾಗಲೇ ಸಾಕಷ್ಟು ಅಸಮಾಧಾನಗೊಂಡಿದ್ದಾರೆ ರಾಜ್ಯದಾದ್ಯಂತ. ಈಗಾಗಲೇ ಹೊಸ ಕಾರ್ಯಕರ್ತರಿಗೆ ಮತ್ತೆ ಬೇರೆ ಪಕ್ಷದವರಿಗೆ ಮಣೆ ಆಗ್ತಕ್ಕಂತ ಒಂದಷ್ಟು ಕೆಲಸಗಳು ನಡೆದಿದೆ ಅಂತಕ್ಕಂತ ಚರ್ಚೆಗಳು ಆಗ್ತಾ ಇದೆ. ಇದೆಲ್ಲವನ್ನ ಇಟ್ಕೊಂಡು ನೀವು ಹೇಗೆ ವಿಶ್ವಾಸವನ್ನ ಇಟ್ಕೊಂಡಿದ್ದೀರಿ ಮುಂದೆ ಬರ್ತೀವಿ ಅಂತಕ್ಕಂಥದ್ದು? ಗುಲ್ಬರ್ಗದಲ್ಲಿ ಸಬರುಲ್ ಇಸ್ಲಾಂ, ಶ್ರೀನಿವಾಸ್ ಪ್ರಸಾದ್, ಜಾರಕಿಹೊಳಿ ಅವರು ಇಂಥವರೆಲ್ಲ ಈ ಪಕ್ಷದಲ್ಲೇ ಇದ್ದವರು ಹಿಂದೆ, ಅವರೆಲ್ಲ ಈಗ ಸಿಎಂ ಇಬ್ರಾಹಿಂ ಇವರಂತವರೆಲ್ಲ ವಾಪಸ್ ಪಕ್ಷ ಸ್ಥಾನ ಸಿಗ್ಲಿಲ್ಲ ಅಂತ ಹೋದವರು, ಪಕ್ಷದಲ್ಲಿ ಅಸಮಾಧಾನ ಆಗಿ ಹೋದವರು, ಮತ್ತೆ ಅಲ್ಲಿ ಅದಾದ್ಮೇಲೆ ಮತ್ತೆ ಬರೋದು, ಹೀಗೆ ಅವಕಾಶವಾದಿತನ ಆಗ್ತದಾ ಅಂತ? ಇಲ್ಲ ಇಲ್ಲ, ಅದೇ ಆಗ್ತದೆ. ಈಗ ಸಿಎಂ ಇಬ್ರಾಹಿಂ ಅಧಿಕಾರದಲ್ಲಿ ಇದ್ದಾರಲ್ಲ, ಈಗ ಅಧಿಕಾರ ಅವ್ರು ಯಾಕೆಂತ ಹೇಳಿದ್ರೆ ಈ ಸರ್ಕಾರ ಏನು ಮಾಡ್ತಾ ಇಲ್ಲ. ಇಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆ ಇಲ್ಲ, ಹೆಸರಿದ್ದವರಿಗೆ ಮಾತ್ರ ಮತ್ತೆ ಮಣೆ ಹಾಕ್ತಕ್ಕಂಥದ್ದು. ಕಾರ್ಯಕರ್ತರಿಗೆ ಬೆಲೆ ಇಲ್ಲ ಅಂತ ಹೇಳಿದ್ರೆ ನಾನು ಒಪ್ಪುದಿಲ್ಲ. ಯಾಕೆಂತ ಹೇಳಿದ್ರೆ ಇವತ್ತು ನೀವು ನೋಡಿರ್ಬೋದು, ಮಿರಾಜುದ್ದೀನ್ ಪಟೇಲ್ ರಾಜ್ಯದ ಅಧ್ಯಕ್ಷರಾದ್ರು, ಅಧ್ಯಕ್ಷರಾದ್ರು ಎಂ ಇಬ್ರಾಹಿಂ ಅವರ ಅಧ್ಯಕ್ಷರಾದ್ರು, ಇವರು ತಿಪ್ಪಣ್ಣ ಅವರ ಅಧ್ಯಕ್ಷರಾಗಿದ್ರು, ಎಲ್ಲ ಕಾರ್ಯಕರ್ತರಾಗಿ ಇವರೆಲ್ಲ ಅಪ್ಪ ಮಕ್ಕಳ ಪಕ್ಷ ಅಂತ ಹೇಳುವವರು, ಇವರು ಎಲ್ಲ ಈ ರಾಜ್ಯ ಅಧ್ಯಕ್ಷರಾಗಿ ಯಾರ್ಯಾರನ್ನು ಮಾಡಿದ್ರೆ, ಅವರು ಎಷ್ಟು ಮುಸಲ್ಮ ಇಕ್ಬಾಲ್ ಅನ್ಸಾರಿ ಅಂತ ಅವ್ರನ್ನ ಮಿನಿಸ್ಟರ್ ಮಾಡಿದ್ರು, ನಬಿ ಅವ್ರನ್ನ ಮಿನಿಸ್ಟರ್ ಮಾಡಿದ್ರು, ನಮ್ಮ ಜಿಲ್ಲೆಯಲ್ಲಿ ಅಮರನಾಥ್ ಶೆಟ್ಟರಿಗೆ ಅನ್ಯಾಯ ಮಾಡಿ ಬಿ ಎಂ ಮೊಯ್ದಿನ್ರನ್ನ ಮಿನಿಸ್ಟರ್ ಮಾಡಿದ್ರು. ಈಗ ಇನ್ನೊಂದು ಕಡೆ ಕರಾವಳಿಯಲ್ಲಿ ಮುಸ್ಲಿಂ ಮತಗಳನ್ನು ಕಾಂಗ್ರೆಸ್ನಿಂದ ಜೆಡಿಎಸ್ ಕೈ ಹಾಕ್ತಕ್ಕಂಥ ಪ್ರಯತ್ನದಲ್ಲಿ ಇದೆ ಅಂತಕ್ಕಂಥದ್ದು, ಆ ಬಗ್ಗೆ ಕೂಡ ಸುಮಾರು ರಾಜಕಾರಣ ನಡೀತಾ ಇದೆ. ನೋಡಿ, ಬಿಲ್ಲವ ಸಮಾಜ ಇವತ್ತು ಏನಾಗಿದೆ, ಮುಸ್ಲಿಂ ಸಮಾಜ ಏನಾಗಿದೆ, ಬಿಲ್ಲವ ಸಮಾಜ ಬಿಜೆಪಿ ಜೊತೆ ಗುರುತಿಸಿಕೊಂಡು ಅವರು ಇವತ್ತು ಯಾವ ರೀತಿಯಲ್ಲಿ ಅವರು ಅನುಭವಿಸ್ತಾರೆ ಅಂತ ತಿಳಿದು, ಹಾಗಾಗಿ ಎಲ್ಲದಕ್ಕೂ ಕೂಡ ತಟಸ್ಥವಾದಂತಹ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು, ಎಲ್ಲೂ ಕೂಡ ಯಾರ ವಿರೋಧವನ್ನ ಕಟ್ಟಿಕೊಳ್ಳೋದಕ್ಕೆ ರಾಜಾರೋಷವಾಗಿ ಮಾತನಾಡಲಿಕ್ಕೆ ಇಲ್ಲ. ಈಗ ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಸ್ಲಿಂ ಸಮಾಜ, ಬಿಲ್ಲವ ಸಮಾಜ, ಬಂಡ್ ಸಮಾಜ, ಮುಖ್ಯವಾಗಿ ಮುಸ್ಲಿಂ ಬಿಲ್ಲವ ಸಮಾಜ ಇವತ್ತು ಎಲ್ಲ ರೀತಿಯಲ್ಲಿ ಜನತಾದಳಕ್ಕೆ ಬೆಂಬಲ ಕೊಡುವಂತ ಒಂದು ಪ್ರಜ್ಞೆ ಬಹಳ ಒಳಗಿಂದ ನಡೀತಾ ಇದೆ. ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ, ಯಾರಿಗೆ ಗೊತ್ತಿಲ್ಲದ್ರೆ ಬಹಳ ಒಳಗಿಂದ ನಡೀತಾ ಇದೆ. ನೇತೃತ್ವವನ್ನು ನಮ್ಮ ಹಿನ್ನೆಲೆಯಿಂದ ಬಿಜೆಪಿಗೆ ಸಹಾಯ ಆಗ್ತಾ ಇದೆ. ಬಿಜೆಪಿಗೆಲ್ಲ ಜನತಾದಳಕ್ಕೆ, ಬಿಜೆಪಿಯಿಂದ ಜನತಾದಳಕ್ಕೆ ಆಗ್ತಾ ಇದೆ, ಕಾಂಗ್ರೆಸ್ ಇಂದ ಆಗ್ತಾ ಇದೆ, ಪೂಜಾರಿ ಅವರಾಗಿರ್ಬೋದು ಅಲ್ಲದೆ ಮತ್ತೊಬ್ಬರಾಗಿರ್ಬೋದು ಎಲ್ಲ ಸಂಪರ್ಕದಲ್ಲಿದ್ದಾರೆ. ರಾಜ್ಯ ಅಧ್ಯಕ್ಷರೊಂದಿಗೆ ನಿನ್ನೆ ಜನಾರ್ದನ ಪೂಜಾರಿ ಅವರು ಮಾತುಕತೆ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಹರಿಕೃಷ್ಣ ಬಂಟ್ವಾಳ ಅವರು, ಜಯಪ್ರಕಾಶ್ ಹೆಗಡೆ ಅವರು ಕೂಡ ಜೆಡಿಎಸ್ ನತ್ತ ಮನಸ್ಸು ಮಾಡಿದ್ರೆ? ಅಲ್ಲ, ಜಯಪ್ರಕಾಶ್ ಹೆಗಡೆ ಅವರು ನಮ್ಮ ಪಕ್ಷದಲ್ಲಿ ಇದ್ದವರಲ್ಲ ಸ್ವಾಮಿ, ಅವರು ನಮ್ಮಲ್ಲೇ ಜನತಾ ಪರಿವಾರದಲ್ಲಿ ಇದ್ದವರಲ್ವಾ? ಈಗ ಮತ್ತೊಮ್ಮೆ ಎಂಟ್ರಿ ಕೊಟ್ರೆ ಮತ್ತೆ ಮೂಲ ಜೆಡಿಎಸ್ ನವರ ಕತೆ ಅಂತ ಆಗ್ತದೆ ಅಂತ? ಮೂಲ ಜೆಡಿಎಸ್ ಅಂತ ಇಲ್ಲ, ಪಕ್ಷ ಅಧಿಕಾರಕ್ಕೆ ಜನರ ಸಮಸ್ಯೆ ಬರಬೇಕು ಅಂತ ಆದ್ರೆ ಮೂಲ ಗೀಲ ಅಂತ ಹೇಳಿಲ್ಲ, ಎಲ್ರು ಸೇರಿದ್ರೆ ನಾವೇ ಸೇರಿಕೊಂಡು ಸೇರಿಕೊಂಡಲ್ಲ, ಸೇರಿಕೊಂಡು ಅಲ್ಲದ್ರೆ ಯಾರೋ ಆಚೆ ಸೇರಿಕೊಂಡು. ಹಾಗಾದ್ರೆ ಈ ಒಂದು ಪಕ್ಷಕ್ಕೆ ಭದ್ರ ಬುನಾದಿ ಅಂತಕ್ಕಂಥದ್ದೇ ಇಲ್ಲ, ಬರೋರು ಬರ್ತಾ ಇರ್ತಾರೆ, ಹೋಗೋರು ಹೋಗ್ತಾ ಇರ್ತಾರೆ ಅಂತ ಹೇಳ್ತೀರಾ?
ಏನ್ ಮಾಡ್ಲಿಕ್ಕೆ ಆಯ್ತು? ಬಡವರಿಗೆ ಅಧಿಕಾರ ಇರುವಾಗೆಲ್ಲ ಬರ್ತಾರೆ, ಅಧಿಕಾರ ಇಲ್ಲ ಅಂತ ಬರುದಿಲ್ಲ. ಇದನ್ನ ಒಪ್ಕೊಳ್ತೀರಿ? ಹಾಗಾದ್ರೆ JDS ಖಾಲಿ ಅಧಿಕಾರಕ್ಕಾಗಿ ಮಾತ್ರ, ಸೇವೆಗಳಿಗೆ ಕೆಲಸಕ್ಕೆ ಇಲ್ಲ. ನೀವು ಒಂದೇ ಉದಾಹರಣೆ ತಗೊಳ್ಳಿ, ಕಾವೇರಿ ವಿಷಯದಲ್ಲಿ ಮೊನ್ನೆ ಏನಾಯ್ತು ಅಲ್ಲಿ, ಸಿದ್ದರಾಮಯ್ಯ ಅವರು ಮುಂದೆ ಈ ದೇಶದ ಮಾಜಿ ಪ್ರಧಾನಿ ಪದವನ್ನು ತೆಗೆದು ಬಿಸಾಡಿದ್ರು. ಅಧಿಕಾರಕ್ಕೆ ಬಂದಾಗ, ಕಾವೇರಿಯ ವಿಷಯಕ್ಕೆ ಬಂದಾಗ, ಮಂಡ್ಯ ಮೈಸೂರು ಮುಂತಾದ ಅವರದ್ದೇ ಆದಂತ JDS ನ ಭದ್ರಕೋಟೆಗಳದ್ದೇ ಅಲ್ಲ ಸ್ವಾಮಿ ಕೆಲಸ, ಹಾಗಾಗಿ ಮಾಡಲೇಬೇಕಾದಂತ ಅನಿವಾರ್ಯತೆ ಇರಬಹುದು. ರಾಜ್ಯದ ಬೇರೆ ಸಮಸ್ಯೆಗಳಿಗೆ ನಿಮ್ಮದೇ ಕರಾವಳಿಯ ಸಮಸ್ಯೆಗೆ ಎಷ್ಟರ ಮಟ್ಟಿಗೆ ಸ್ಪಂದಿಸಿದ್ದಾರೆ? ನಿಮ್ಮದೇ ಕರಾವಳಿಯ ಸ್ಪಂದ, ಈಗ ನಮ್ಮ ಕರಾವಳಿಗೆ ಎಷ್ಟರ ಮಟ್ಟಿಗೆ ಸ್ಪಂದಿಸಿದ್ದಾರೆ ಕುಮಾರಸ್ವಾಮಿ ಅವರು, ದೇವೇಗೌಡರು, JDS ಪಕ್ಷ ಅಂತಕ್ಕಂಥದ್ದು? ಹಾಗಿದ್ರೆ ಮುಂದೂ ಕೂಡ ಇದೇ ರೀತಿಯಾಗಿ ತಟಸ್ಥ ರಾಜಕಾರಣ ಮುಂದುವರಿಯುತ್ತೆ ಅಂತೀರಿ? ಅವಕಾಶವಾದಿತನದ ರಾಜಕಾರಣ JDS ನಲ್ಲಿ ಮುಂದುವರಿಯುತ್ತೆ ಅಂತ ನೀವು ಹೇಳ್ತೀರಿ? ಖಂಡಿತವಾಗ್ಲೂ ಪ್ರಮೋದ್ ಮಧುರಾಜರ ಹೇಳಿಕೆಗೆ ಹೇಳ್ತಾರೆ, ಯಾವುದೇ ರೀತಿಯಾದಂತ ಒಂದು ತಟಸ್ಥವಾದಂತ ಉತ್ತರವನ್ನು ಕೊಡ್ತಾರೆ ದೇವೇಗೌಡರು. ನಿನ್ನೆ ದಿವಸ ಹೀಗೆ ಸಾರ್ವಕಾಲಿಕವಾಗಿ ಗೊಂದಲವನ್ನ ಸೃಷ್ಟಿ ಮಾಡೋರು ಬರ್ತಾನೆ ಇರ್ತಾರೆ, ಇದು ನಡೀತಾನೆ ಇರುತ್ತೆ ಅಂತಾರೆ. ಅದಕ್ಕೆ ಪರಾಮರ್ಶೆಯನ್ನ ಮಾಡೋದಕ್ಕೆ ಹೋಗೋದಿಲ್ಲ, ಕರಾವಳಿಗರಿಗೆ ಒಂದು ನ್ಯೂಟ್ರಲ್ ಮೇಲೆ ಬಣ್ಣ ಹಚ್ಚಿ ಹೋಗ್ತಾರೆ. ಈಗ ಪ್ರಾದೇಶಿಕ ಪಕ್ಷ ಬೇಕು ಅಂತ ಜನರಿಗೆ ಮನವರಿಕೆ ಆಗಿದೆ, ಈ ರಾಜ್ಯ ಉಳಿವಿಗಾಗಿ ಪ್ರಾದೇಶಿಕ ಪಕ್ಷ ಬೇಕಾಗಿದೆ. ಇದನ್ನ JDS ನವರು ಹೇಳ್ತಕ್ಕಂಥದ್ದು ಪ್ರಾದೇಶಿಕ ಪಕ್ಷ ಬೇಕು ಅಂತ, ಜನ ಏನು ಹೇಳಲಿಲ್ಲ. ಜನ ಹೇಳ್ತಿದ್ರೆ ಕಾರ್ಯಕರ್ತರ ಸಂಖ್ಯೆ ಡೆವಲಪ್ ಆಗ್ತಿತ್ತು, JDS ಬೆಳೀತಾ ಇತ್ತು, ಕರಾವಳಿಯಲ್ಲಿ ಇಷ್ಟೊತ್ತಿಗೆ ಎಲ್ಲೋ ಹೋಗ್ಬೇಕಾಗಿತ್ತು. ಕನ್ನಡ ಪರ ಸಂಘಟನೆಗಳು ಏನ್ ಹೇಳಿದೆ ಅಂತ ನಿಮ್ಗೆ ಗೊತ್ತಿರಬಹುದು, ಕಾವೇರಿ ಇಶ್ಯೂ ಬಂದಾಗ ಕನ್ನಡ ಪರ ಸಂಘಟನೆಗಳು ಹೇಳಿದ್ದು ದೇಶದ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷವೇ ಬರಬೇಕು, ಇಲ್ಲಾಂದ್ರೆ ನಮ್ಮ ಸಮಸ್ಯೆ ಪರಿಸ್ಥಿತಿಗೆ ಆಗುದಿಲ್ಲ ಅಂತ ಹೇಳುವಂತ ವಿವಿಧ ಸಂಘಟನೆಗಳು ಬಂದ ಹೋರಾಟದಲ್ಲಿ ಹೇಳಿದಂತ. ಹಾಗಾದ್ರೆ ಶುದ್ಧವಾದಂತ ಕನಸನ್ನ ಕಾಣ್ತಾ ಇದ್ರಿ, ಮುಂದೆ ಪ್ರಾದೇಶಿಕ ಪಕ್ಷ ಗಟ್ಟಿ ಆಗುತ್ತೆ ಕರ್ನಾಟಕದಲ್ಲಿ, ಮುಂದೆ ನಾವು ಒಂದು CM ಆಗ್ತಾರೆ ಕುಮಾರಸ್ವಾಮಿ ಅವರು ಅಂತಕ್ಕಂತ ಶುದ್ಧವಾದ ಕನಸು ಕಾಣ್ತಾ ಇದ್ರಿ? ಇಲ್ಲ ಅದಲ್ಲ, ಕುಮಾರಸ್ವಾಮಿ ಈ ಸಲ ಕೆಲಸ ವಿಷಯ ಆಗಿ 100% ಕುಮಾರಸ್ವಾಮಿ ಅವರು ಆಗ್ತಾರೆ, ಅದರಲ್ಲಿ ಏನು ಸಂಶಯ ಇಲ್ಲ. ಎಸ್ ಸರ್, ಎಸ್ ಸರ್, ಯೋಗೀಶ್ ಶೆಟ್ಟರ್ ಮಾತಾಡ್ತಾ ಇದ್ದಾರೆ. ಮೊಹಮ್ಮದ್ ಕುಂಜಿ ಅವರೇ, ನಮಸ್ತೆ. ನಮಸ್ತೆ. ಇದು ಕರಾವಳಿ, ಕರಾವಳಿ ಕಮಲ್ ನಯನ್ ಅವರು ಒಂದೇ ಮಾತಾಡ್ತಾ ಇದ್ದಾರೆ ಕರಾವಳಿ ಜಿಲ್ಲೆಯ ಬಗ್ಗೆ, ನಿಮ್ಮ ಜಾತ್ಯಾತೀತ ಜನತಾ ದಳ ಸಮಸ್ಯೆ ಬಗ್ಗೆ ಮಾಡುವ ಏನೋ ಕೆಲಸ ಮಾಡುವುದಿಲ್ಲ ಅಂತ. ನೋಡಿ, ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ, ಈ ಕರಾವಳಿ ಜಿಲ್ಲೆಯಲ್ಲಿ ಮೀನುಗಾರರಿಗೆ ಮೊತ್ತ ಮೊದಲನೇದಾಗಿ ಈ ಸಬ್ಸಿಡಿಯನ್ನು ಕೊಟ್ಟವರು ಈ ಜನತಾ ಪರಿವಾರ. ಸಬ್ಸಿಡಿ ಅಂದರೆ ಮೀನುಗಾರರಿಗೆ ಏನಂತ ಗೊತ್ತು ಮಾಡಿದ್ದು ಜನತಾ ಪರಿವಾರ. ಹಾಗೆಯೇ ಇನ್ನೂ ಇತರ ಯಾವುದೇ ಸಮಸ್ಯೆ ಬರಲಿ, ಖಂಡಿತವಾಗಿಯೂ ನಾವು ಕುಮಾರಣ್ಣ ಅವರನ್ನು ಕರ್ಕೊಂಡು ಬಂದು ದೇವೇಗೌಡರ ಮುಖಾಂತರ ಈ ಕರಾವಳಿ ಜಿಲ್ಲೆಯ ಯಾವುದೇ ಸಮಸ್ಯೆಗಳಿಗೆ ನಾವು ಎಲ್ಲ ಸೇರಿ ಖಂಡಿತವಾಗಿಯೂ ಈ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ನಾವು ಇದ್ದೇವೆ ಅಂತ ಒಂದು. ಹೌದು, ಹಾಗಿದ್ರೆ ಕರಾವಳಿಯ ಜನತೆ ಯಾಕೆ ಕೈ ಬಿಡ್ತು JDS ಪಕ್ಷವನ್ನ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ಪ್ರಶ್ನೆ ಇರುವ ಸರ್. ಇಲ್ಲಿ ಜನತೆ ಮುಂದೆ ನಿಮ್ಮ ಸಾಧನೆಗಳನ್ನ ತೋರಿಸುವಲ್ಲಿ ನೀವು ವಿಫಲರಾದ್ರೆ ಅಂತಕ್ಕಂಥದ್ದು. ಇಲ್ಲ ಇಲ್ಲ, ನಮ್ಮ ವಿಫಲತೆ ಇರ್ಬೋದು, ಇಲ್ಲ ಅಂತ ನಾನು ಹೇಳುದಿಲ್ಲ, ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆ ಯಾವ ರೀತಿ ಒಂದು ಸೆನ್ಸಿಟಿವ್ ಪ್ಲೇಸ್ ಇದೆ, ಒಂದು ಭಯವಾದ ವಾತಾವರಣದಲ್ಲಿ ಇವತ್ತು ಜನ ನಡೀತಾ ಇದ್ದಾರೆ, ನೀವು ತಿಳ್ಕೊಳ್ಳಿ. ಆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಬೆಳಿಗ್ಗೆ ಬಂದು ರಾತ್ರಿ ಮನೆಗೆ ಹೋಗ್ತಂತ ಧೈರ್ಯ ಇಲ್ಲ. ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? ಇದು JDS ನವರು ಅಧಿಕಾರಕ್ಕೆ ಬಂದು ಬಿಟ್ರೆ ಆ ಧೈರ್ಯವನ್ನ ತಂದು ಕೊಟ್ಟು ಬಿಡ್ತೀರಾ ನೀವು? ಜಿಲ್ಲಾ ಮಂತ್ರಿಗಳಿಗೆ ಒಬ್ಬ ಪೊಲೀಸ್ ಅಧಿಕಾರಿ ಒಬ್ಬ ಜಿಲ್ಲಾಧಿಕಾರಿ ಬೆಲೆ ಕೊಡದಂತ ಪರಿಸ್ಥಿತಿ ಆಗಿದೆ, ಯಾಕೆ ಕಾರಣ ಹೇಳಿ ನೀವು. ಮುಂಚೆ ಹೇಗಿತ್ತು, ಒಬ್ಬ ಜಿಲ್ಲಾ ಮಂತ್ರಿ ಅಂತೇಳಿ ಒಬ್ಬ ರಾಜ್ಯ ಜಿಲ್ಲೆಯ ಮುಖ್ಯಮಂತ್ರಿ ಅವರು, ಅವರು ಜಿಲ್ಲೆಯ ಮುಖ್ಯಮಂತ್ರಿ ಬಂದಾಗ ಜಿಲ್ಲಾಧಿಕಾರಿ ಒಬ್ಬ ಕೋಆರ್ಡಿನೇಷನ್ ಒಂದು ಮೀಟಿಂಗ್ ಕರೆದ್ರೆ ಏನಾಗ್ತಿತ್ತು? ಇವತ್ತು ಮೀಟಿಂಗ್ ಬಿಡಿ, ಪ್ರಗತಿ ಪರಿಶೀಲನೆ ಬಿಡಿ, ಯಾವುದೂ ಇಲ್ಲ. ಆದ್ರೆ JDS ಪಕ್ಷದಲ್ಲಿ ಏನಾಗ್ತಾ ಇದೆ, ತುಕ್ಕು ಹಿಡಿದ ಸರ್ಕಾರಿ ನೌಕರಿಯಾಗಿ ಇವತ್ತು ಕಾರ್ಯಕರ್ತರಾಗಿದ್ದಾರೆ ಅಂತ ಅನಿಸ್ತಾ ಇಲ್ವಾ ನಿಮಗೆ JDS ಪಕ್ಷದಲ್ಲಿ? ಖಾಲಿ ಟೀ ಕಾಫಿ ಕುಡಿದು ಒಂದು ಚರ್ಚೆ ಮೀಟಿಂಗ್ ಮಾಡಿ ಹೋಗ್ತಕ್ಕಂತ ಒಂದು ಯಾವ ಡೆವಲಪ್ಮೆಂಟ್ JDS ನಲ್ಲಿ ಇದೆ ಅಂತ ಹೇಳ್ತಾ ಇದ್ರಿ ನೀವು ಈಗ? ಇವತ್ತು ನೋಡಿ, ಕಳೆದ ವಿಧಾನ ಜಿಲ್ಲಾ ಪರಿಷತ್ ಮತ್ತು ಪಂಚಾಯತಿ ಚುನಾವಣೆ ವಿಚಾರ ನಾವೆಲ್ಲ ಕ್ಯಾಂಡಿಡೇಟ್ ಆಗಿದ್ದೇವೆ ನಮ್ಮ ಜಿಲ್ಲೆಯಲ್ಲಿ. ಎಷ್ಟು ಎಷ್ಟು ಗೆಲುವನ್ನ ಸಾಧಿಸಿದ್ರಿ, ಎಷ್ಟು ನಿಮಗೆ ನಿರೀಕ್ಷೆ ಇತ್ತು, ನಿಮ್ಮ ನಿರೀಕ್ಷೆ ತಕ್ಕ ಹಾಗೆ ಪ್ರತಿಫಲ ಬಂದಿದೆಯಾ ಅಂತಕ್ಕಂಥದ್ದು? ಆಗ್ಲಿಲ್ಲ. ಏನಾಗಿದೆ ಗೊತ್ತಾ ನಿಮಗೆ, ದುಡ್ಡು ಪ್ರತಿಯೊಬ್ಬರಿಗೆ ಕಾಂಗ್ರೆಸ್ ಅವರು ಇದು ಬುದ್ಧಿವಂತರ ನಾಡಲ್ಲಿಯೂ ಕೂಡ ಈ ದುಡ್ಡು ಇನ್ನು ವರ್ಕೌಟ್ ಆಗ್ತಾ ಇದೆ ಅಂತಕ್ಕಂತ ಒಂದು ದೊಡ್ಡ ಒಂದು ತಲೆಯಲ್ಲಿ ವಿಚಾರ ಮಾತ್ರ ಹೋಗ್ಲಿಲ್ಲ ಅಂತಕ್ಕಂಥದ್ದು.
ವ್ಯವಹಾರ ನಡೀತದೆ ಇಲ್ಲ ಅಂತ ಹೇಳುದಿಲ್ಲ. ಈಗ ನೋಡಿ ಕಲ್ಕಲ್ ಏನಾಯ್ತು, ಯಡಿಯೂರಪ್ಪರ ಅಧಿಕಾರಕ್ಕೆ ಬಂದು ಚುನಾವಣೆ ಬಂದಾಗ ಏನಾಯ್ತು, ಜನ ಬಹಳ ಬುದ್ಧಿವಂತರಿದ್ದಾರೆ, ಜನ ಬುದ್ಧಿವಂತರಿದ್ದಾರೆ, ಜನ ಕಾಯ್ತಾ ಇರ್ತಾರೆ. ಆ ಬುದ್ಧಿವಂತ ಜನ ಮಾತ್ರ ದುಡ್ಡು ತೆಗೆದುಕೊಂಡೇ ಓಟ್ ಹಾಕ್ತಕ್ಕಂಥದ್ದು ಅಂತಕ್ಕಂಥದ್ದು ಜೆಡಿಎಸ್ ನಲ್ಲಿ ಇನ್ನೂ ಗಟ್ಟಿಯಾಗಿ ಕೂತಿದೆ. ಆಲ್ಟರ್ನೇಟಿವ್ ಸರ್ಕಾರಕ್ಕೆ ಬೇಕಾದಷ್ಟು ಮಾತ್ರ ನಮಗೆ ಸ್ಥಾನಗಳು ಸಿಕ್ಕರೆ ಸಾಕು ಅಂತಕ್ಕಂತ ವಿಚಾರ ಹೃದಯದ ಒಂದು ಮೂಲೆಯಲ್ಲಿ ಇದೆ. ಈ ಸಲ ಖಂಡಿತ ನಾನು ಹೇಳ್ತಾ ಇದ್ದೇನೆ, ಆ ರೀತಿ ಇಲ್ಲ. ನಮಗೆ ಗ್ರಾಮೀಣ ಪ್ರದೇಶದಲ್ಲಿ ನಾವು ಇರುವವರು, ಗ್ರಾಮೀಣ ಪ್ರದೇಶ ಜನತೆ ಎಲ್ಲ ಹೇಳ್ತಾ ಇದ್ರೆ ಸೊಸೈಟಿಯಲ್ಲಿ ಮನ್ನಾ ಮಾಡಿದಂತ ಕೊಟ್ಟ ಸರ್ಕಾರ, ರಾಮಕೃಷ್ಣ ಹೆಗಡೆ ಆಗಿರ್ಬೋದು, ಜೆಎಸ್ ಪಾಟೀಲ್ ಆಗಿರ್ಬೋದು, ಕುಮಾರಸ್ವಾಮಿ ಆಗಿರ್ಬೋದು. ಈಗ ಕುಮಾರಸ್ವಾಮಿ ಅವರು ಹೇಳಿದಾರೆ, ನನ್ನ ಅಧಿಕಾರಕ್ಕೆ ಬಂದ್ರೆ ಕಾಲ 24 ಗಂಟೆಯಲ್ಲಿ ನಾನು ಸಾಲ ಮನ್ನಾ ಮಾಡ್ತೇನೆ ರೈತರ ಸರ್ಕಾರ ಅಂತ. 24 ಗಂಟೆಯಲ್ಲಿ ಸಾಲ ಮನ್ನಾ ಮಾಡ್ತಾರೆ ಅಂತ ಹೇಳಿದಾರಲ್ಲ ಬಿಜೆಪಿ ಅವರು ಹೇಳಿ, ಕಾಂಗ್ರೆಸ್ ಅವರು ಹೇಳಿ. ಅನ್ನಭಾಗ್ಯದ ಒಂದು ಸಂಕಲ್ಪವನ್ನು ಕಾಂಗ್ರೆಸ್ನವರು ಕೊಟ್ಟಾಗ ಈಗಲೇ ಈ ಒಂದು ಸಂಕಲ್ಪವನ್ನು ಕೊಟ್ಟು ಇದರ ಸಾಲದ ಹೊರೆಯನ್ನ ಬೇರೆ ರೀತಿಯಾಗಿ ಆಗ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಒಟ್ಟಾರೆಯಾಗಿ ನಿಮಗೆ ಭರವಸೆ ಇದೆ ಅಂತ ಆಯ್ತಾ ಅಲ್ಲಿಗೆ. ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು. ವೋಟರ್ಸ್ ಹೇಳ್ತಾ ಇದ್ದಾರೆ, ಪ್ರತಿ ಗ್ರಾಮೀಣ ಪ್ರದೇಶದಲ್ಲಿ ಸರ್ಕಾರ ಬರೋ ರೈತರು ಹೇಳ್ತಾ ಇದ್ದಾರೆ, ನಮಗೆ ಸಾಲ ಮನ್ನಾ ಕೊಟ್ಟಂತ ಸರ್ಕಾರ ರಾಜ್ಯದಲ್ಲಿ ಈ ಹಿಂದೆ ಮೊದಲು ಕೊಟ್ಟಿದ್ದೆ, ಅದು ಜನತಾದಳ ಸರ್ಕಾರ, ಜನತಾ ಪರಿವಾರದ ಸರ್ಕಾರ. ಕುಮಾರಸ್ವಾಮಿ ಅವರು 24 ಗಂಟೆಯಲ್ಲಿ ನಾನು ಇದು ಮಾಡ್ತೇನೆ ಅಂತ ಹೇಳಿದ್ದಾರೆ ಅವರು. ಎಸ್ ಸರ್, ಖಂಡಿತವಾಗ್ಲು ಅದೆಲ್ಲವನ್ನು ಕೂಡ ಕಾದ್ ನೋಡಬೇಕಾಗಿದೆ. ಇದುವರೆಗೂ ತಾವು ಸಾಕಷ್ಟು ಅಭಿಪ್ರಾಯಗಳನ್ನು ಹಂಚಿಕೊಡಿದ್ರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಕ್ಕೆ ತಮಗೆ ಧನ್ಯವಾದಗಳು ಸರ್. ಓಕೆ ಎಸ್ ಸರ್, ಒಂದು ಸಣ್ಣ ಬ್ರೇಕ್ ತೆಗೆದುಕೊಂಡು ಮತ್ತೆ ಮುಂದುವರಿಸೋಣ. ಎಸ್ ವೀಕ್ಷಕರೇ, ಜೆ ಡಿ ಎಸ್ನಲ್ಲಿ ಮತ್ತು ದೇವೇಗೌಡರ ವಿಚಾರಧಾರೆಗಳು ಇನ್ನಷ್ಟು ಕೂಡ ಚರ್ಚೆ ಆಗಲಿಕ್ಕಿದೆ. ಬಹಳ ಮುಖ್ಯವಾಗಿ ಕರಾವಳಿಯಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಜೆ ಡಿ ಎಸ್ ಪಕ್ಷ ಹೊರಹೊಮ್ಮಬಹುದು ಅಂತಕ್ಕಂಥದ್ದು, ಆ ನಿಟ್ಟಿನಲ್ಲಿ ಜನತೆ ಕೂಡ ಯಾವ ರೀತಿಯಾಗಿ ಯೋಚನೆಯನ್ನು ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ ಅನ್ನೋ ನೆಲೆಗಟ್ಟಿನಲ್ಲಿ ಒಂದಷ್ಟು ವಿಚಾರಧಾರೆಗಳನ್ನು ಚರ್ಚೆ ಮಾಡೋಣ. ಈಗ ಪುಟ್ಟದೊಂದು ಬ್ರೇಕ್. ಶಿದ್ದಾಸ್ ದಿ ಅಲ್ಟಿಮೇಟ್ ಹೋಮ್ ಶಾಪಿಂಗ್, ಜಿಎಲ್ ಟ್ರೇಡ್ ಸೆಂಟರ್ ಪುತ್ತೂರ್, ಸಿಟಿ ಆರ್ಕೆಟ್ ಬೆಂದೂರ್ವೆಲ್ ಮ್ಯಾಂಗ್ಲೋರ್ ಅಂಡ್ ಹಿಮಾಲಯ ಪ್ರೆಸ್ಟೀಜ್ ಉಡುಪಿ ಮಣಿಪಾಲ್ ಮೇನ್ ರೋಡ್ ಉಡುಪಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಶಿದ್ದಾಸ್ ದಿ ಅಲ್ಟಿಮೇಟ್ ಹೋಮ್ ಶಾಪಿಂಗ್, ಜಿಎಲ್ ಟ್ರೇಡ್ ಸೆಂಟರ್ ಪುತ್ತೂರ್, ಸಿಟಿ ಆರ್ಕೆಟ್ ಬೆಂದೂರ್ವೆಲ್ ಮ್ಯಾಂಗ್ಲೋರ್ ಅಂಡ್ ಹಿಮಾಲಯ ಪ್ರೆಸ್ಟೀಜ್ ಉಡುಪಿ ಮಣಿಪಾಲ್ ಮೇನ್ ರೋಡ್ ಉಡುಪಿ. ಬ್ರೇಕ್ ಆದಮೇಲೆ ಕರೆಂಟ್ ಅಫೇರ್ಸ್ನ ಕರಾವಳಿಯಲ್ಲಿ ಗೌಡರ ಗದ್ದಲ ವಿಶೇಷ ಕಾರ್ಯಕ್ರಮದಲ್ಲಿ ಸ್ವಾಗತ ವೀಕ್ಷಕರೇ. ಬನ್ನಿ ಗಣ್ಯರೊಟ್ಟಿಗೆ ಇನ್ನಷ್ಟು ವಿಚಾರಧಾರೆಗಳ ಕುರಿತು ಈ ಬಗ್ಗೆ ಚರ್ಚೆಯನ್ನು ಮುಂದುವರಿಸೋಣ. ಎಸ್ ವಾಸುದೇವರ ಅವರಿಗೆ ನಾನು ಮತ್ತೊಂದು ಪ್ರಶ್ನೆಯನ್ನು ಕೇಳಬೇಕು. ಇವತ್ತು ಕರಾವಳಿಯಲ್ಲಿ ಕ್ಯಾಂಡಿಡೇಟ್ಗಳದ್ದು ಒಂದು ದೊಡ್ಡ ಸಮಸ್ಯೆ ಆಗಿದೆ ಜೆ ಡಿ ಎಸ್ನಲ್ಲಿ. ಇಲ್ಲಿ ಒಂದು ಹಣಬಲದ ಕ್ಯಾಂಡಿಡೇಟ್ಸ್ ಬೇಕಾ, ಅಥವಾ ಜನಬಲದ ಕ್ಯಾಂಡಿಡೇಟ್ಸ್ ಬೇಕಾ, ಅಥವಾ ಶುದ್ಧ ರಾಜಕಾರಣಿಗಳನ್ನ ಹುಡುಕ್ತೀರಾ, ಅಥವಾ ಇದೆಲ್ಲದೂ ಕೂಡ ಜನತೆಗೆ ಒಂದು ಪ್ರಶ್ನೆ ಆಗಿದೆ. ಜೆ ಡಿ ಎಸ್ನಲ್ಲಿ ಒಂದಷ್ಟು ಈ ಹಳೆಯ ಅಥವಾ ಬೇರೆ ರೀತಿಯಾದಂಥ ಆರೋಪಗಳು ಕೂಡ ಕ್ಯಾಂಡಿಡೇಟ್ಸ್ ಮೇಲೆ ಎಷ್ಟರ ಮಟ್ಟಿಗೆ ವರ್ಕೌಟ್. ಮಂಗಳೂರಿನಲ್ಲಿ ಈಗಾಗಲೇ ಕೆಲವರಿಗೆ ಟಿಕೆಟನ್ನು ಕೂಡ ಘೋಷಣೆಯನ್ನು ಮಾಡಿಯಾಗಿದೆ. ಈ ಒಂದು ವಿಚಾರವಾಗಿ ಜನತೆ ನಿಮ್ಮನ್ನು ಯಾವ ರೀತಿಯಾಗಿ ನಿರೀಕ್ಷೆ ಇಟ್ಕೊಂಡಿದೆ ಅಂತ? ಈಗಾಗಲೇ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ನಮ್ಮ ಪ್ರಥಮ ಆದ್ಯತೆ ಕೊಡುವಂಥದ್ದು ನಾವು ಈಗ ನಮ್ಮ ಸಂಘಟನೆಯನ್ನು ಬಲಪಡಿಸುವಂಥದ್ದು. ಓಕೆ. ಕ್ರಮೇಣ ಈಗ ಬಹಳಷ್ಟು ಜನ ನಮ್ಮ ಈ ಒಂದು ಸಂದರ್ಭದಲ್ಲಿ ನಮ್ಮ ಪಕ್ಷಕ್ಕೆ ಬರುವಂಥ ಒಳ್ಳೊಳ್ಳೆ ನಾಯಕರು ನಮ್ಮ ಪಕ್ಷದ ಬಗ್ಗೆ ಒಲವನ್ನು ತೋರಿಸ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗುವಂಥ ಎಲ್ಲ ಒಂದು ಲಕ್ಷಣಗಳು ಕಾಣ್ತಾ ಇದೆ. ಆದರೆ ನಮ್ಮಲ್ಲಿ ಈಗ ಯಾವುದೇ ಗೊಂದಲ ಇರುವುದಿಲ್ಲ. ಯಾರಾದರೂ ಒಂದು ಒಳ್ಳೆ ಅಭ್ಯರ್ಥಿ ಬಂದರೆ ನಮ್ಮ ಪಕ್ಷದಲ್ಲಿ ಅವರನ್ನು ನಿಲ್ಲಿಸಿ ಗೆಲ್ಲಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೇವೆ. ಅದು ಒಟ್ಟಾಗಿ ಒಂದು ನಿಮ್ಮ ಶಾಲಿನಿ ಶೆಟ್ಟರ್ ಅವರು ಕರೆ ಮಾಡಿದ್ದಾರೆ. ಹಲೋ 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 ಕಮಲ್ ಅವರೇ. ನಮಸ್ತೆ ನಮಸ್ತೆ ಮೇಡಮ್, ಹೇಳಿ ಹೇಳಿ. ಉಡುಪಿ ಜಿಲ್ಲೆಯಲ್ಲಿ ಜೆಡಿಎಸ್ ತುಕ್ಕಿಡಿದೆ ಅಂತ ಹೇಳಿದ್ರಿ. ಖಂಡಿತ ಉಡುಪಿ ಜಿಲ್ಲೆಯಲ್ಲಿ ತುಕ್ಕಿಡಿಲಿಲ್ಲ. ತುಕ್ಕಿಡಿದಿಲ್ಲ, ಜೆಡಿಎಸ್ ಮಿಂಚುತ್ತಾ ಇದೆ, ಮಿರ ಮಿರ ಮಿಂಚುತ್ತಾ ಇದೆ ಅಂತ ಹೇಳ್ತಾ ಇದ್ರಿ. ಇದು ನಿಮ್ಮ ಹಗಲು ಕನಸ ಅಂತ?
ಇಲ್ಲ ಆಗ್ಲಿಗೆ ಅನ್ಸಲ್ಲ, ಮುಂದಿನಿಂದಲ್ಲಿ ನಾವು ಕರಾವಳಿ ಜಿಲ್ಲೆಯಲ್ಲಿ ಉಡುಪಿ ಮಂಗಳೂರು ಎಲ್ಲಾ ಕಡೆ ನಮ್ಮಲ್ಲಿ ಒಂದೊಂದ್ ಸೀಟ್ ನಾವು ತೆಗೆದೇ ತೆಗಿತೇವೆ. ಮುಂದಿನಿಂದಲ್ಲಿ 2018 ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾರೆ, ಇದು ಸಂದೇಹ ಇಲ್ಲ. ಸಂದೇಹ ಇಲ್ಲ ಅಂತ ಹೇಳ್ತಾ ಇರಿ, ಖಂಡಿತ ಮುಖ್ಯಮಂತ್ರಿ ಆಗ್ತಾರೆ ಅವರು. ಜನತೆ ಇದಕ್ಕೆ ವೋಟ್ ಆಗ್ಲಿಕ್ಕೆ ನೀವು ಯಾವ ಆಶ್ವಾಸನೆಗಳನ್ನ ಮುಂದಿಟ್ಟಿದ್ದೀರಿ, ಯಾವೆಲ್ಲ ಭರವಸೆಗಳನ್ನ ಮುಂದಿಟ್ಟಿದ್ದೀರಿ? ದಯವಿಟ್ಟು ಹಾಗೆ ನಿಮ್ಮ ಟಿವಿ ವ್ಯಾಲ್ಯೂಮ್ನ ಕೂಡ ಮ್ಯೂಟ್ ಮಾಡಿಬಿಡಿ. ಆಯ್ತು ಸರ್. ಯಾವ ಆಶ್ವಾಸನೆ ಅಂದ್ರೆ, ನಮ್ಮ ಮಾಜಿ ಪ್ರಧಾನಿಯವರು ಮಾಡಿದಂತ ಕಾವೇರಿ ಹೋರಾಟ ಇರ್ಬೋದು, ರೈತರ ಸಂಕಷ್ಟ ಇರ್ಬಹುದು, ಕುಮಾರಸ್ವಾಮಿ 20 ತಿಂಗಳ ಆಡಳಿತ ಮಾಡಿದಂತ ಆಡಳಿತ ಇರ್ಬಹುದು, ಗ್ರಾಮವಾಸಿ ಇರ್ಬಹುದು, ಅವರಿಗೆ ಕೊಟ್ಟಂತ ಸಹಕಾರ ಇರ್ಬಹುದು, ರೈತರ ಆತ್ಮಹತ್ಯೆ ಕಾಲದಲ್ಲಿ ಅವ್ರು ಮಾಡಿದ ಒಂದು ಹೋಗಿ ಮನೆ ಮನೆಗೆ ಹೋಗಿ ಅವ್ರಿಗೆ ಹಣ ಕೊಟ್ಟು ಸ್ವಾಂತನ ಹೇಳಿದ್ ಮಾಡಿದಂತ ಇರ್ಬಹುದು, ನಕ್ಸಲೇಟ್ ಪೀಡಿತ ಪ್ರದೇಶಕ್ಕೆ ವಿದ್ಯುತ್ ಕೊಟ್ಟಂತ ಇದು ವಿವರಣೆ ಇರ್ಬಹುದು, ಇದೆಲ್ಲ ಮಾಡಿ ಶಾಸಕರಾಗಿದ್ರು. ಇದು ಬಿಡಬಿಡಿ ಈ ಎಲ್ಲ ಸಾಧನೆಗಳನ್ನ ಮರೆ ಮಾಚಲಿಲ್ವಾ ಬಿಜೆಪಿ ಸರ್ಕಾರ? ಈ ಎಲ್ಲ ಸಾಧನೆಗಳನ್ನ ಕಾಂಗ್ರೆಸ್ ಸರ್ಕಾರ ಮರೆ ಮಾಚಲಿಲ್ವಾ? ಇವೆಲ್ಲವುಗಳನ್ನ ಮರೆತು ಜನ ನಿಮ್ಮ ಸಾಧನೆ ಮಾತ್ರ ನೆನಪಿನಲ್ಲಿ ಇನ್ನೂ ಕೂಡ ಇಟ್ಕೊಂಡಿದ್ದಾರೆ ಅಂತಕ್ಕಂತ ಭ್ರಮೆ ಎಲ್ಲಿದ್ದೀರಿ ನೀವು? ನೋಡಿ, ನಮ್ಮ ಸಾಧನೆ ಅಂದ್ರೆ ಬಿಜೆಪಿ ಕಾಂಗ್ರೆಸ್ ಎರಡು ಅಧಿಕಾರವನ್ನು ನೋಡಿ ಈಗ ರಾಜ್ಯದಲ್ಲಿ ಏನಂದ್ರೆ ಜೆಡಿಎಸ್ ಬರಬೇಕು, ಜನತಾದಳವೇ ಬರಬೇಕು, 20 ತಿಂಗಳ ಸರ್ಕಾರ ಒಳ್ಳೆ ರೀತಿಯಲ್ಲಿ ಕುಮಾರಸ್ವಾಮಿ ಅವರು ನಡೆಸಿಕೊಟ್ಟಿದ್ರು, ಅದು ಅಲ್ಲದೆ ಮಾಜಿ ಪ್ರಧಾನಿ ಅವರು ಮಾಡಿದಂತ ಒಳ್ಳೆ ಕೆಲಸವನ್ನು ನೋಡಿದ್ರು. ಈಗ ಮುಂದಿನಿಂದಲೇ ನಮ್ಗೆ ಸರ್ಕಾರ ಬದಲಾವಣೆ ಆಗ್ಬೇಕು. ಹಾಗೆ ಮಾಜಿ ಮುಖ್ಯಮಂತ್ರಿಗೂ ಮಾಡಿದಂತ ವಚನ ಭ್ರಷ್ಟತೆಯು ಕೂಡ ಪಕ್ಷ ಅಧೋಗತಿಗೆ ಹೋಗ್ಲಿಕ್ಕೆ ಕಾರಣ ಅಂತಕ್ಕಂಥದ್ದು ಒಪ್ಕೊಳ್ತೀರಿ? ಇಲ್ಲ ಕಮಲ್ ಅವರೇ, ವಚನ ಭ್ರಷ್ಟ ಅಲ್ಲ ಅದು, ಅದು ನೀವು ತಪ್ಪಾಗಿ ಹೇಳ್ತಿದ್ರಿ, ದಯವಿಟ್ಟು ಕ್ಷಮಿಸಿ. ವಚನ ಭ್ರಷ್ಟತನ ಅಲ್ಲ, ನೀವು ಅವಾಗ್ಲಿಂದ ಹೇಳ್ತಾ ಇದ್ರಿ. ಅದು ನಮ್ ಬಿಜೆಪಿ ಅವರು ಮತ್ತೆ ಜೆಡಿಎಸ್ ನಲ್ಲಿ ಏನೋ ಒಂದು ಮತಗಟ್ಟೆ ಬಂದು ಬೇಡ ಅಂತ ಹೇಳಿ ಇದ್ ಮಾಡಿದ್ದೆ. ಆದ್ರೂ 2.5 ವರ್ಷಗಳ ಕಾಲ ಕೊಟ್ಟಂತ ವಚನವನ್ನ ಒಂದೇ ವಾರದಲ್ಲಿ ಮುರಿದಾಕ್ತಕ್ಕಂಥ ಎಷ್ಟು ಮಟ್ಟಿಗೆ ಸರಿ? ಒಂದೇ ವಾರದಲ್ಲಿ ಮುರಿದಾಕ್ಲಿಲ್ಲ, ಅವರೊಳಗೆ ಏನೋ ಭಿನ್ನಾಭಿಪ್ರಾಯ ಎರಡೂ ಕಡೆ ಅವರಲ್ಲಿ ಬಂದು ನೆಪ 1000 ಇರ್ತದೆ. ಆದ್ರೂ ಕೂಡ ಕೊಟ್ಟದ್ದನ್ನ ಉಳಿಸ್ಕೊಂಡಿದ್ರೆ ಇವತ್ತು ಭವಿಷ್ಯ ಒಳ್ಳೆ ಇರ್ತಿತ್ತಾ ಅಂತ ಜೆಡಿಎಸ್ ಗೆ? ಇನ್ನು ನಮಗೆ ಭವಿಷ್ಯ ಇದೆ ಇವ್ರೆ, ಇನ್ನು ಭವಿಷ್ಯ ಇದೆ ಇದೆ, ಖಂಡಿತವಾಗ್ಲೂ ನಿಮಗೆ ಭವಿಷ್ಯ ಇದೆ ಅಂತ ನಂಬ್ಕೊಂಡಿದ್ದೀರಿ, ಜನ ಅದನ್ನ ಉಳಿಸ್ಕೊಳ್ತಾರಾ ಅಂತ? ಉಳಿಸ್ಕೊಳ್ತೇವೆ ಖಂಡಿತ, ಜೆಡಿಎಸ್ ಮುಂದ್ ಬಂದೇ ಬರುತ್ತೆ. ಕುಮಾರಸ್ವಾಮಿ 2018 ಮುಖ್ಯಮಂತ್ರಿ ಆಗಿ ಆಗ್ತಾರೆ, ಹಾಗೆ ಆಗ್ತಾರೆ. ದೇವೇಗೌಡರು ಮಾಡಿದಂತ ಸಾಧನೆ. ಹಲೋ ಹಲೋ ಹೇಳಿ ಮೇಡಮ್, ಹೇಳಿ. ಹೇಳ್ತೇನೆ ಸರ್, ಅವ್ರು ಮಾಡಿದಂತ ಸಾಧನೆಯನ್ನೇ ಬೇರೆಯವ್ರು ಮುಚ್ಚಿರ್ತಾರೆ ಬಿಜೆಪಿ ಕಾಂಗ್ರೆಸ್ ನವರು. ದೇವೇಗೌಡರು 84ನೇ ವರ್ಷದಲ್ಲಿ ಅವರು 3 ದಿನ ಕಾವೇರಿ ನದಿಗಾಗಿ ಹೋರಾಟ ಮಾಡಿ ಇಡಿ ವಯಸ್ಸಿನಲ್ಲಿ ಇದ್ ಮಾಡಿದ್ರು. ಆದ್ರೆ ಅದೇ ದೇವೇಗೌಡರು ನಿಮ್ಮ ಎತ್ತಿನ ಹೊಳೆ ಸಮಸ್ಯೆಗೆ ಅಷ್ಟೊಂದು ನಿರ್ಲಕ್ಷ್ಯತೆಯನ್ನ ವಹಿಸ್ತಾರೆ, ಅದನ್ನು ಕೂಡ ಜನ ಮನಸ್ಸಿನಲ್ಲಿ ಇಟ್ಕೊಳ್ತಾರೆ. ಇಲ್ಲ, ಎತ್ತಿನ ಒಳಗೆ ನಿರ್ಲಕ್ಷ್ಯ ವಹಿಸಲೇ ಇಲ್ಲ ಇವ್ರೆ, ಖಂಡಿತ ಎಲ್ಲಾ ಅಂಶದಲ್ಲೂ ದೇವೇಗೌಡರು ಮುಂಚೂಣಿಯ. ಆದ್ರೆ ಪ್ರಥಮ ಆದ್ಯತೆ ಕಾವೇರಿ ಆಯ್ತು ಅಂತಕ್ಕಂಥದ್ದು, ಅವರ ವೋಟ್ ಬ್ಯಾಂಕ್ ಪ್ರಥಮ ಆದ್ಯತೆ ಆಯ್ತು ಕರಾವಳಿ ಅಲ್ಲ. ವೋಟ್ ಬ್ಯಾಂಕ್ ಅಲ್ಲ ಸರ್, ವೋಟ್ ಬ್ಯಾಂಕ್ ಅಲ್ಲ, ಖಂಡಿತ ವೋಟ್ ಬ್ಯಾಂಕಿಗಾಗಿ ಅವ್ರು ಮಾಡಿದ್ದಲ್ಲ. ರೈತರಿ ಕಷ್ಟ ಆದಾಗ, ಆತ್ಮಹತ್ಯೆ ಮಾಡ್ಕೊಂಡಾಗ ಮನೆ ಮನೆ ಕುಮಾರಸ್ವಾಮಿ ಅವರು ದೇವೇಗೌಡರು ಹೋಗಿ ಅಲ್ಲಿ ಸಹಕರಿಸಿ ಅವ್ರ ಮನೆಗೆ ಹೋಗಿ ಅವ್ರ ಕಣ್ಣಿನ ಒರೆಸಿದವರು ದೇವೇಗೌಡರು, ಕುಮಾರಸ್ವಾಮಿ ಅವರು. ಖಂಡಿತವಲ್ಲ, ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಒಂದಷ್ಟು ಭರವಸೆ ಇದೆ ಅಂತ ಹೇಳ್ತೀರಿ? ಭರವಸೆ ಅಲ್ಲ, ಕುಮಾರಸ್ವಾಮಿ ಅವರೇ 100ಕ್ಕೆ 100 ಅವರೇ ಮುಖ್ಯಮಂತ್ರಿ ಆಗ್ತಾರೆ. ಆದ್ರೆ ಮತ್ತೊಂದು ಅಲ್ಲಿ ಆಲ್ಟರ್ನೇಟಿವ್ ಸರ್ಕಾರಕ್ಕೆ ಬೇಕಾದಂತ ಸೇಫ್ಟಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಹಾಗೇನಿಲ್ಲ, ನಾವು ಮಾಡ್ಕೊಳ್ಳಿಲ್ಲ, ನಾವು ಮಾಡ್ಕೊಳ್ಳಿಲ್ಲ, ನಾವೇ ಸರ್ಕಾರ ಹಿಡಿತೇವೆ. ನಮ್ಮ ಸರ್ಕಾರವೇ ಬರ್ತದೆ, ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿ ಆಗ್ತಾರೆ. ಇದನ್ನ ಜನ ಕೂಡ ನಂಬಬೇಕು ಅಂತ ಹೇಳ್ತೀರಿ? ನಂಬೇಕಲ್ಲ, ಈಗ ಎಲ್ರಿಗೂ ಗೊತ್ತಾಗಿದೆ, ಎರಡು ಪಕ್ಷದವರ ಇದು ಏನಂತ ಗೊತ್ತಾಗಿ ನಮ್ಗೆ ಈಗ ಜನತಾದಳವೇ ಬೇಕು ಮುಂದೆ ಅಂತ ರಾಜ್ಯ ಜನತೆ ಹೇಳ್ತಾ ಇದೆ. ಎರಡೂ ಪಕ್ಷದವರಿಗೆ ಸಾಕಷ್ಟು ಸಂಘಟನೆಗಳ ಬೆಂಬಲ ಇದೆ, ನಿಮ್ಗೆ ಯಾರ ಬೆಂಬಲ ಇದೆ? ನಮ್ಗೆಲ್ಲರ ಬೆಂಬಲವೂ ಇದೆ ಸರ್, ಎಲ್ಲಾ ಜನರ ಬೆಂಬಲ ಇದೆ. ಹಾಗಿದ್ರೆ ಎಲ್ಲಿದ್ದಾರೆ ನಿಮ್ಮ ಕಾರ್ಯಕರ್ತರು ಮೇಡಮ್? ಕಾರ್ಯಕರ್ತರು ಇದ್ದಾರೆ, ನೀವು ತಿಳ್ಕೊಂಡಿದ್ದೀಗ, ಕಾರ್ಯಕರ್ತರು ಎಲ್ಲ ಪುನಃ ಸಂಘಟನೆಗೆ ಬರ್ತಾ ಇದ್ದಾರೆ. ಬರ್ತಾ ಇದ್ದಾರೆ, ಹೌದು ಖಂಡಿತ. ಹಾಗಿದ್ರೆ ಮುಂದಿನ ಮುಖ್ಯಮಂತ್ರಿಗಳು ಜೆಡಿಎಸ್ ನವರು ಇದ್ದಾರೆ ಅಂತ ಈ ರಾಜ್ಯದ ಜನತೆಗೆ ನಾವು ಘಂಟಾಘೋಷವಾಗಿ ಹೇಳ್ಬಹುದು? ಹೇಳ್ಬಹುದು, ಕುಮಾರಸ್ವಾಮಿಯೇ ಮುಖ್ಯಮಂತ್ರಿ. ಕುಮಾರಸ್ವಾಮಿ ಅವರೇ ಮುಂದಿನ ಜೆಡಿಎಸ್ ನಿಂದ ಪಕ್ಕಾ ಮುಖ್ಯಮಂತ್ರಿ ಅಂತಕ್ಕಂಥದ್ದನ್ನ ಘಂಟಾಘೋಷವಾಗಿ ಹೇಳಲಿಕ್ಕೆ ತಮ್ಮ ಅಭ್ಯಂತರ ಯಾವುದೂ ಇಲ್ಲ. ಯಾವುದೂ ಇಲ್ಲ, ಖಂಡಿತ ಇಲ್ಲ. ನಾವು ಖಂಡಿತವಲ್ಲ, ಖಂಡಿತವಲ್ಲ, ನಿಮ್ಮ ಪ್ರಯತ್ನ ಸಾಗಲಿ, ಖಂಡಿತ ಜನವು ಕೂಡ ಇದನ್ನ ಕಾದ್ ನೋಡ್ತಾರೆ. ಆ ನಿಟ್ಟಿನಲ್ಲಿ ಒಂದಷ್ಟು ಭರವಸೆಗಳನ್ನ ಮೂಡಿಸ್ತೀರಾ ಅಂತಕ್ಕಂಥದ್ದು ನಿಮ್ಮ ಮುಂದಿರುವ ಜವಾಬ್ದಾರಿ. ಎಸ್ ಮೇಡಮ್, ಕರೆ ಮಾಡಿದ್ದಕ್ಕಾಗಿ ತಮಗೆ ಧನ್ಯವಾದ. ಇನ್ನು ಏನೋ ಹೇಳ್ತಾ ಇದ್ರು ಪಾಪ. ಖಂಡಿತವಲ್ಲ ಸರ್, ತಾವು ಹೇಳಿ. ಇದು ನಮ್ಮ ಮಂಗಳೂರು ಅಧ್ಯಕ್ಷರು ಹೇಳಿದಾಗೆ, ಕುಮಾರಸ್ವಾಮಿ ಅವರು ಹೇಳಿದ್ರು, ಇದು ರೈತರ ಸಾಲವನ್ನು ಒಂದೇ ದಿವಸದಲ್ಲಿ 24 ಗಂಟೆಯಲ್ಲಿ ನಮಗೆ ಅಧಿಕಾರ ಬಂದ 24 ಗಂಟೆಯಲ್ಲಿ ನಾನು ಕ್ಲಿಯರ್ ಮಾಡ್ತೇನೆ. ಅದಕ್ಕೆ ಹೇಗೆ ಅಂತಲೂ ಹೇಳಿದ್ದಾರೆ.
ಬೆಂಗಳೂರು ಸುತ್ತಮುತ್ತಲು ಅಲ್ಲಿ ಎಲ್ಲ ರಿಯಲ್ ಎಸ್ಟೇಟ್ನವರು ಎಕ್ವೈರ್ ಮಾಡಿದಂಥ ಜಾಗವನ್ನು ಅದನ್ನು ಹರಾಜು ಮಾಡಿ ಈ ಇದನ್ನು ತಿಳಿಸ್ಕೊಡ್ದು ಸಾಲವನ್ನು ಮನ್ನು ಮಾಡ್ತೀನಿ. ನ್ಯಾಷನಲ್ ಬ್ಯಾಂಕ್ ಹಾಗೆ ಸೊಸೈಟಿಗಳಲ್ಲಿ ಇದ್ದಂಥ ಸಾಲವನ್ನು ಸಂಪೂರ್ಣವಾಗಿ ಒಂದೇ 24 ಗಂಟೆಯಲ್ಲಿ ಮನ್ನಾ ಮಾಡ್ತೇವೆ ಅಂತ ಹೇಳಿದ್ದಾರೆ. ಮತ್ತೆ ನಿಮ್ಮ ಎತ್ತಿನೊಳೆ ವಿಷಯಕ್ಕೆ ಕುಮಾರಸ್ವಾಮಿ ಅವರಾಗಲಿ ದೇವರು ತುಂಬಾ ಸಲ ಹೇಳಿದ್ದಾರೆ, ಸ್ಪಂದನೆ ಕೊಡ್ತಾರೆ, ಸ್ಪಂದನೆ ಕೊಟ್ಟಿದ್ದಾರೆ. ಅದು ಮತ್ತೆ ಅದನ್ನು ಹೇಳ್ಕೊಂಡು ಹೋಗಿ ಏನೇನು ಮಾಡ್ಕೊಂಡು ಬಿಟ್ಟಿದ್ದಾರೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನು ನಮ್ಮ ನಮ್ಮ ಜಿಲ್ಲೆ ನಮ್ಮ ಎರಡು ಜಿಲ್ಲೆಯ ಜನರಿಗೆ ಎಲ್ಲವೂ ಸ್ವಲ್ಪ ಹಗುರವಾಗಿ ಗೊತ್ತಾಗೋದು. ಏನಂದ್ರೆ ಅವರು ಎಷ್ಟು ಚಂದ ಹೇಳಿದ್ದಾರೆ ಅಂದ್ರೆ ಅಲ್ಲಿಯ ಧರ್ಮಸ್ಥಳದ ಧರ್ಮಾಧಿಕಾರಿ ಮತ್ತೆ ಪೇಜಾವ ಸ್ವಾಮಿಗಳು ಇವರೆಲ್ಲ ಇದಕ್ಕೆ ಮುಂದೆ ಬಂದು ಅಂತ ಲೋಕಲ್ ಸಮಸ್ಯೆ ಏನುಂಟು ಅಲ್ಲಿ ಅಲ್ಲಿಂದ ಅಲ್ಲೇ ಇತ್ಯರ್ಥ ಮಾಡಿದ್ರೆ ಇಷ್ಟೆಲ್ಲ ದೊಡ್ಡ ಇಶ್ಯೂ ಆಗುದಿಲ್ಲ ಏನಂತ ಎಲ್ಲ ಹೇಳಿದ್ದಾರೆ. ಎಸ್ ಸರ್, ಮತ್ತೊಂದು ಕರೆ ಇದೆ. ಹಲೋ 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 ನಮಸ್ತೆ ನಮಸ್ತೆ, ಯಾರಿದು ಸರ್? ಖಂಡಿತ ಖಂಡಿತ, ಕಾರ್ಯಕ್ರಮದಲ್ಲಿ ಸ್ವಾಗತ ಸರ್ ತಮಗೆ. ತಾವು ಏನು ಹೇಳಿಕ್ಕಿತ್ತು ಸರ್ ವಿಚಾರವಾಗಿ? ವಾಸುದೇವ್ ಭಟ್, ರಕ್ಷಿತ್ ಶೆಟ್ಟಿ, ಯೋಗೀಶ್ ಶೆಟ್ಟಿ, ಕಮಲ್ ಅವರಿಗೆ ನಮಸ್ಕಾರ. ನಮಸ್ಕಾರ ನಮಸ್ಕಾರ ಹೇಳಿ ಸರ್. ನಮಸ್ತೆ ನಮಸ್ತೆ. ಹಲೋ, ಇವತ್ತು ನಿನ್ನೆ ದೇವೇಗೌಡರು ಬಂದರು ಕರಾವಳಿಯಲ್ಲಿ ಒಂದಷ್ಟು ಚಾಪ್ ಮೂಡಿಸಿದ್ರು, ಮುಂದಿನ ದಿನಗಳಲ್ಲಿ ಕರಾವಳಿಯ ರಾಜಕಾರಣದ ಮೇಲೆ ಪ್ರಭಾವ ಏನು ಬೀರುತ್ತೆ? ಹಲೋ, ಅದೇ ಅದೇ ನಾನು ಹೇಳಲಿಕ್ಕೆ ಅಂದ್ರೆ ದೇವೇಗೌಡರ ಬಗ್ಗೆ ಕುಮಾರಸ್ವಾಮಿ ಬಗ್ಗೆ ಚೆನ್ನಾಗಿ ಅತಿಥಿಗಳು ಮಾತಾಡ್ತಾ ಇದ್ದಾರೆ. 2004 ನಾನು ಜನತಾದಳದ ಈ ಪಕ್ಷಕ್ಕೆ ನೆಲೆ ಇಲ್ಲದಾಗ ಮಂಗಳೂರು ಕ್ಷೇತ್ರದ ಅಭ್ಯರ್ಥಿಯಾಗಿ ನನ್ನನ್ನು ದೇವೇಗೌಡರು ಫೋನ್ ಮಾಡಿ ಆಯ್ಕೆ ಮಾಡಿ ನಾನು ಇಲ್ಲಿ ಕಾಂಪೀಟ್ ಮಾಡಿದ್ದೆ ಮಂಗಳೂರಲ್ಲಿ. ಓಕೆ, ಆವಾಗ ಜನತಾದಳ ಎಂತದ್ದು ಯಾರು ಇರ್ಲಿಲ್ಲ, ಇದು ತುಂಡು ತುಂಡು ತುಂಡಾಗಿ ಎಲ್ಲೆಲ್ಲೆಲ್ಲ ಇದ್ರು. ಓಕೆ ಓಕೆ, ಸರ್ಕಾರ ಬಂತು, ಸಮಿಶ್ರ ಸರ್ಕಾರ ಆಯ್ತು, ಆಗೆಲ್ಲ ನಾವು ಜನತಾದಳ ಅಂತ ಎಲ್ಲ ಬಂದರು, ಎಲ್ಲ ಕೂಡಿಕೊಂಡು ನಾನು ನಾನು ನನ್ನನ್ನು ನೀನು ಯಾರಂತ ಪ್ರಶ್ನೆ ಮಾಡಿದ್ರು. ಇಲ್ಲ, ನಾನು ದೇವೇಗೌಡ ಹೇಳಿದ್ದು ನಾನು ಓಟಕ್ಕೆ ನಿಂತೆ. ಆವಾಗ ನನಗೆ ಪಕ್ಷದಿಂದ 50,000 ಬಂದಿತ್ತು, ಮನೆ ಮನೆಗೆ ಹೋಗಿ ದೇವೇಗೌಡರ ಹೆಸರು ಹೇಳಿಕೊಂಡು ಮತ ಯಾಚಿಸಿ ಒಂದು 2,000 ಮತ ಸಿಕ್ಕಿತ್ತು. ಆಗ ನನಗೆ ಯಾವ್ದು ರಾಜಕೀಯ ಪಕ್ಷದಲ್ಲಿ ಇರ್ಲಿಲ್ಲ, ನಾನೊಬ್ಬ ಸಮಾಜ ಸೇವಕನಾಗಿದ್ದೆ. ನಂಬಿಕೊಂಡು ಈ ಪಕ್ಷದಲ್ಲಿ ಬಂದೆ, ಬೇಕಾದಷ್ಟು ಹೋರಾಟ ಮಾಡಿದೆ, ಪಕ್ಷಕ್ಕಾಗಿ ದುಡಿದೆ, ಎಲ್ಲಿ ಎಲ್ಲಿ ಹೋದೆ, ಬೇಕಾದಷ್ಟು ನಮ್ಮ ಸರ್ಕಾರ ಬಂತು, ಏನೆಲ್ಲ ಮಾಡಿತ್ತು. 2006 ಒಂದು ಬೈ ಎಲೆಕ್ಷನ್ ಅಲ್ಲಿ ಉಳ್ಳಾಲ ಕ್ಷೇತ್ರದಲ್ಲಿ ನಾಟಕ ಲಭಕರ ಅಂತ ಒಂದು ಅಭ್ಯರ್ಥಿಯನ್ನು ಹಾಕಿಕೊಂಡು ಕೋಟಿಗಟ್ಟಲೆ ಹಣವನ್ನು, ಈಗ ಏನು ನಮ್ಮ ಮಮತ್ ಪುಂಜಿ ಹೇಳ್ತಾ ಇದ್ರು ಹಣ ಇರ್ಲಿಲ್ಲ ಅಂತ. ಹಣದಲ್ಲಿ ಏನು ಆಗಲ್ಲ ಸ್ವಾಮಿ, ವೋಟ್ ಮಾಡಿ ಗ್ರಾಸ್ ಲೂಟ್ ಅಲ್ಲಿ ಪಕ್ಷ ಕಟ್ಟಿ ನಾನು ನೋಡ್ತಾ ಇದ್ದೇನೆ, ನನಗೆ ಅಭಿನಂದ ಆಗ್ತಾ ಅಂತ ವಾಸುದೇವ ಭಟ್ ನೋಡುವಾಗ ನೋಡ್ತಾ ಇದ್ದೇನೆ. ಹಿಂದೆ ವೇದಿಕೆ ಇಟ್ಟುಕೊಂಡು ಏನು ಮನಸ್ಸಿಗೆ ಅಸಮಾಧಾನ ಇದ್ದಾರೆ ಸಹ, ಆ ಪಕ್ಷವನ್ನು ಬಿಟ್ಟು ಹೋಗ್ಲಿಲ್ಲ, ನನಗೆ ಅವರ ಮೇಲೆ ಅಭಿಮಾನ ಉಂಟು, ಅವರ ಅವರ ಇದನ್ನು ಬಿಟ್ಟಿಲ್ಲ. ಎಂತ ವ್ಯಕ್ತಿಗಳೇ ದುಡ್ತೇನೆ ಅವ್ರಿಗೆ ಗೊತ್ತುಂಟು. ಉಡುಪಿಯಲ್ಲಿ ಬೈ ಎಲೆಕ್ಷನ್ ಅಲ್ಲಿ ಅಲ್ಲಿ ಒಂದು 4 ಕ್ಷೇತ್ರದಲ್ಲಿ ಉಡುಪಿಯಲ್ಲಿ ನಾವು 3.5 ಕೋಟಿ ರೂಪಾಯಿ ಖರ್ಚು, ನಾನಿದ್ದ ಸಮೀರ್ ಅಹಮದೊಟ್ಟಿಗೆ ಬದ್ಧವಾದ ನಾನು ಇದ್ದುಕೊಂಡು ಮಾಡಿದಂತ ನಾ ಹೇಳ್ತೇನೆ, ನನಗೆ ಗೊತ್ತಿದ್ದಾಗೆ. ಓಕೆ ಓಕೆ, ಅಧ್ಯಕ್ಷತೆಯಲ್ಲಿ ನಾಟಕ ಮಾಡಿಕೊಂಡು ಬೇಕಾದಷ್ಟು ಅಲ್ಲಿ ಏನೆಲ್ಲ ಆಗಿದೆ, ಅದರ ವ್ಯಕ್ತಿಗತ ನಾನು ಯಾರ ಮೇಲೆ ಉಪಾರ್ಜನೆ ಮಾಡುದಿಲ್ಲ, ಆದ್ರೆ ಮನೆ ಇದ್ದು ಪಕ್ಷ ಕಟ್ಟಲೆ ಅದು ಸುಳ್ಳು. ನಾನು ಯಾಕೆ ಹೇಳ್ತಾ ಇದ್ದೇನೆ, ನಮ್ಮತ್ರ ಅಧಿಕಾರ ಇತ್ತು, ಎಲ್ಲ ಇದ್ದುಕೊಂಡು ನಮಗೆ ಈ ಕರಾವಳಿಯಲ್ಲಿ ಪಕ್ಷ ಕಟ್ಟಲಿಕ್ಕೆ ಆಗ್ಲಿಕ್ಕೆ. ಅದಕ್ಕೆ ಕಾರಣ ಯಾವಾಗ ನಾಯಕತ್ವ ಕೊಡ್ತಿದ್ರು, ಈಗ ಇವರು ದೇವೇಗೌಡರ ಬಗ್ಗೆ ಹೇಳ್ತಾರೆ, ಆವಾಗ ಬೇಕಾದಷ್ಟು ಹೇಳಿದಾಗ ದೇವೇಗೌಡರು ಒಪ್ಪಲಿಲ್ಲ. ದೇವೇಗೌಡರಿಗೆ ಯಾರು ಕಿವಿಯಲ್ಲಿ ಮಾತು ಹೇಳ್ತಾರೆ ಅವರನ್ನೇ ಒಪ್ಪಿಕೊಂಡು ದೇವೇಗೌಡರು ಹೋಗ್ತಾರೆ, ಕುಮಾರಸ್ವಾಮಿ ಹೋಗ್ತಾರೆ. ಈ ಜಿಲ್ಲೆಯಲ್ಲಿ ನೋಡಿ, ನಮಗೆ ಶಕ್ತಿ ತಂದು ನಮ್ಮ ಮಂಗಳೂರಲ್ಲಿ ಉಡುಪಿಯಲ್ಲಿತ್ತು, ನಮ್ಮಲ್ಲಿ ಹೊಸದ ಬಂಗಿರ ಇದ್ರು, ಅವರನ್ನು ಉಳಿಸ್ಲಿಕ್ಕೆ ಆಗಲ್ಲ, ನಾವು ಕಾಲ್ ಕೈ ಹಿಡಿದುಕೊಂಡು ಹೇಳಿದೆವು ಅನ್ನಿ ರಾಜ್ಯ ಬಿಡಬೇಡಿ, ನಮ್ಗೆ ಒಂದು ಶಕ್ತಿ ಇರುದು. ಅಮರನಾಥ್ ಶೆಟ್ಟಿ ಅವರು ಅವರು ಸ್ವಾರ್ಥ ರಾಜ್ಯಕ್ಕೆ ಮಾಡ್ತಿದ್ರು ಅಲ್ಲಿ ಕೂತ್ಕೊಂಡು ಅವರ ಕ್ಷೇತ್ರ, ಅದನ್ನು ಬಿಟ್ಟು ಬೇರೆ ಜಾಗಕ್ಕೆ ಇವರು ಬರಲಿಲ್ಲ 2 ಆದ್ರೆ ಸಹ ಪಕ್ಷಕ್ಕೊಂದು ಮರ್ಯಾದಿತ್ತು. ಇತ್ತೀಚೆಗೆ ವಿಷಯ ಹೇಳ್ತೇನೆ ನಾನು, ನಮ್ಮಲ್ಲಿ ಬೇಕಾದಷ್ಟು ನಾಯಕರು ನಮ್ಮ ಜಿಲ್ಲೆಗೆ ಬಂದ್ರು, ಶೆಟ್ಟಿ ಅವರು ಬೇಕಾದಷ್ಟು ಎಲ್ಲ ಬಂದು ನಾವು ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ದುಡಿದುಕೊಂಡು, ನಾನು ಅಲ್ಪಸಂಖ್ಯಾತರ ಅಧ್ಯಕ್ಷ ಇದ್ದೆ, ನನ್ನ ಮಾನ ಮರಿ ಎಲ್ಲ ಬಿಟ್ಟು ನಮ್ಮ ಬಂದರ್ ಮತ್ತು ಉದ್ರೋಳಿ ಕ್ಷೇತ್ರದಲ್ಲಿ 2 ಸ್ಥಾನ ಬರ್ಬೇಕಾದ್ರೆ ಅದಕ್ಕೆ ನನ್ನ ಶಕ್ತಿ ಮೀರಿ ಹಾಕಿ ನನ್ನ ವ್ಯಕ್ತಿತ್ವಕ್ಕಾಗಿ ಜನತಾದಳದ ಓಟ್ ಇರ್ಲಿಲ್ಲ, ಯಾಕೆಂದ್ರೆ ನಾವು ಮಾಡ್ಲಿಲ್ಲ, ನಮ್ಮ ತಪ್ಪು. ಆದ್ರೆ ನಾನು ಇಷ್ಟೇ ಹೇಳಿಕೆ ಇಷ್ಟೇ ಹೇಳಿ, ರಕ್ತೀಶ್ ಶೆಟ್ಟಿ, ಯೋಗೀಶ್ ಶೆಟ್ಟಿ, ನಿಮ್ಮ ಪ್ರಯತ್ನ ಒಳ್ಳೇದಾಗ್ಲಿ, ನಾನು ತಪ್ಪಂತ ಹೇಳಿದ್ರೆ ಒಂದು ಅರಿಯಬೇಕು, ಒಂದು 3 ಪಕ್ಷ ಬೇಕು, ಇಲ್ಲದ್ರೆ 2 ಪಕ್ಷವನ್ನು ಮುಂದೆ ಹೋಗ್ಲಿಕ್ಕೆ ನಾವು ಇದ್ದರೇನೆ ಅದು ಸಂಖ್ಯೆ. ಆದ್ರೆ ನಿಮ್ಮ ಪ್ರಯತ್ನಕ್ಕೆ ನೀವು ಇವರನ್ನು ನಂಬಬೇಡಿ, ನಾಯಕನಿಗೆ ಅಪ್ಪ ಮಕ್ಕಳನ್ನು ನೀವು ನೀವು ಅವರ ಛೇಡಗಿರಿಯ ಮಾಡಬೇಕು, ಇಲ್ಲದ್ರೆ ಯಾರು ನೀವು ಅವರಿಗೆ ಕಿವಿ ಚುಟ್ಟು ಅವರು ಇರ್ತಾರೆ, ಅವರ
ಅದರಲ್ಲಿ ನಿಮ್ಮಷ್ಟೇ ಎಕ್ಸ್ಪರ್ಟ್ ಅವರು ಕೂಡ ಇದ್ದಾರೆ ಅಂತಕ್ಕಂಥ ಮರೆಯುವ ಮಾತಿಲ್ಲ ಇಲ್ಲಿ. ಎಸ್ ಸರ್ ಹೇಳಿ. ಖಂಡಿತ ಖಂಡಿತ ಹೇಳಿ ಹೇಳಿ. ಗ್ರೂಪ್ ನಾವು ಮಂಗಳೂರು ಮಹಾನಗರ ಪಾಲಿಕೆ ಸುಮಾರು 80 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು. ಒಂದು ರೂಪಾಯಿ ಪಕ್ಷದಿಂದ ಬರಲಿಲ್ಲ. ಮೋಸ ಮಾಡಿದ್ರು. ಅವಾಗ ನನಗೆ ಟಿಕೆಟ್ ಬಂತು, ನಾನು ತೆಗಿಲಿಲ್ಲ ಮಂಗಳೂರು ನಿಲ್ಲಿ ಅಂತ. ನಮ್ಗೆ ಬೇಸರ ಅಂದರೆ ಇವರು ಯಾರಾದ್ರೂ ಅಪ್ಪ ಮಕ್ಕಳು ಒಂದು ಫೋನ್ ಮಾಡಿ ಸದನ ಸೆಕ್ರೆಗೆ ಹೇಳಿಲ್ಲ ನೀವು ನಮ್ಗೆ ಇಷ್ಟೆಲ್ಲ ದುಡ್ದಿರಂತ. ಬೇಕಾರ ಈ ಪಕ್ಷದ್ದು ನೀವು ಎಷ್ಟೆಲ್ಲ ದುಡಿದು ಖರ್ಚು ಮಾಡಿ ನಾಳೆ ನಿಮ್ಗೆ ಮೂಲೆಗೆ ಹಾಕ್ತಾರೆ. ಸರ್ಕಾರ ಬಂದಾಗ ಮೊಹಮ್ಮದ್ ಕುಂಜಾ ಅಂತ ಅವರು ಎದುರಿರುದು. ಯಾಕಂದ್ರೆ ಹಾಗಾದ್ರೆ ಈ ಎಲ್ಲ ಒಂದು ಸಂಘಟನೆ ಕಾಟಾಚಾರಕ್ಕೆ ಅಂತ ಹೇಳ್ತೀರಿ ನೀವು, ಮುಂದೆ ಕೂಡ ಇದು ಮುಂದುವರಿಯುವ ಸಾಧ್ಯತೆ ಇದೆ. ಹಲೋ, ನಾನು ಉಡುಪಿಯಲ್ಲಿ ವಾಸುದೇವ ಭಟ್ ಅವರಂತಾರು, ಶ್ರೀಶೆಟ್ಟಿ ರವಿಶೆಟ್ಟಿ ಅವರು ಏನ್ ಹೇಳ್ತಾರೆ ಅವರು ನಿಷ್ಠಾವಂತರು. ಯಾವಾಗ ಬಿಡುದಿಲ್ಲ ಪಕ್ಷವನ್ನು. ಈ ಕಾಟಾಚಾರಿಗೆ ಮಾತಾಡಿದಾರಲ್ಲ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಮೊಹಮ್ಮದ್ ಕುಂಜಿಗೆ ನಿಮ್ಗೆಲ್ಲ ದೊಡ್ಡ ದೊಡ್ಡ ಮಾತ್ರ ಬರ್ಲಿ. ಅಲ್ಲಿ ಯಾರಿಗೆ ಗೊತ್ತಿಲ್ಲ ಯಾರು ಅಧಿಕಾರ ಬರ್ತಾರೆ. 2004 ಯಾರು ಬ್ರೇವ್ಬೋರ್ಡ್ ಕಿಂಗ್ ಮೇಕರ್ ಯಾಕಂದ್ರೆ ಯಾರಿಗೆ ಅನಿಸ್ಲಿಲ್ಲ. ರಾಜಕೀಯದಲ್ಲಿ ಅದು ಟರ್ನಿಂಗ್ ಇರ್ತದೆ. ಯಾವಾಗ ನಾವು ಹೇಳಿದಾಗ ನಡೆಯುವುದಿಲ್ಲ, ಅದು ಸುಮ್ಮನೆ ಜನರ ತೀರ್ಮಾನ ಅಂತಿಮ. ಅದು ನಾವು ಯಾವ ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗಲಿ ಅದು ನಾನು ಒಪ್ಪಿದ್ರೆ ಒಂದಲ್ಲ ಒಂದು ದಿವಸ ಕಾರಣ ಆಗ್ತದೆ. ಆಗಬಾರ್ದು ಅಂತ ಇಲ್ಲ ಕುಮಾರಸ್ವಾಮಿ, ಖಂಡಿತ ಅದಕ್ಕೆ ಪ್ರಯತ್ನ ಮಾತ್ರ. ಭಾರತ ರಾಜ್ಯಕ್ಕೆ ಮಾಡಬೇಡಿ ಕುಮಾರಸ್ವಾಮಿ ಅಂತಾನೆ. ನಮ್ಮಲ್ಲಿ ದುಡಿದಂತ ಸದಾನಂದ ಗೌಡರಿಗೆ ಒಂದು ಫೋನ್ ಮಾಡಿ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನಾವು ನಮ್ಮ ಜೀರೋ ಇದ್ದದನ್ನು 18,000 ಮತ ನಾವು ಬರ್ತೇವೆ. ಎಸ್ ಸರ್, ಎಸ್ ಸರ್. ಈಗ ಸದ್ಯದ ಪರಿಸ್ಥಿತಿ ಹೇಗಿದೆ ಮಂಗಳೂರಿನಲ್ಲಿ ಉಡುಪಿಯಲ್ಲಿ? ಖಂಡಿತ ಖಂಡಿತ. ನಾನು ಉಡುಪಿಯ ಬಗ್ಗೆ ನೋಡಿ, ಉಡುಪಿಯಲ್ಲಿ ಪಕ್ಷ ಯಾರು ಪಕ್ಷವನ್ನು ಹಾಲು ಮಾಡಿದ್ದಾರೆ ಅದು ವಾರ್ತಾ ಬಗ್ಗೆ ಗೊತ್ತು. ನಾನು ಹೇಳ್ಬೇಕಂತ ಅವರ ಬಾಯಲ್ಲಿ ಕೇಳಿ, ಈ ಸ್ಥಿತಿಗೆ ತಂದವರು ಯಾರಂತ ಅವ್ರಿಗೆ ಗೊತ್ತಿದೆ. ಕೇಳ್ತಿದ್ದಿಲ್ಲ ಮಂಗಳೂರು ಬಗ್ಗೆ ನಾ ಹೇಳ್ತೇನೆ. ಯಾರೆಲ್ಲ ಇದ್ದಾರೆ ಮಂಗಳೂರಲ್ಲಿ, ದೇ ಆರ್ ಗುಡ್ ಫಾರ್ ನಥಿಂಗ್. ಐ ಟೆಲ್ ಯು ಒನ್ ಥಿಂಗ್, ದೇ ಆರ್ ಗುಡ್ ಫಾರ್ ನಥಿಂಗ್. ಒಂದು ನಗರ ಪಾಲಿಕೆ ಸ್ಥಾನವನ್ನು, ಒಂದು ಗ್ರಾಮ ಪಂಚಾಯತ್ ಆಗ್ಲಿ, ಒಂದು ತಾಲೂಕ್ ಪಂಚಾಯತ್, ಈ ಒಮ್ಮತ್ ಕುಂಜಿಗೆ ಕೇಳಿ ಇಲ್ಲಿ ಆದ್ರೆ ಸ್ಪರ್ಧೆ ಮಾಡ್ಲಿ ಮಾಡಿ ಆಮೇಲೆ ಮಾತಾಡ್ಲಿ. ಇವರು ಹೇಳ್ತಾರೆ ಈಗ ಇಲ್ಲ ಅಮರನಾಥರಿಗೆ ಕೆಪಾಸಿಟಿ ಇತ್ತು, ಸಂಘಿತ್ತು, ಇಬ್ಬರು ಬಿಟ್ಟು ಮೂರನೇ ಅವ್ರು ಯಾರಿಲ್ಲ. 2004 ಹೇಳಿ ಅಮರನಾಥ್ ಶೆಟ್ಟಿ ಅವರ ಏನು ಇದು ಅವರ ಬಿಹೇವಿಯರ್ ಇಂದ ಆತರ ಆದ್ರು, ಇಲ್ಲದ್ರೆ ಅವ್ರ ಎಂಎಲ್ಎ ಆಗ್ತಿದ್ರು. ದಯಮಾಡಿ ವಾಸುದೇವ ಭಟ್, ರಕ್ಷಿತ್ ಶೆಟ್ಟಿ, ಯೋಗಿ ಶೆಟ್ಟಿ ಇದ್ರ ದಯಮಾಡಿ ತಪ್ಪು ತಿಳಿದ್ರೆ ಮಾಡಿ, ತಪ್ಪಿದ್ರೆ ಕ್ಷಮಿಸಿ. ನಿಮ್ಮ ಪ್ರಯತ್ನಕ್ಕೆ ನಾನು ಯಾರು ತಪ್ಪಂತ ಹೇಳಿದಿಲ್ಲ, ಖಂಡಿತ ಮುಂದೋಗಿ ಎಸ್ ಸರ್. ಕರೆ ಮಾಡಿದ್ದಕ್ಕಾಗಿ ಮತ್ತೆ ತಮ್ಮ ಎಲ್ಲ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು ತಮಗೆ, ಸಾಕಷ್ಟು ಧನ್ಯವಾದಗಳು. ನಮ್ಮ ದಕ್ಷಿಣ ಕನ್ನಡದಲ್ಲಿ ಈಗ ಇರುವ ಸಮಸ್ಯೆ ಏನಂದ್ರೆ ಅದು ಖಾಲಿ ನಮ್ಮ ಕ್ಷೇತ್ರ, ನಮ್ಮ ಉಡುಪಿ ದಕ್ಷಿಣ ಕರಾವಳಿ ಕ್ಷೇತ್ರಕ್ಕೆ ಮಾತ್ರ ಸಂಬಂಧಪಟ್ಟದ್ದು, ಅದು ಬೆಂಗಳೂರು ತನಕ ಗೊತ್ತಿಲ್ಲ. ಇಲ್ಲಿ ಏನೇನು ಪ್ರಾಬ್ಲಮ್ ಆಗಿದೆ ಅಂದ್ರೆ ನೋಡಿ, ಎರಡು ನ್ಯಾಷನಲ್ ಪಾರ್ಟಿ ಇಲ್ಲಿ ದೊಡ್ಡ ದೊಡ್ಡ ಲೀಡರ್ಸ್ ಇದ್ದಾರೆ, ಏನು ಪ್ರಯತ್ನ ಮಾಡ್ತಾರೆ. ನಮ್ಮ ಇಲ್ಲಿ ಸಮಸ್ಯೆ ಹೊಯ್ಗೆ ಸಮಸ್ಯೆ ಇರ್ಬೋದು, ಅದು ಯಾರು ಅದನ್ನು ಕರೆಕ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕೆ ಏನು ಪ್ರಾಬ್ಲಮ್ ಏನದು, ಅದು ಮಾಡ್ಲಿಕ್ಕೆ ಯಾಕೆ ಹೋಗ್ಲಿಲ್ಲ? ಕಂಪ್ಲೀಟ್ ಎಲ್ಲರೂ ಪ್ರಾಬ್ಲಮ್ ಅಲ್ಲಿ ಬಿದ್ಮೇಲೆ ಅದನ್ನು ಸರಿಪಡಿಸುವಂತ ಯೋಚನೆಯೂ ಇವರ ಹತ್ರ ಇಲ್ಲ. ಅದು ಈ ಗೊಂದಲಗಳನ್ನು ಇಟ್ಕೊಂಡು ರಾಜಕಾರಣ ಮಾಡ್ತಾರೆ, ಅವರವರ ಮೇಲೆ ಅವರವರದೇ ಪೈಪೋಟಿ. ಇಂಥ ಸಂದರ್ಭದಲ್ಲಿ ಅದನ್ನು ಇತ್ಯರ್ಥ ಮಾಡ್ಬೇಕಾದ್ರೆ ಮೂರನೇ ಒಂದು ಪಕ್ಷ ಬೇಕೆ. ಈಗ ಅದನ್ನು ನಿನ್ನೆ ದೇವೇಗೌಡರ ನಾವು ಚರ್ಚೆ ಮಾಡಿದ್ದೇವೆ, ಅದಕ್ಕೆ ಅವ್ರು ಹೇಳಿದ್ರು ಬರೋ ತಿಂಗಳು 5 ತಾರೀಕಿಗೆ ಬನ್ನಿ, ಅವರ ಇದೆಲ್ಲ ಸಮಸ್ಯೆಯನ್ನು ನಾನು ಸರಿ ಮಾಡಿಕೊಡ್ತೇನೆ, ಅದು ಏನಿದೆ ನಾನು ಸರಿ ಮಾಡಿಕೊಡ್ತೇನೆ, ಕರ್ಕೊಂಬನ್ನಿ ಅಂದರು. ಮತ್ತೊಂದು, ಇಲ್ಲಿ ಇಷ್ಟೆಲ್ಲ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಅನಾಥ ಜನರಿಗೆಲ್ಲ ತೊಂದರೆ ಆಗಲಿ ಕಾರಣ ಫೋನ್ ನಂಬರ್ 911 ಅದರ ವಿಚಾರದಲ್ಲಿ ಯಾರು ಅದನ್ನು ತಲೆಕರಿಸಿಕೊಳ್ಳಿ. ಅದಕ್ಕೆ ನಿಮಗೆ ಸ್ಪಷ್ಟವಾದ ನಿಲುವಿದೆಯಾ ಅದರ ಬಗ್ಗೆ ಅಂತ? ಅದರ ವಿಚಾರವನ್ನು ಮಾತಾಡಿದ್ದೇನೆ ನಾನು, ನನ್ನ ಹತ್ರ ಆಗುವಂಥ ಎಲ್ಲ ಕೆಲಸನ ಮಾಡಿಕೊಡ್ತೇನೆ, ವಿವರವಾಗಿ ಅದರ ಎಲ್ಲ ಡೀಟೇಲ್ಸ್ ಅನ್ನು ತಗೊಂಬನ್ನಿ, ಅದನ್ನು ಇತ್ಯರ್ಥ ಮಾಡ್ತೇನೆ. ಅಂಥದ್ದೆಲ್ಲ ಮಾಡಿದರೆ ಇಲ್ಲಿ ಓಟು ಕೊಡ್ಬೋದಾ, ನಮ್ಮ ಮಂದಿ ನಿಮ್ಮ ಮಂದಿ ಕೊಡ್ಬೋದಾ ಕರಾವಳಿಯವರು? ಅಂದರೆ ಎಲ್ಲರಿಗೂ ಸ್ವಲ್ಪ ಅವರಿಗೆ ಡೌಟ್ ಉಂಟು, ಕರಾವಳಿಯವರನ್ನು ತಿರುಗಿ ಹೇಗೆ ಮಾಡಿದರೆ ಈ ಓಟ್ ಬ್ಯಾಂಕ್ ಆಗಿ ಅದೇ ಅದಕ್ಕೆ ಹೇಳಿದೆ. ಇಂಥ ಕೆಲಸಗಳನ್ನು ನಾವು ಮಾಡಿದರೆ ಎರಡೂ ಪಕ್ಷದಲ್ಲಿ ಆಗದ್ದು, ದೊಡ್ಡ ದೊಡ್ಡ ಲೀಡರ್ ಇದ್ದಾರೆ ನಮ್ಮಲ್ಲಿ, ಕಾಂಗ್ರೆಸ್ ಅಲ್ಲಿ ಆಗಲಿ ಬಿಜೆಪಿ ಅಲ್ಲಿ ಆಗಲಿ, ಎರಡೂ ಪಕ್ಷದಲ್ಲಿ ಆಗದಂಥ ಕೆಲಸವನ್ನು ನಾವು ಮಾಡಿದರೆ ನಮ್ಮ ಮೇಲೆ ಸ್ವಲ್ಪ ಭರವಸೆ ಬರ್ತದೆ, ಮತ್ತು ಓಟು ಆಗಿ ಪರಿವರ್ತನೆ ಆಗ್ತದೆ. ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತೇನೆ, ನಮ್ಮದು ಇಲ್ಲಿ ಮಿಸ್ಟೇಕ್ ಆದ ಏನಂದ್ರೆ, ನಮ್ಮ ಪಕ್ಷದಲ್ಲಿ ನಾವು ಕ್ಯಾಂಡಿಡೇಟ್ ಹಾಕ್ಲಿಲ್ಲ. ಈಗ ಪ್ರತಿಯೊಬ್ಬರು ಹೇಳೋದು ಏನಂದ್ರೆ, ಕ್ಯಾಂಡಿಡೇಟ್ ಹಾಕಿ, ಮೊದಲು ಕ್ಯಾಂಡಿಡೇಟ್ ಹಾಕಿ, ವೋಟರ್ಸ್ ಇದ್ದಾರೆ, ನಮ್ಮ ಮಿಡಲ್ ಕ್ಲಾಸ್ ವೋಟರ್ಸ್ ಇದ್ದಾರೆ, ಮತ್ತೆ ಆಟೋಮೆಟಿಕ್ಲಿ ಅದು ಓಟ್ ಆಗಿ ಪರಿವರ್ತನೆ ಆದ್ರೆ ನಮ್ಮ ಸಂಘಟನೆಯೂ ಕಟ್ಟಿ, ಮತ್ತೆ ನಾವು ಇಷ್ಟು
ಕೆಲವು ವರ್ಷದಿಂದ ಒಂದು ವರ್ಷದಿಂದ ನೋಡ್ತಿದ್ದೀರಿ, ಎಲ್ಲ ಬೇರೆ ಬೇರೆ ಸಣ್ಣ ಸಣ್ಣ ಜಾತಿಯವರು ಅವರವರು ಅವರವರ ಸಭೆ ಮಾಡಿಕೊಂಡು ಎಲ್ಲರೂ ಸದೃಢವಾಗಿದ್ದಾರೆ, ಅವರವರ ಮಟ್ಟಿಗೆ ಸಂಘಟನೆ ಆಗಬೇಕು. ಅವರು ನಮಗೆ ಒಂದು ಪಕ್ಷದಲ್ಲಿ ರೆಕಗ್ನೈಸ್ ಮಾಡ್ಕೊಳ್ಳಿಕ್ಕೆ ಅವ್ರು ಪಾಪ ಕಾಂಗ್ರೆಸ್ ಬಿಜೆಪಿಯನ್ನು ಕೇಳ್ತಿದ್ದಾರೆ. ಅಂಥ ಸಣ್ಣ ಸಣ್ಣ ಪಕ್ಷಗಳ ಇದು ಇವರನ್ನು ಜಾತಿಯವರನ್ನು ಅವರನ್ನೆಲ್ಲ ಒಗ್ಗೂಡಿಸಿ ನಮ್ಮ ಸಂಘಟನೆ ಗಟ್ಟಿ ಮಾಡಿ ನಮ್ಮ ಕರೆ ಅವರಿಗೆ ಒಳ್ಳೆ ಒಂದು ಸ್ಥಾನಮಾನ ಕೊಡಬೇಕಂತ ನಮ್ಮ ಒಂದು ವಿಚಾರ. ಖಂಡಿತ ಖಂಡಿತ, ಒಂದು ಕರೆ ಇದೆ. ಹಲೋ ಹಲೋ, ನಮಸ್ತೆ ಸರ್. ಯಾರು ಸರ್ ಇದು? ಕಮಲ್ ನಾಯ್, ರಮೇಶ್ ಅವರ ಅಂತ ಮಂಗಳೂರಿಂದ ಮಾತಾಡ್ತಾ ಇದ್ದೆ. ಖಂಡಿತ ಸ್ವಾಗತ ಕಾರ್ಯಕ್ರಮಕ್ಕೆ ತಮಗೆ. ಹೇಳಿ ಸರ್, ತಮ್ಮ ವಿಚಾರ. ನೋಡಿ, ನಾನು ನನ್ನ ಒಬ್ಸರ್ವೇಷನ್ ಪ್ರಕಾರ ಓಕೆ, JDS ಇಸ್ ಎ ಸೋಲ್ ಪ್ರೊಪ್ರೈಟರ್ಶಿಪ್ ಕಂಪನಿ. ಓಕೆ, ಅದೊಂದು ಫ್ಯಾಮಿಲಿ ಓನ್ಡ್ ಕಂಪನಿ. ಅದು ಹಾಗೆ ಹಾಗೆ ಜನ ಕೂಡ ನಂಬ್ಕೊಂಡಿದ್ದಾರೆ ಅಂತ ನಿಮ್ಮ ಭಾವನೆ ಇದೆಯಾ? ಇಲ್ಲ, ನಾನು ಅದಕ್ಕೆ ನಾನು ಉದಾಹರಣೆ ಕೊಡ್ತೇನೆ. ನಾನು ನೋಡಿ, ವಸಂತ್ ಬಂಗೇರ, ಜಯಪ್ರಕಾಶ್ ಹೆಗ್ಡೆ ಓಕೆ, ಮತ್ತೆ ಬಲರಾಜ್ ರೈ ಅಂತ ನಾಯಕರು ಜೆಡಿಎಸ್ ಇಂದ ಬಿಟ್ಟು ಹೋದಕ್ಕೆ ಯಾವ ಏನ್ ಕಾರಣ ಇರಬಹುದು ಅಂತ ನೀವು ಆಲೋಚನೆ ಮಾಡಿ. ಖಂಡಿತವಾಗ್ಲು ಖಂಡಿತವಾಗ್ಲು, ನೀವು ಅಲ್ಲಿ ಒಂದು ಕೌಟುಂಬಿಕ ರಾಜಕಾರಣ ಇನ್ನು ಕೂಡ ಮುಂದುವರಿತಾ ಇದೆ ಅಂತ ಸ್ಪಷ್ಟವಾಗಿ ಹೇಳ್ತೀರಿ. ಇಲ್ಲಿ ಇದು ಕರಾವಳಿಯಲ್ಲಿ ಕುಟುಂಬ ರಾಜಕೀಯ ನಡೆಯುವುದಿಲ್ಲ ಅಂತೀರಿ? ಅಲ್ಲ, ಕರಾವಳಿಯಲ್ಲಿ ವಸಂತ್ ಮಂಗೇರ್ ಆಗ್ಲಿ, ಜಯಪ್ರಕಾಶ್ ಹೆಗ್ಡೆ ಆಗ್ಲಿ, ಬಲರಾಜ್ ರೈ ಆಗ್ಲಿ, ಅವರದೇ ಆದ ಒಂದು ಮಾಸ್ ಲೀಡರ್ಸ್ ಅವರು. ದೇರ್ ಓನ್ ಕೆಪಾಸಿಟಿ ದೇ ಆರ್ ಲೀಡರ್ಸ್. ದೇ ವೇರ್ ವೆರಿ ಲಾಯಲ್ ಟು ದೇವೇಗೌಡ ಫ್ಯಾಮಿಲಿ. ಓಕೆ ಓಕೆ, ಅಂತವರು ಬಿಡುವ ಪ್ರಮೇಯ ಯಾಕೆ ಬಂತು? ನಂಬರ್ ಒನ್. ಅದರ ನಂತರ ಅವರು ಮೂರ್ ಜನ ಹೋದ್ಮೇಲೆ ಪಾರ್ಟಿಯ ಪರಿಸ್ಥಿತಿ ಇಲ್ಲಿ ಏನಾಯ್ತು? ಏನಾಯ್ತು? ಖಂಡಿತ ಒಂದದು, ಯಾಕಂದ್ರೆ ನೋಡಿ, ಇಲ್ಲಿ ಅವರ ಈ ನಾಯಕರ ಇಂಡಿವಿಜುವಲ್ ವರ್ಚಸ್ನ ಮೇಲೆ ಪಾರ್ಟಿ ಜನ ಬೆಂಬಲ ಇತ್ತು. ಓಕೆ, ಮತ್ತೆ ಅವರದೇ ಆದ JDS ಇದ್ದು ಯಾವುದೇ ಕರೆಕ್ಟ್ ಯಾವುದೇ ಸಿದ್ಧಾಂತ ಇಲ್ಲ, ಮ್ಯಾನಿಫೆಸ್ಟೋ ಇಲ್ಲ. ಈಗ ನೀವು ಆಗಿಂದ ಹೇಳ್ತಾ ಇದ್ದೀರಾ ಏನು ಇವರು ತಟಸ್ಥ ರಾಜಕಾರಣ, ಯಾಕಂದ್ರೆ ಕಾವೇರಿಗೆ ಒಂದು ಅವರ ನಿಲುವು, ನೇತ್ರಾವತಿಗೆ ಒಂದು ನಿಲುವು, ಇಟ್ಸ್ ಆಂಬಿಗ್ಯುಟಿ, ದ್ವಂದ್ವ ನೀತಿ ಇದೆ, ದ್ವಂದ್ವ ನೀತಿ ಇದೆ. ಮತ್ತೆ ನೀವು ಮತ್ತೊಂದು ಇದೆ, ರಾಜ್ಯದ ವರ್ತಮಾನಗಳಿಗೆ ಸ್ಪಂದಿಸುವ ರೀತಿ. ಹೌದೌದು, ಅದು ಆಕ್ಚುಲಿ ಇಟ್ಸ್ ಕಂಪ್ಲೀಟ್ಲಿ ಪೊಲಿಟಿಕಲ್. ಓಕೆ, ಮತ್ತೊಂದು ನೋಡಿ, ನೀವು ಇಲ್ಲಿ ವಿಜಯ ಮಲ್ಯದಿಂದ ಹಿಡಿದು ಉಪೇಂದ್ರ ರೆಡ್ಡಿಯಿಂದ ಹಿಡಿದು ಶರವಣ್ಣಂದ ಹಿಡಿದು ಅಲ್ಲಿ ಏನಾದ್ರೂ ನಾಮಿನೇಟೆಡ್ MLC MP ಮಾಡುದಿದ್ರೆ ಅವರಿಗೆ ಶ್ರೀಮಂತರೇ ಬೇಕು. ಯಾಕೆ ಅಂತಕ್ಕಂಥದ್ದು ಅದು ಖಂಡಿತ. ಈಗ ನಾನು ಒಂದು ಅಪೊಲಿಟಿಕಲ್, ನಾನು ಯಾವ ರಾಜ್ಯ ಪಕ್ಷಕ್ಕೂ ನಾನು ನಿಷ್ಠಾವಂತ ಆಗಿಲ್ಲ. ನಾನು ಐ ಆಮ್ ಎ ವೆರಿ ಅಕಾಡೆಮಿಷಿಯನ್. ಇದೇ ನಿಮ್ಮ ಡಿಬೇಟ್ ಎಲ್ಲ ನೋಡಿ ನಾನು ಮಾತಾಡೋದು. ಖಂಡಿತ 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 ಸರ್. ಅದಕ್ಕೆ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಈಗ ಯೋಗೀಶ್ ಶೆಟ್ಟರ್ ಇದ್ದಾರೆ, ರಕ್ಷಾ ಶೆಟ್ಟರ್ ಇದ್ದಾರೆ, ವಾಸುದೇವ್ ಭಟ್ರು ಇದ್ದಾರೆ, ಇವರೆಲ್ಲ ಏನ್ ಗೊತ್ತಾ, ಇವರು ದೇರ್ ಬೈ ಹಾರ್ಟ್ ಅಂಡ್ ಸೋಲ್ ಒಂದು ಪಾರ್ಟಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮೊದಲಿಂದಲೂ ಕೂಡ ಒಂದೇ ಪಾರ್ಟಿಗೆ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ಅವರ ಹಕ್ಕು ಅದು. ಬಟ್ ಅದ್ರ ಮೊದಲು ಅದೊಂದು ಆತ್ಮಾವಲೋಕನ ಮಾಡುವಂತ ಒಂದು, ನಾವು ಯಾಕಂದ್ರೆ ನಾವು ಸ್ವಲ್ಪ ಸೀನಿಯರ್ ಏಜ್ ನಲ್ಲಿ. ಓಕೆ, ಪಕ್ಷದ ಹಿರಿಯರಲ್ಲೂ ಕೂಡ ಈ ಬಗ್ಗೆ ಯೋಚನೆ ಆಗ್ಬೇಕಿತ್ತು. ಅಲ್ಲ, ಕಂಪೆನಿಯದ್ದಾಗ್ಲಿ ಮನುಷ್ಯಂದಾಗ್ಲಿ ಟ್ರ್ಯಾಕ್ ರೆಕಾರ್ಡ್ ನೋಡ್ಬೇಕು ನಾವು. ನಿಜ ನೋಡ್ಬೇಕು. ಮತ್ತೆ ನಾನು ನೋಡಿ, ನಮ್ಗೆ ದೇವೇಗೌಡರು ಹಿರಿಯರಿದ್ದಾರೆ, ರಾಜಕೀಯ ಮುಸದ್ದಿ, ಖಂಡಿತ ಅವರಿಗೆ ತುಂಬಾ ಬುದ್ಧಿವಂತರಿದ್ದಾರೆ ಅವರು. ಓಕೆ ಓಕೆ, ಐ ಆಮ್ ನಾಟ್ ಡಿನೈಯಿಂಗ್ ಫಾರ್ ಎ ಸೆಕೆಂಡ್. ಅದ್ರ ಬಗ್ಗೆ ಸಾಕಷ್ಟು ಗೌರವ ಇದೆ. ಖಂಡಿತ ಗೌರವ, ಖಂಡಿತ ಖಂಡಿತ. ಸೀಸನ್ ಪೊಲಿಟಿಷಿಯನ್. ಖಂಡಿತ ಖಂಡಿತ. ನಮ್ದು ಏನಂದ್ರೆ ಕಡಕಳಿ ಅಂದ್ರೆ, ಯಾರು ಅವರೊಟ್ಟಿಗೆ ಹೋಗ್ತಾರೆ ಅವರನ್ನು ರೆಕಗ್ನೈಸ್ ಮಾಡುವಂತ, ರೆಕಗ್ನಿಷನ್ ಅಂಡ್ ರಿವಾರ್ಡ್ಸ್ ಮಾಡುವಂತ ಆ ಒಂದು ವಿಶಾಲ ಮನಸ್ಥಿತಿ ಬೇಕು. ವಿಶಾಲ ಮನಸ್ಥಿತಿ ಅವರಿಗೆ ಬೇಕು, ಖಂಡಿತ ಇದೆ. ಈಗ ನೋಡಿ, ಆಲ್ಟರ್ನೇಟಿವ್ ಪಾರ್ಟಿ ಬೇಕು ಈ ರಾಷ್ಟ್ರೀಯ ಎರಡು ಪಕ್ಷಕ್ಕೂ, ಕಾಂಗ್ರೆಸ್ಗೂ ಮತ್ತೆ BJPಗೂ ಒಂದು ಆಲ್ಟರ್ನೇಟಿವ್ ಪಾರ್ಟಿ ಬೇಕು. ಆ ಪಾರ್ಟಿ ಅದರದೇ ಆದ ಸಿದ್ಧಾಂತ ಬೇಕು, ಅದರದೇ ಆದ ಪ್ರಿನ್ಸಿಪಲ್ಸ್ ಬೇಕು, ಐಡಿಯಾಲಜಿ ಬೇಕು. ಮತ್ತೆ ಒಟ್ಟಿಗೆ ಹೋದವರು ಯಾವಾಗಲೂ ಮಧ್ಯ ನೀರಿನಲ್ಲಿ ಕೈ ಬಿಡಬಾರದು. ನಂದು ಎಲ್ಲ ಯಂಗ್ಸ್ಟರ್ಸ್ ಗೆ ನನ್ನ ಒಂದೇ ಒಂದು ನನ್ನ ಕಳಕಳಿ ಅಂದ್ರೆ, ಅವ್ರ ಹತ್ರ ಎನರ್ಜಿ ಇದೆ, ಅವ್ರಿಗೆ ಉತ್ಸಾಹ ಇದೆ, ಏನಾದ್ರು ಒಂದು ಒಳ್ಳೇದು ಮಾಡುವಂತ ಒಂದು ಅವ್ರ ಹತ್ರ ಪ್ರಯತ್ನ ಇದೆ, ಅದನ್ನು ನಡೆಸಬೇಕಾದ್ರೆ ಆ ಪಾರ್ಟಿಗೆ ಅವ್ರ ಕೈ ಬಿಡಬಾರ್ದು. ದಿಸ್ ಇಸ್ ಮೈ ಓನ್ಲಿ ಕನ್ಸರ್ನ್. ಎಸ್ ಸರ್, ಖಂಡಿತ ಖಂಡಿತ ಖಂಡಿತ. ನಿಮ್ಮ ಮಾತಿಗೆ, ವಸಂತ್ ಬಂಗೇರ್ ಅವರು ನಮ್ಮ ಜನತಾದಳದಲ್ಲಿ
ಮಂತ್ರಿ ಆಗಿದ್ದವರು. ಜಯಪ್ರಕಾಶ್ ಹೆಗಡೆ ಅವರು ಪ್ರಥಮ ಬಾರಿಗೆ ಗೆದ್ದು ಮಂತ್ರಿ ಆದವರು. ಒಂದು ದಿನ ಒಂದು ಕಾಲ ಇತ್ತು, ನಾಲ್ಕು MLAಗಳು ನಮ್ಮ ಈ ಕರಾವಳಿ ಭಾಗದಲ್ಲಿ ಜಿಲ್ಲಾ ಪಂಚಾಯತ್ ಜನತಾದಳದ್ದು ಜಿಲ್ಲಾ ಪಂಚಾಯತ್ ಇದ್ದದ್ದು. ಆ ಹೊತ್ತಲ್ಲಿ ಇವರು ಹೇಳುವಾಗ ಕೆಲವು ನೆನಪಾಗ್ತದೆ, ಇದೆಲ್ಲ ಹಾಳಾಗ್ಲಿಕ್ಕೆ ಇದೆಲ್ಲ ಅವರು ದೂರ ಹೋಗ್ಲಿಕ್ಕೆ ದೇವೇಗೌಡರು ಕಾರಣ ಅಥವಾ ಕುಮಾರಸ್ವಾಮಿ ಅವರು ಕಾರಣ ಅಲ್ಲ, ಅದು ಏನಾಗಿದೆ ಅಂತ ಹೇಳಿದ್ರೆ, ಆಗ ನಮ್ಮ ಪಾರ್ಟಿ ಇಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲಿ ನಮ್ಮ ಸ್ವಲ್ಪ ವೈಮನಸ್ಸಿನಿಂದ ಪಾರ್ಟಿ ಅಲ್ಲಿ ಆಗ ಇಲ್ಲಿ ಇನ್ನು ಏನ್ ನಡೆಯುವುದಿಲ್ಲ ಅನ್ನುವಂತ ದೃಷ್ಟಿಯಿಂದ ಆ ನಾಯಕರು ಎಲ್ಲಿ ಬೇರೆ ಅವರಿಗೆ ವರ್ಚಸ್ಸಿಗೆ ಬೆಲೆ ಇತ್ತಿರ್ತದೆ ಅಲ್ಲಿ ಹೋದ್ರು ಅವರು. ಆದ್ರಿಂದ ದೇವೇಗೌಡರು ಇವತ್ತಿಗೂ ಎರಡು ಎಲ್ಲ ಇಲ್ಲಿ ನಮ್ಮ ಪಕ್ಷದಲ್ಲಿ ಮಾಜಿ ಆದವರು ಯಾರಿದ್ದಾರೆ ಎಲ್ರಿಗೂ ಕೂಡ ಒಳ್ಳೆ ಗೌರವವನ್ನೇ ಕೊಡ್ತಾ ಇದ್ದದ್ದನ್ನ ನಾನು ಅವರಿಗೆಲ್ಲ ಆಹ್ವಾನ ಇದೆ ಮುಕ್ತವಾಗಿ ಖಂಡಿತ ಅಲ್ಲ. ಈಗಲೂ ನಡೀತಾ ಇರುವಂತದ್ದೇನು, ಜನತಾ ಪರಿವಾರ ಒಟ್ಟಾಗಬೇಕು, ಒಂದು ಪ್ರಾದೇಶಿಕ ಒಂದು ಪಕ್ಷ ಗಟ್ಟಿಯಾಗಿ ಇಲ್ಲಿ ಉಳಿಬೇಕೆನ್ನುವಂತ ಒಂದು ಪ್ರಯತ್ನ ಎಲ್ಲ ಕಡೆಯಿಂದ ಆಗ್ತಾ ಇದೆ. ಇವರ ಒಂದು ಅಭಿಪ್ರಾಯಕ್ಕೆ ನಾನು ಬಹಳಷ್ಟು ಒಂದು ಅವರು ಒಳ್ಳೆಯ ಸಜೆಷನ್ ಕೊಟ್ಟರು. ಆದರೆ ಒಂದು ಮಾತನ್ನು ಅವ್ರು ಹೇಳಿದರು, ದೇವೇಗೌಡರು ರಾಜಕೀಯ ಮುಸ್ಸದ್ದಿ. ರಾಜಕೀಯ ಮುಸ್ಸದ್ದಿ ಅಂದರೆ ಅರ್ಥ ಎಂತ ನೋಡಿ, ಕೆಲವು ಜನ ಕೆಲವು ರಾಜಕಾರಣಿಗಳು ಖಾಲಿ ಚುನಾವಣೆ ಬಂದಾಗ ಕೆಲವು ಪ್ರಚಾರವನ್ನು ಮಾಡಿ ಕೆಲವು ಲಾಭ ಗಳಿಸುವಂತಹ ರಾಜಕೀಯ ಮುಸ್ಸದ್ದಿ ಅಂದರೆ ಅವರು ಮುಂದಿನ ಪೀಳಿಗೆಗೂ ಕೆಲವು ನಮ್ಮ ಈ ಪ್ರಾಜೆಕ್ಟ್ಗಳಿಂದ ಸಹಾಯ ಆಗಬೇಕು, ಒಳಿತಾಗಬೇಕು ಅಂತ ಹೇಳುವ ಒಂದು ಚಿಂತನೆ, ದೂರದೃಷ್ಟಿ ಇಟ್ಟುಕೊಂಡು ಅಂತ ಜನತಾ ಪರಿವಾರದಲ್ಲಿ ನೀವು ಕಂಡ ಕೆಲವು ವರ್ಷಗಳಿಂದ ಈ ಜನತಾ ಪರಿವಾರದ ಈ ಮಂತ್ರಿಗಳು ಮುಖ್ಯಮಂತ್ರಿಗಳು ಮಾಡಿದಂತ ಕೆಲವು ಹೆಚ್ಚಿನ ಕೆಲಸಗಳು ಈಗಲೂ ಕಣ್ಣಿಗೆ ಕಾಣ್ತಾ ಇವೆ. ನಾವು ನಿಮಗೆ ನಜೀರ್ ಸಾಬ್ ಅಂತ ಅವರು ಮಾಡಿದಂತಹ ಕೆಲಸ, ಹಾಗೆ ಕೆಲವು ಜೆ ಎಚ್ ಪಾಟೀಲ್ರು, ರಾಮಕೃಷ್ಣ ಹೆಗಡೆಯವರು, ದೇವೇಗೌಡರು, ಕುಮಾರಣ್ಣನವರು, ಅದಕ್ಕೆ ರಾಜಕೀಯ ಇಂಥ ಈ ಮುಂದಾಲೋಚನೆ ಇದ್ದು ಕೆಲಸ ಮಾಡುವಂಥವರಿಗೆ ರಾಜಕೀಯ ಮುಸ್ಸದ್ದಿ ಅಂತ ಒಂದು ಹೇಳುವ ಪದವನ್ನು ಸಾಮಾನ್ಯವಾಗಿ ಎಲ್ಲರೂ ಆಡ್ತಾರೆ. ಅವರು ಸ್ವಲ್ಪ ಸ್ವಲ್ಪ ಅವರ ವೀಕ್ನೆಸ್ ಅನ್ನು ಹೇಳಿ ಹೆಚ್ಚಿನವರ ಬುದ್ಧಿ ಹೆಚ್ಚಿನವರ ಒಳಿತನ್ನು ಅವರು ಹೇಳಿಲ್ಲ, ದಯವಿಟ್ಟು ಗಮನಿಸಬೇಕು. ಅವರು ರಾಜಕೀಯ ಮುಸ್ಸದ್ದಿ ಅಂತ ಒಂದೇ ಮಾತಿನಲ್ಲಿ ಅವರು ಒಳ್ಳೆಯವರಂತ ಒಂದು ಭಾವನೆಯನ್ನು ಅವ್ರು ಹೇಳಿದರು. ಇವತ್ತು ಮಾಜಿ ಪ್ರಧಾನಮಂತ್ರಿಗಳಲ್ಲಿ ಇಷ್ಟ ತನಕ ನಮ್ಮ ದೇಶದಲ್ಲಿ ಆದಂತ ಈ ಇವತ್ತು ಆ ರಿಟೈರ್ಡ್ ಆದರೂ ಕೂಡ ಆ ಏಜ್ ಅಲ್ಲಿ ಕೂಡ ಮಾಜಿ ಆದರೂ ಕೂಡ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡುವಂತ ಒಬ್ಬ ಪ್ರಧಾನಿ ಮಾಜಿ ಪ್ರಧಾನಿ ಇದ್ರೆ ದೇವೇಗೌಡ. ನೋಡಿ ಮತ್ತೆ ಜನತಾದಳದ ಯಾಕೆ ಪ್ರದೇಶ ಪಕ್ಷ ಒಂದು ಬರ್ಬೇಕಂದ್ರೆ ಇಲ್ಲಿ ಜಿಲ್ಲೆ ಆಗ್ಲಿ ಎಷ್ಟು ಜಿಲ್ಲೆ ಹೊಸದಾಗಿ ಆಗಿದ ಇದೆಲ್ಲ ಆದ್ರೆ ಜನತಾದಳ ಇರುವಾಗ್ಲಿ ಈ ನ್ಯಾಷನಲ್ ಪಾರ್ಟಿ ಬಂದ ಕೂಡಲೇ ಅವ್ರಿಗೆ ಕೆಲವು ಡಿಸಿಷನ್ ತಗೊಳ್ಳಿಕ್ ಆಗುದಿಲ್ಲ. ಮುಂಚಿನ ಇದರಲ್ಲಿ ನಮ್ಮ ಬಿಜೆಪಿ ಸದಿ ಯಾರು ನಮ್ಮ ಯಡಿಯೂರಪ್ಪನವರು ಅವರ ಒಂದು ತೇಜಸ್ಸು ಹೇಗಿತ್ತು, ಅವ್ರು ಫುಲ್ ಫ್ರೀ ಆಗಿದ್ರು, ಯಾಕಂದ್ರೆ ಸೆಂಟ್ರಲ್ ಅಲ್ಲಿ ಬಿಜೆಪಿ ಇರಲಿಲ್ಲ, ಒಳ್ಳೆ ಕೆಲಸ ಮಾಡ್ತಿದ್ರು, ಅವರ ಒಂದು ಅಗ್ರಿಮೆಂಟ್ ಇತ್ತು, ಎಲ್ಲ ಒಳ್ಳೆ. ಈಗ ಅವರು ಈಗ ಅವರ ಒಳಗಾಗಿದ್ದಾರೆ. ಇದು ಮುಂಚೆ ಕಾಂಗ್ರೆಸ್ ಹಾಗೆ ಹೈಕಮಾಂಡ್ ನ ಕೈಯಲ್ಲಿತ್ತು, ಈಗ ಬಿಜೆಪಿ ಹೈಕಮಾಂಡ್ ಹೋಗಿದೆ. ಒಟ್ಟಾರೆಯಾಗಿ ಕೊನೆಯದಾಗಿ ಏನಾದರೂ ಹೇಳಿಕೆ, ಇವತ್ತು ಸಮಯದ ಅಭಾವ ಇದೆ, ಸಮಯ ಮುಕ್ತ ಬಂತು ಕಾರ್ಯಕ್ರಮದಲ್ಲಿ, ಒಟ್ಟಾರೆಯಾಗಿ ಏನ್ ಹೇಳಿದ್ರಿ ನೀವು ಕೊನೆಯದಾಗಿ? ಕಾವೇರಿ ಇಶ್ಯೂ ಅಲ್ಲಿ ಎರಡು ಪಕ್ಷ ಕೂಡ ಪಕ್ಷದ ಬಗ್ಗೆ ಜನರಿಗೆ ನಿಜವಾದ ಬಣ್ಣ ಗೊತ್ತಾಗಿದೆ. ಇವತ್ತು ಇನ್ ಏನೇ ಇದ್ರು ಇಂಥ ಇದರಲ್ಲಿ ನಮಗೆ JDS ಮುಂದೆ ಪ್ರಾದೇಶಿಕ ಪಕ್ಷವೇ ಬೇಕು ಎನ್ನುವ JDS ನ ಪ್ರಶ್ನೆ ಇಲ್ಲ. ಇಲ್ಲಿ ಜನರ ಭಾವನೆಯಲ್ಲಿ ಇರುವುದು ನಮ್ಮದೇ ಆದಂತ ಒಂದು ಪ್ರಾದೇಶಿಕ ಪಕ್ಷ ಇಲ್ಲಿ ಬೇಕೇ ಬೇಕೆನ್ನುವಂತ ನಿರ್ಧಾರವನ್ನ ಜನ ತೆಗೆದುಕೊಂಡಿದೆ. ಇದು ಅಮ್ಮ ಎಫೆಕ್ಟ್ ಅಂತ ಹೇಳ್ತೀವಿ, ಅಮ್ಮ ಎಫೆಕ್ಟ್ ಅಲ್ಲ. ಈಗ ತಮಿಳುನಾಡಲ್ಲಿ ಅಲ್ಲಿ ಎರಡು ಇರುವುದೇ ಥರ್ಡ್ ಪಾರ್ಟಿ, ಇದು ಪ್ರಾದೇಶಿಕ ಪಕ್ಷ, ಕೇರಳದಲ್ಲಿ ಪ್ರಾದೇಶಿಕ ಪಕ್ಷ, ಹಾಗೆ ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷ ನಿಂತರೆ ಗಟ್ಟಿ ನಿಂತರೆ ಏನಾದರೂ ಕೆಲಸವನ್ನು ನಮಗೆ ಸುಲಭದಲ್ಲಿ ಮಾಡ್ಕೊಳ್ಬೋದು ಅಂತ ಜನರು ನಮಗೆ ಬೆಂಬಲ ಕೊಡ್ತಾರೆ, ನಮ್ಮನ್ನು ನಮಗೂ ಆಶೀರ್ವಾದ ಕೊಡ್ತಾರೆ ಅನ್ನೋ ನಮ್ಮ ನಂಬಿಕೆ. ಆ ವಿಚಾರದಲ್ಲಿ ನಾವಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ರಾಜ್ಯದಲ್ಲಿ ನಾವು ಬರ್ತೇವೆ, ನಮ್ಮ ಜಿಲ್ಲೆಯಿಂದ ಒಂದು ಎರಡರಿಂದ ಮೂರು ಸೀಟ್ ಅದು ಬರ್ಬೋದು ಅನ್ನೋ ನಮ್ಮ ಆಶಾಭಿಕೆ. ಕುಮಾರಣ್ಣನವರು ಒಂದು ಕಡೆ ಒಂದು ಒಂದು ಮಾರ್ಮಿಕವಾಗಿ ಒಂದು ಮಾತನ್ನು ಒಂದು ಸಭೆಯಲ್ಲಿ ಒಂದು ಸ್ವಲ್ಪ ಸಮಯದ ಮುಂಚೆ ಹೇಳಿದ್ರು, ನಾನು ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಕೆಲವು ಸಲ ನಾನು ಬಂದೆ, ಏನು ಪ್ರಯೋಜನ ಆಗ್ಲಿಲ್ಲ, ಆದರೆ ಎಲ್ಲೋ ಒಂದು ಕಡೆ ಇನ್ನೂ ನನಗೆ ಆಸೆ ಹೋಗ್ಲಿಲ್ಲ. ಖಂಡಿತವಾಗಿಯೂ ಈ ಕರಾವಳಿ ಜಿಲ್ಲೆಯವರು
ಕೈ ಹಿಡಿತಾರೆ ಮುಂದೆ, ನನ್ನನ್ನು ಕೈ ಹಿಡಿಯುತ್ತಾರೆ ಎಂಬ ಒಂದು ವಿಶ್ವಾಸ ನನ್ನ ಮನದಲ್ಲಿ ಇಂದಿಗೂ ಇದೆ ಎಂಬ ಒಂದು ಆ ಮಾತನ್ನು ಅವರು ಹೇಳಿದ್ರು. ದಯವಿಟ್ಟು ಕರಾವಳಿ ಜಿಲ್ಲೆ, ನಮ್ಮ ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ನನ್ನ ಒಂದು ನಿಷ್ಠಾವಂತ ಒಂದು ಕಾರ್ಯಕರ್ತನಾಗಿ ನನ್ನ ಮನವಿ, ಖಂಡಿತ 2018 ಕುಮಾರಣ್ಣನನ್ನು ಆ ಮುಖ್ಯಮಂತ್ರಿಯಾಗಿ ನೋಡುವಲ್ಲಿ ನಮ್ಮ ರಾಜ್ಯದ ಸೇವೆಗೈಯುವಲ್ಲಿ ನಮ್ಮ ಪಾತ್ರ ಇರಲಿ ಅಂತ ನನ್ನ ಪ್ರಾರ್ಥನೆ. ಎಸ್ ಸರ್, ಎನಿವೆ ಮೂವರಿಗೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತೇನೆ. ಥ್ಯಾಂಕ್ ಯು, ಥ್ಯಾಂಕ್ ಯು ಸರ್. ಎಸ್ ವೀಕ್ಷಕರೇ, ಇವತ್ತು ಪರ್ಯಾಯ ರಾಜಕೀಯ ಅಥವಾ ಏನು ಪ್ರಾದೇಶಿಕ ಪಕ್ಷದ ಆಡಳಿತ ಮುಂದೊಂದು ದಿವಸ ಕರಾವಳಿಯಲ್ಲಿ ನಿರೀಕ್ಷೆಯನ್ನು ಇಟ್ಕೊಳ್ಬಹುದಾ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತಿನ ವಿಚಾರ ಕೂಡ ಬಹಳ ಮುಖ್ಯವಾದದ್ದು ಅಂತಕ್ಕಂಥದ್ದು. ಯಾಕೆಂದರೆ ಮುಂದಿನ ದಿವಸದಲ್ಲಿ BJP ಕರಾವಳಿಯಲ್ಲಿ ಯಾವ ರೀತಿಯಾಗಿ ಸಂಘಟನೆಯ ಹಿಂದೆ ಬಿದ್ದಿದೆ ಅಥವಾ ಕಾರ್ಯಕರ್ತನ ಒಟ್ಟು ಮಾಡ್ತಾ ಇದೆ, ಹಾಗೆ ಕಾಂಗ್ರೆಸ್ ಕೂಡ ತನ್ನ ಎಲ್ಲ ಯಾವ ರೀತಿಯ ಪ್ರಯತ್ನಗಳನ್ನು ಮುಂದುವರಿಸಿದೆ, ಇದರ ಮಧ್ಯೆ JDS ಎಲ್ಲೋ ಒಂದು ಕಡೆ ಚೇತರಿಕೆಯನ್ನು ಕಂಡುಕೊಳ್ಳುತ್ತಾ ದೇವೇಗೌಡರ ಪ್ರಯತ್ನ ಪ್ರತಿಫಲವನ್ನು ಪಡೆಯುತ್ತಾ ಅಂತಕ್ಕಂಥದ್ದು ದೊಡ್ಡ ನಿರೀಕ್ಷೆ ಮತ್ತು ಕಾದು ನೋಡಬೇಕಾದಂಥ ವಿಚಾರ. ಮುಂದಿನ ದಿನಗಳಲ್ಲಿ ಇದರ ಪ್ರತಿಫಲ ಯಾವ ರೀತಿಯಾಗಿರುತ್ತೆ, ಕರಾವಳಿಯ ಜನತೆ ಅದಕ್ಕೆ ಯಾವ ರೀತಿಯಾಗಿ ಉತ್ತರಿಸ್ತಾರೆ ಅಂತಕ್ಕಂಥದ್ದನ್ನು ನಾವೆಲ್ಲ ಕಾದು ನೋಡೋಣ. ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ ನಿಮ್ಮ ಊರಿನ ನಿರಂತರ ಸುದ್ದಿ, ಮಾಹಿತಿ ಮತ್ತು ಮನೋರಂಜನೆಗಾಗಿ ಸ್ಪಂದನ TV. ನಮಸ್ತೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಶಿದ್ದಾಸ್ ದಿ ಅಲ್ಟಿಮೇಟ್ ಹೋಮ್ ಶಾಪಿಂಗ್, GL ಟ್ರೇಡ್ ಸೆಂಟರ್ ಪುತ್ತೂರ್, ಸಿಟಿ ಆರ್ಕೇಡ್ ಬೆಂದೂರ್ವೆಲ್ ಮ್ಯಾಂಗ್ಲೋರ್ ಅಂಡ್ ಹಿಮಾಲಯ ಪ್ರೆಸ್ಟೀಜ್ ಉಡುಪಿ ಮಣಿಪಾಲ್ ಮೇನ್ ರೋಡ್ ಉಡುಪಿ.